Hi friends, welcome to Classic Education YouTube channel. So, ivattina ondu Hindu analysis alli kelavondishtu important articles mathe editorial na discuss madona. So, nodri navu 23/5/2023 denappa andre Hindu analysis alli kelavondishtu important articles mathe editorial na discuss madtidivi. So, nodri first article enide andre it's about Lieutenant Governor andre ee teachige nodri nimge gottu Supreme Court indanu kuda erad judgment bandittu. First judgment yavudu bandittappa andre ondu ee Sivasena faction bage judgment bandittu. Innond judgment enappa andre दिल्ली गवर्नमेंट अल्ली सिविल सर्विसेस अन्न यार कंट्रोल माडबेकु अंद्रे ई नागरिक सेवाधिकारिगळन्न यार कंट्रोल माडबेकु अन्न जज्मेंट बंदित्तु अदरल्ली सुप्रीम कोर्ट नोड्री एनु जज्मेंट अन्न कोट्टित्तप्प अंद्रे अल्लिरुवंत चुनायित सरकारक्के नोड्री इन्नोंदसरि हेळ्तिदीनि चुनायित सरकारक्के एनप्प अंद्रे ई सिविल सर्वेट न कंट्रोल माडो अधिकार इदे बदलागि एनप्प अंद्रे यारिगंद्रे ई लेफ्टिनेंट गवर्नर गे लेफ्टिनेंट गवर्नर गे एनु माडिद्रप्प अंद्रे मूरु आप्शन कोट्टिद्रु ಲ್ಯಾಂಡ್ ಪೊಲೀಸ್ ಮತ್ತೆ ಪಬ್ಲಿಕ್ ಆರ್ಡರ್ ಮಾತ್ರ ಅವರ ಕೈಯಲ್ಲಿರುತ್ತೆ ಉಳಿದೆಲ್ಲ ಅಧಿಕಾರಿಗಳ ಒಂದು ಅಧಿಕಾರ ಅಥವಾ ಅವರನ್ನ ಟ್ರಾನ್ಸ್ಫರ್ ಮಾಡುವಂತ ಅಧಿಕಾರ ಯಾರ ಕಡೆ ಇರುತ್ತಪ್ಪ ಅಂದ್ರೆ ಡೆಲ್ಲಿ ಸರ್ಕಾರದ ಕಡೆ ಇರುತ್ತೆ ಇನ್ನು ಉಳಿದಂತೆ ಮೂರು ನೋಡ್ರಿ ಲ್ಯಾಂಡ್ ಪಬ್ಲಿಕ್ ಆರ್ಡರ್ ಮತ್ತೆ ಪೊಲೀಸ್ ಅಧಿಕಾರ ಯಾರ ಕಡೆ ಇರುತ್ತಪ್ಪ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಕಡೆ ಇರುತ್ತೆ ಅಂತ ಹೇಳಿ ಇತ್ತೀಚೆಗೆ ಒಂದು ಸಾಂವಿಧಾನಿಕ ಪೀಠ ಏನ್ ಮಾಡಿತ್ತು ಅಂದ್ರೆ ಜಜ್ಮೆಂಟ್ ಅನ್ನ ಅಥವಾ ತೀರ್ಪನ್ನ ಕೊಟ್ಟಿತ್ತು ಈಗ ಏನ್ ಮಾಡಿದೆ ಅಂದ್ರೆ ಕೇಂದ್ರ ಸರ್ಕಾರ ಇದಕ್ಕೊಂದು ಆರ್ಡಿನೆನ್ಸ್ ತಂದಿದೆ ಈ ಆರ್ಡಿನೆನ್ಸ್ ಅನ್ನ ಯಾವುದ್ರ ಮೇಲೆ ತಂದಿದೆಯಪ್ಪ ಅಂದ್ರೆ ಪ್ರೆಸಿಡೆಂಟ್ ಮೂಲಕ ಆರ್ಡಿನೆನ್ಸ್ ಅನ್ನ ತಂದು ಅಲೈನ್ ಮಾಡಿದೆ ಅಂದ್ರೆ ಆ ಒಂದು ಜಜ್ಮೆಂಟ್ ಗೆ ವಿರುದ್ಧವಾಗಿ ಇವರು ಆರ್ಡಿನೆನ್ಸ್ ಅನ್ನ ತಂದಿದ್ದಾರೆ ನೋಡ್ರಿ ಇಲ್ಲೇನ್ ಹೇಳ್ತಿದ್ದಾರೆ ಅಂದ್ರೆ ವಾಟ್ ಈಸ್ ದ ಗವರ್ಮೆಂಟ್ ಆಫ್ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಆಫ್ ಡೆಲ್ಲಿ ಅಮೆಂಡ್ಮೆಂಟ್ ಆರ್ಡಿನೆನ್ಸ್ 2023 ಅಂದ್ರೆ ಈಗ ತಂದಿರುವಂತ ಎನ್ಸಿಟಿ ಡೆಲ್ಲಿ ಅಮೆಂಡ್ಮೆಂಟ್ 2023 ಏನಿದೆ ಆರ್ಡಿನೆನ್ಸ್ ಏನಿದೆ ಅದೇನ್ ಹೇಳುತ್ತೆ ಹೌ ಇಸ್ ಇಟ್ ಗೋಯಿಂಗ್ ಟು ಅಫೆಕ್ಟ್ ದ ಪವರ್ಸ್ ಆಫ್ ದ ಎಲೆಕ್ಟೆಡ್ ಸ್ಟೇಟ್ ಗವರ್ಮೆಂಟ್ ನೋಡ್ರಿ ಡೆಲ್ಲಿಯಲ್ಲಿ ಚುನಾಯಿತ ಸರ್ಕಾರಕ್ಕೆ ಇದು ಯಾವ ತರನ ಅಂತ ಎಫೆಕ್ಟ್ ಅನ್ನ ಮಾಡುತ್ತೆ ಡಸ್ ಇಟ್ ರೀಸ್ಟೋರ್ ದ ಪವರ್ಸ್ ಆಫ್ ಲೆಫ್ಟಿನೆಂಟ್ ಗವರ್ನರ್ ಅಂದ್ರೆ ಇಲ್ಲಿರುವಂತ ಲೆಫ್ಟಿನೆಂಟ್ ಗವರ್ನರ್ ಪವರ್ ಅನ್ನ ಏನು ಈ ಸುಪ್ರೀಂ ಕೋರ್ಟ್ ಕಸ್ಕೊಂಡಿತ್ತಲ್ಲ ಅದನ್ನ ರೀಸ್ಟೋರ್ ಮಾಡುತ್ತಾ ವಾಟ್ ವಾಸ್ ದ ಮೇ 11 ಜಜ್ಮೆಂಟ್ ಬೈ ದ ಸುಪ್ರೀಂ ಕೋರ್ಟ್ ಮೇ 11ಕ್ಕೆ ಸುಪ್ರೀಂ ಕೋರ್ಟ್ ಏನನ್ನ ಜಜ್ಮೆಂಟ್ ಹೇಳಿದೆ ಅಥವಾ ತೀರ್ಪನ್ನ ಹೇಳಿದೆ ಅನ್ನೋದನ್ನ ನಾವಿಲ್ಲಿ ಡೀಟೇಲ್ಡ್ ಆಗಿ ಡಿಸ್ಕಷನ್ ಅನ್ನ ಮಾಡ್ತಿದೀವಿ ಸಾಂವಿಧಾನಿಕ ಪೀಠ ನೋಡ್ರಿ ಏನ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂದ್ರೆ ಭಾರತದ ಮುಖ್ಯ ನ್ಯಾಯಮೂರ್ತಿಗಳಂತ ಡಿವೈ ಚಂದ್ರಚೂಡ್ ಅವರು ಮೇ 11ನೇ ತಾರೀಕು ಏನಪ್ಪಾ ಅಂದ್ರೆ ಡೆಲ್ಲಿ ಗವರ್ಮೆಂಟ್ ಮೇಲೆ ಏನಪ್ಪಾ ಅಂದ್ರೆ ಒಂದು ಜಜ್ಮೆಂಟ್ ಅನ್ನ ಕೊಟ್ಟಿದ್ರು ಇಲ್ಲೇನ್ ಮಾಡಿದ್ರು ಅಂದ್ರೆ ಡೆಲ್ಲಿ ಗವರ್ಮೆಂಟ್ ಏನ್ ಮಾಡಬಹುದಪ್ಪ ಅಂದ್ರೆ ಕಾನೂನುಗಳನ್ನ ಮಾಡಬಹುದು ಮತ್ತೆ ಅವ್ರೇನಪ್ಪಾ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ನಡೆಸಬಹುದು ಯಾವ್ದ್ರ ಮೇಲೆ ಅಂದ್ರೆ ಸಿವಿಲ್ ಸರ್ವಿಸ್ ಮೇಲೆ ಅಡ್ಮಿನಿಸ್ಟ್ರೇಷನ್ ನಡೆಸಬಹುದು ಎಸ್ಪೆಷಲಿ ನ್ಯಾಷನಲ್ ಕ್ಯಾಪಿಟಲ್ ಅಂದ್ರೆ ಈ ಒಂದು ಡೆಲ್ಲಿ ಮೇಲೆ ಅಂತ ಹೇಳಿದ್ರು ಆಮೇಲೆ ನೋಡ್ರಿ ಕೋರ್ಟ್ ಏನ್ ಮಾಡಿತ್ತಪ್ಪ ಅಂದ್ರೆ ಈ ಲೆಫ್ಟಿನೆಂಟ್ ಗವರ್ನರ್ ಪಾತ್ರ ಏನಿದೆಯಲ್ಲ ಇವರ ಒಂದು ಪಾತ್ರವನ್ನ ಏನಪ್ಪಾ ಅಂದ್ರೆ ಯಾರ ಬ್ಯೂರೋಕ್ರಾಟ್ಸ್ ಗೆ ಅಥವಾ ಇವರ ಮೇಲೆ ಯಾರ ಅಧಿಕಾರ ಇದೆ ಅನ್ನೋದಕ್ಕೆನಪ್ಪ ಅಂದ್ರೆ ಮೂರು ಸ್ಪೆಸಿಫಿಕ್ ಪ್ಲೇಸಸ್ ಗೆ ಮಾತ್ರ ಇವರ ಅಧಿಕಾರ ಇದೆ ಅಂತ ಕೊಟ್ಟಿದ್ರು ಒಂದ್ ಏನಪ್ಪಾ ಅಂದ್ರೆ ಪಬ್ಲಿಕ್ ಆರ್ಡರ್ ಅಂದ್ರೆ ಸಾರ್ವಜನಿಕ ವ್ಯವಸ್ಥೆ ಇನ್ನೊಂದು ಪೊಲೀಸ್ ಮತ್ತೊಂದು ಲ್ಯಾಂಡ್ ಇದ್ರ ಮೇಲೆ ಮಾತ್ರ ಏನಪ್ಪಾ ಅಂದ್ರೆ ಯಾರ ಅಧಿಕಾರ ಇದೆ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಅಧಿಕಾರ ಇದೆ ಇನ್ನು ಉಳಿದ ಕಡೆ ಎಲ್ಲ ಏನಪ್ಪಾ ಅಂದ್ರೆ ಎಲೆಕ್ಟೆಡ್ ಡೆಲ್ಲಿಯ ಗವರ್ಮೆಂಟಿನ ಅಧಿಕಾರ ಇರುತ್ತೆ ಅಂತ ಹೇಳಿದ್ರು ನೋಡ್ರಿ ಈ ಒಂದು ತೀರ್ಪು ಏನಿದೆ ಇದೊಂದು ಏನಪ್ಪಾ ಅಂದ್ರೆ ಬ್ಯಾಲೆನ್ಸ್ ಅನ್ನ ಮಾಡಕ್ ನೋಡಿತ್ತು ಏನಪ್ಪಾ ಅಂದ್ರೆ ಈಗ ಕೇಂದ್ರದಲ್ಲಿರುವಂತ ಚುನಾಯಿತ ಸರ್ಕಾರ ಜೊತೆಗೆ ಏನಪ್ಪಾ ಅಂದ್ರೆ ಡೆಲ್ಲಿ ಸರ್ಕಾರದ ಮಧ್ಯೆ ಏನಪ್ಪಾ ಅಂದ್ರೆ ಒಂದು ಬ್ಯಾಲೆನ್ಸ್ ಅನ್ನ ಮಾಡಕ್ಕೆ ಈ ಒಂದು ತೀರ್ಪನ್ನ ಕೊಡಲಾಗಿತ್ತು ಆಮೇಲೆ ನೋಡ್ರಿ ಡೆಲ್ಲಿ ಸರ್ಕಾರ ಇಲ್ಲಿ ಏನ್ ಮಾಡಬಹುದಪ್ಪ ಅಂದ್ರೆ ಈ ಪ್ರೊಫೆಷನಲ್ ಸಿವಿಲ್ ಸರ್ವಿಸಸ್ ಆಫೀಸರ್ ಏನಿರ್ತಾರೆ ಎಕ್ಸೆಪ್ಟ್ ಏನಪ್ಪಾ ಅಂದ್ರೆ ಪಬ್ಲಿಕ್ ಆರ್ಡರ್ ಪೊಲೀಸ್ ಅಂಡ್ ಲ್ಯಾಂಡ್ ಅವರು ಬಿಟ್ಟು ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದವ್ರಿಗೆ ಏನಪ್ಪಾ ಅಂದ್ರೆ ಅಡ್ಮಿನಿಸ್ಟ್ರೇಟ್ ಮಾಡಕ್ಕೆ ಅವಕಾಶವನ್ನ ಕೊಟ್ಟಿದ್ರು ಆದ್ರೆ ಮೇ 19ನೇ ತಾರೀಕು ನೋಡ್ರಿ ಕೇಂದ್ರ ಸರ್ಕಾರ ಏನ್ ಮಾಡ್ತಪ್ಪ ಅಂದ್ರೆ ಈ ಒಂದು ನ್ಯಾಯಾಂಗ ಏನಿದೆ ಅಥವಾ ಈ ಒಂದು ತೀರ್ಪನ್ನ ಏನ್ ಮಾಡ್ತಪ್ಪ ಅಂದ್ರೆ ಉಲ್ಟಾ ಮಾಡ್ತು ಯಾಕಂದ್ರೆ ರಾಷ್ಟ್ರಪತಿಗಳ ಮೂಲಕ ಅವ್ರ ಏನಪ್ಪಾ ಅಂದ್ರೆ ಒಂದು ಆರ್ಡಿನೆನ್ಸ್ ಅಥವಾ ನಾವೇನ್ ಹೇಳ್ಬೋದಪ್ಪ ಅಂದ್ರೆ ಒಂದು ಸುಗ್ರೀವಾಜ್ಞೆಯನ್ನ ಜಾರಿ ಮಾಡ್ತಾರೆ ಇದರಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ ಅವರು ಒಂದು ತಿದ್ದುಪಡಿಯನ್ನ ತರ್ತಾರೆ ಯಾವ್ದಕ್ಕಂದ್ರೆ ಗವರ್ಮೆಂಟ್ ಆಫ್ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಆಫ್ ಡೆಲ್ಲಿ ಅಮೆಂಡ್ಮೆಂಟ್ ಆರ್ಡಿನೆನ್ಸ್ 2023 ನೋಡ್ರಿ ಡೆಲ್ಲಿ ಅಂತ ಕರೆಯಲ್ಲ ಬದಲಾಗಿ ಏನಪ್ಪಾ ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಆಫ್ ಡೆಲ್ಲಿ ಎನ್ಸಿಟಿ ಡೆಲ್ಲಿ ಅಂತ ಕರೀತಾರೆ ಹಾಗಾಗಿ ಈ ತಿದ್ದುಪಡಿ ಹೆಸರು ಏನಪ್ಪಾ ಅಂದ್ರೆ ಗವರ್ಮೆಂಟ್ ಆಫ್ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಆಫ್ ಡೆಲ್ಲಿ ಅಮೆಂಡ್ಮೆಂಟ್ ಆರ್ಡಿನೆನ್ಸ್ 2023 ಸೊ ಇದರಲ್ಲಿ ಏನೇನ್ ಮಾಡ್ತಾರೆ ಅಂದ್ರೆ ಈ ಒಂದು ಸರ್ವಿಸಸ್ ಏನಿದೆ ಅಂದ್ರೆ ಈಗ ನೋಡ್ರಿ ಸಿವಿಲ್ ಸರ್ವಿಸ್ ಮೇಲೆ ಯಾರ್ದು ಒಂದು ಪವರ್ ಇರಬೇಕು ಅಥವಾ ಅಡ್ಮಿನಿಸ್ಟ್ರೇಷನ್ ಇರ್ಬೇಕಲ್ಲ ಅದ್ರ ಮೇಲೆ ಈ ಒಂದು ಆರ್ಡಿನೆನ್ಸ್ ಅನ್ನ ತೆಗೆದುಕೊಂಡ್ ಬಂದಿದ್ದಾರೆ ನೋಡ್ರಿ ಈ ಆರ್ಡಿನೆನ್ಸ್ ಪ್ರಕಾರ ಏನಪ್ಪಾ ಅಂದ್ರೆ ಒಂದು ಕಾಂಪ್ರಿಹೆನ್ಸಿವ್ ಸ್ಕೀಮ್ ಅನ್ನ ತರಲಾಗುತ್ತೆ ಅದ್ರ ಪ್ರಕಾರ ಏನಪ್ಪಾ ಅಂದ್ರೆ ಸರ್ವಿಸಸ್ ಅನ್ನ ಅಥವಾ ಸೇವೆಗಳನ್ನ ಅಂದ್ರೆ ನಾಗರಿಕ ಸೇವೆಗಳನ್ನ ಏನ್ ಕೊಡ್ತಾರಲ್ಲ ಸಿವಿಲ್ ಸರ್ವಿಸ್ ಅಂತ ಅವ್ರನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೆ ಇದ್ರ ಮೂಲಕ ಏನಪ್ಪಾ ಅಂದ್ರೆ ಎಲೆಕ್ಟೆಡ್ ಗವರ್ಮೆಂಟ್ ಏನಿದೆ ಅಂದ್ರೆ ಕೇಂದ್ರ ಸರ್ಕಾರ ಮತ್ತೆ ಅಲ್ಲಿರುವಂತ ಡೊಮೆಸ್ಟಿಕ್ ಗವರ್ಮೆಂಟ್ ಆದಂತ ರಾಜ್ಯ ಸರ್ಕಾರದ ಮಧ್ಯೆ ಏನಪ್ಪಾ ಅಂದ್ರೆ ಒಂದು ಬ್ಯಾಲೆನ್ಸ್ ಅನ್ನ ತರಬೇಕಂತ ಹೇಳಿ ಈ ಒಂದು ತಿದ್ದುಪಡಿ ಏನ್ ಮಾಡಿದ್ರಪ್ಪ ಅಂದ್ರೆ ಮೇ 19ನೇ ತಾರೀಕು ಜಾರಿಗೆ ತಂದಿದ್ದಾರೆ ಏನಿದು ಆರ್ಡಿನೆನ್ಸ್ ಅಂದ್ರೆ ನೋಡ್ರಿ ಇಲ್ಲಿ ಸರ್ಕಾರ ಏನ್ ಮಾಡಿದೆಪ್ಪ ಅಂದ್ರೆ ಆರ್ಡಿನೆನ್ಸ್ ರೋಡ್ ಇಂದ ತಗೊಂಬಂದು ಮತ್ತೆ ಏನಪ್ಪಾ ಅಂದ್ರೆ ಇಂಡೈರೆಕ್ಟ್ ಆಗಿ ಅವ್ರೇನ್ ಮುಂಚೆ ಒರಿಜಿನಲ್ ಪೊಸಿಷನ್ ಇದ್ರು ಅಂದ್ರೆ ನೋಡ್ರಿ 2015 ಮೇ 21ಕ್ಕೆ ಏನಪ್ಪಾ ಅಂದ್ರೆ
ಹೋಮ್ ಮಿನಿಸ್ಟರ್ ಒಂದು ನೋಟಿಫಿಕೇಶನ್ ಹೊರಡಿಸಿ ಏನಪ್ಪ ಅಂದ್ರೆ ಯಾವ ತರನಾಗಿ ಲೆಫ್ಟಿನೆಂಟ್ ಗವರ್ನರ್ ಪವರ್ ಅನ್ನ ಕೊಟ್ಟಿದ್ರಲ್ಲ ಅದೇ ರೂಟ್ಗೆ ಈ ಆರ್ಡಿನೆನ್ಸ್ ಅನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನೋಡ್ರಿ, ಮೇ 21, 2015 ಏನಾಗತ್ತಪ್ಪ ಅಂದ್ರೆ ಹೋಮ್ ಮಿನಿಸ್ಟರ್ ಒಂದು ನೋಟಿಫಿಕೇಶನ್ ಕೊಡ್ತಾರೆ. ಇದ್ರಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ನೋಟಿಫಿಕೇಶನ್ ಏನಾಗತ್ತಪ್ಪ ಅಂದ್ರೆ ಆಮ್ ಆದ್ಮಿ ಪಾರ್ಟಿ ಅಥವಾ ಮತ್ತೆ ಡೆಲ್ಲಿಯ ಗವರ್ಮೆಂಟ್ ಮತ್ತೆ ಏನಪ್ಪ ಅಂದ್ರೆ ಕೇಂದ್ರದ ಗವರ್ಮೆಂಟ್ ಮಧ್ಯೆ ಏನಾಗತ್ತಪ್ಪ ಅಂದ್ರೆ ಒಂದು ಜಗಳಕ್ಕೆ ಕಾರಣ ಆಗುತ್ತೆ ಅಥವಾ ಅಲ್ಲಿ ಒಂದು ಟೆಸಲ್ಲಿಗೆ ಇದು ಕಾರಣ ಆಗುತ್ತೆ. ಎಸ್ಪೆಷಲಿ ಕಳೆದ 8 ವರ್ಷಗಳಿಂದ ಏನಪ್ಪಾ ಅಂದ್ರೆ ಇಲ್ಲಿ ಈ ಒಂದು ವಿಷಯ ಸಂಬಂಧ ಏನಪ್ಪಾ ಅಂದ್ರೆ ಡೆಲ್ಲಿ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದ ಮಧ್ಯೆ ಏನಪ್ಪಾ ಅಂದ್ರೆ ಜಗಳ ಆಗ್ತಾ ಇದೆ. ಸೊ ನೋಡ್ರಿ, ಈ ಒಂದು ನೋಟಿಫಿಕೇಶನ್ಸ್ ಮೂಲಕ ಏನಪ್ಪಾ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಏನಿರ್ತಾರೆ ಅವ್ರಿಗೆ ಏನಪ್ಪಾ ಅಂದ್ರೆ ಸರ್ವಿಸಸ್ ಅನ್ ಮೇಲೆ ಅಂದ್ರೆ ಯಾರು ಸೇವೆಗಳಲ್ಲಿ ಇರ್ತಾರಲ್ಲ ಅದ್ರ ಮೇಲೆ ಏನಪ್ಪಾ ಅಂದ್ರೆ ಹೆಚ್ಚಿನ ಅಧಿಕಾರವನ್ನ ಕೊಡ್ತಾರೆ. ಇಲ್ಲಿ ನೋಡ್ರಿ, ಲೆಫ್ಟಿನೆಂಟ್ ಗವರ್ನರ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಚೀಫ್ ಮಿನಿಸ್ಟರ್ ಏನಪ್ಪಾ ಅಂದ್ರೆ ಸಮಾಲೋಚನೆ ಮಾಡ್ಬೇಕು. ಯಾವಾಗ ಅಂದ್ರೆ ಆಟ್ ಹಿಸ್ ಡಿಸ್ಕ್ರಿಷನ್, ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಅವರ ವಿವೇಚನೆ ಮೇರೆಗೆ ಏನ್ ಮಾಡಬಹುದಪ್ಪ ಅಂದ್ರೆ ಮುಖ್ಯಮಂತ್ರಿಗಳನ್ನ ಸಮಾಲೋಚನೆ ಮಾಡಬಹುದು. ಹೊರತಾಗಿ ಕಂಪಲ್ಸರಿ ಸಮಾಲೋಚನೆ ಮಾಡ್ಬೇಕಂತಿಲ್ಲ. ಬದಲಾಗಿ ಏನಪ್ಪಾ ಅಂದ್ರೆ ಆಟ್ ಹಿಸ್ ಡಿಸ್ಕ್ರಿಷನ್ ಅಂದ್ರೆ ಅವರ ವಿವೇಚನೆ ಮೇರೆಗೆ ಮಾತ್ರ ಅವ್ರೇನ್ ಮಾಡಬಹುದು ಅಂದ್ರೆ ಸಮಾಲೋಚನೆಯನ್ನ ಮಾಡಬಹುದು. ಸೊ ನೋಡ್ರಿ, ವಿವೇಚನೆಯನ್ನ ಯಾವ ತರನಾಗಿ ಬಳಸ್ತಾರಂತನು ಕೂಡ ಹೇಳಕ್ಕಾಗಲ್ಲ. ಕೆಲವೊಂದ್ ಟೈಮ್ ಏನಪ್ಪಾ ಅಂದ್ರೆ ಆಡಳಿತ ಯಂತ್ರಕ್ಕೋಸ್ಕರ ಏನಪ್ಪಾ ಅಂದ್ರೆ ವಿವೇಚನೆಯನ್ನ ದುರುಪಯೋಗ ಮಾಡ್ಕೊಳ್ಳೋದಂತದ್ದು ಕೂಡ ಇದೆ. ಹಾಗಾಗಿ ಈ ಒಂದು ನೋಟಿಫಿಕೇಶನ್ ಹೇಳ್ತಾರೆ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಏನಪ್ಪಾ ಅಂದ್ರೆ ಅವರ ವಿವೇಚನೆ ಮೇರೆಗೆ ಮುಖ್ಯಮಂತ್ರಿಗಳನ್ನ ಕನ್ಸಲ್ಟ್ ಮಾಡಬಹುದು, ಅದು ನಾಗರಿಕ ಸೇವೆಗಳಲ್ಲಿ ಅಂತ ಹೇಳ್ತಾರೆ. ಜೊತೆಗೆ ನೋಡ್ರಿ, ಈ ಒಂದು ನೋಟಿಫಿಕೇಶನ್ಸ್ ಮೂಲಕ ಏನಪ್ಪಾ ಅಂದ್ರೆ 41 ಸರ್ವಿಸಸ್ ಏನಿದೆ ಅಂದ್ರೆ ರಾಜ್ಯದ ಲಿಸ್ಟಿನಲ್ಲಿ ಅಥವಾ ರಾಜ್ಯ ಪಟ್ಟಿಯಲ್ಲಿ ಇರುವಂತಹ 41 ಸರ್ವಿಸಸ್ ಏನ್ ಮಾಡತ್ತಪ್ಪ ಅಂದ್ರೆ ಎಕ್ಸ್ಕ್ಲೂಡ್ ಮಾಡತ್ತೆ. ಎಸ್ಪೆಷಲಿ ಏನಪ್ಪಾ ಅಂದ್ರೆ ಈ ಒಂದು 41 ಸರ್ವಿಸ್ ಮೇಲೆ ಏನಪ್ಪಾ ಅಂದ್ರೆ ಡೆಲ್ಲಿ ಸರ್ಕಾರದ ಯಾವುದೇ ಒಂದು ಸ್ಕೋಪ್ ಇಲ್ಲ ಅಂತ ಹೇಳಿ ಈ ನೋಟಿಫಿಕೇಶನ್ಸ್ ಹೇಳುತ್ತೆ. ಈಗ ಜಾರಿಗೆ ಬಂದಿರುವಂತಹ ಒಂದು ಆರ್ಡಿನೆನ್ಸ್ ಅಥವಾ ಸುಗ್ರೀವಾಜ್ಞೆ ಏನ್ ಹೇಳುತ್ತೆ ನೋಡ್ರಿ, ಒಂದು ಪರ್ಮನೆಂಟ್ ನಾವೇನ್ ಮಾಡೋಣಪ್ಪ ಅಂದ್ರೆ ಒಂದು ಅಥಾರಿಟಿನ ಎಸ್ಟಾಬ್ಲಿಷ್ ಮಾಡೋಣ. ಅಥಾರಿಟಿ ಹೆಸರು ಏನಪ್ಪಾ ಅಂದ್ರೆ NCCSA ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ಸಿವಿಲ್ ಸರ್ವಿಸ್ ಅಥಾರಿಟಿ ಅಂತ. ಇದರಲ್ಲಿ ನೋಡ್ರಿ, ಮುಖ್ಯಮಂತ್ರಿಗಳು ಏನಾಗಿರ್ತಾರೆ ಅಂದ್ರೆ ಚೇರ್ ಪರ್ಸನ್ ಅಥವಾ ಏನಾಗಿರ್ತಾರೆ ಅಂದ್ರೆ ಅಧ್ಯಕ್ಷರಾಗಿರ್ತಾರೆ. ಇಲ್ಲಿ ಚೀಫ್ ಸೆಕ್ರೆಟರಿ ಏನಾಗಿರ್ತಾರಪ್ಪ ಅಂದ್ರೆ ಮೆಂಬರ್ ಆಗಿರ್ತಾರೆ. ಆಮೇಲೆ ನೋಡ್ರಿ, ಹೋಮ್ ಸೆಕ್ರೆಟರಿ ಏನಾಗಿರ್ತಾರೆ ಅಂದ್ರೆ ಮೆಂಬರ್ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾರೆ. ಅಂದ್ರೆ ಚೀಫ್ ಮಿನಿಸ್ಟರ್ ಏನಾಗಿರ್ತಾರಪ್ಪ ಅಂದ್ರೆ ಅಧ್ಯಕ್ಷರಾಗಿರ್ತಾರೆ. ಇನ್ನು ಉಳಿದಂತೆ ಏನಪ್ಪಾ ಅಂದ್ರೆ ಚೀಫ್ ಸೆಕ್ರೆಟರಿ ಮತ್ತೆ ಪ್ರಿನ್ಸಿಪಲ್ ಹೋಮ್ ಸೆಕ್ರೆಟರಿ ಏನಾಗಿರುತ್ತಪ್ಪ ಅಂದ್ರೆ ಮೆಂಬರ್ ಆಗಿ ಇಲ್ಲಿ ಕೆಲಸವನ್ನ ಮಾಡ್ತಾರೆ. ಸೊ ನೋಡ್ರಿ, ನ್ಯಾಷನಲ್ ಕ್ಯಾಪಿಟಲ್ ಸಿವಿಲ್ ಸರ್ವಿಸ್ ಅಥಾರಿಟಿ ಏನಿದೆಯಲ್ಲ ಇದೇನ್ ಮಾಡತ್ತಪ್ಪ ಅಂದ್ರೆ ಸಿವಿಲ್ ಸರ್ವಿಸಸ್ ಏನಿದೆ ಅಂದ್ರೆ ನಾಗರಿಕ ಸೇವೆಗಳೇನಿದೆ ಅಂದ್ರೆ ಡೆಲ್ಲಿ ಸರ್ಕಾರದಲ್ಲಿ ಸರ್ಕಾರದ ವಿವಿಧ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ನಾಗರಿಕ ಸೇವೆಗಳ ಮೇಲೆ ಇವರ ಅಧಿಕಾರವನ್ನು ಅವರು ಚಲಾಯಿಸ್ತಾರೆ. ಎಸ್ಪೆಷಲಿ ನೋಡ್ರಿ, ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಚಲಾಯಿಸ್ತಾರೆ. 3 ಡಿಪಾರ್ಟ್ಮೆಂಟ್ ಅನ್ನ ಬಿಟ್ಟು, ಯಾವ್ದಪ್ಪ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ಗೆ ಇರುವಂತಹ ಅಧಿಕಾರ ಆದಂತ ಪಬ್ಲಿಕ್ ಆರ್ಡರ್, ಪೊಲೀಸ್ ಮತ್ತೆ ಲ್ಯಾಂಡ್ ಅನ್ನ ಬಿಟ್ಟು ಇನ್ನುಳಿದ ಎಲ್ಲಾ ಇದರಲ್ಲಿ ಏನಪ್ಪಾ ಅಂದ್ರೆ ಈ 3 ಜನರ ಟೀಮ್ ಕೆಲಸ ಮಾಡುತ್ತೆ. ಸೊ ನೋಡ್ರಿ, ಇವ್ರೇನ್ ಡಿಸೈಡ್ ಮಾಡಬಹುದಪ್ಪ ಅಂದ್ರೆ ಯಾರಿಗೆಲ್ಲ ನಾವು ಟ್ರಾನ್ಸ್ಫರ್ಸ್ ಕೊಡಬಹುದು, ಯಾರಿಗೆಲ್ಲ ಪೋಸ್ಟಿಂಗ್ ಅನ್ನ ಮಾಡಬಹುದು, ಯಾರ ವಿರುದ್ಧ ನಾವು ನೋಡ್ರಿ ಪ್ರೊಸಿಕ್ಯೂಷನ್ ಅನ್ನ ಮಾಡಬಹುದು, ಅಂದ್ರೆ ಈ ಒಂದು ತನಿಖೆಯನ್ನ ಆರ್ಡರ್ ಮಾಡಬಹುದು, ಯಾರ ಮೇಲೆ ಸ್ಯಾಂಕ್ಷನ್ ಅನ್ನ ಹೇರ್ಬಹುದು, ಮತ್ತೆ ಯಾರ ಮೇಲೆ ನಾವು ಡಿಸಿಪ್ಲಿನರಿ ಆಕ್ಷನ್ಸ್ ಅನ್ನ ತೆಗೆದುಕೋಬಹುದು, ಮತ್ತೆ ನೋಡ್ರಿ ಯಾರ ಮೇಲೆ ಏನಪ್ಪಾ ಅಂದ್ರೆ ವಿಜಿಲೆನ್ಸ್ ಅಂದ್ರೆ ಎಚ್ಚರಿಕೆ ಇಶ್ಯೂಗಳನ್ನ ಅಥವಾ ಗಂಟೆಗಳನ್ನ ಕೊಡಬಹುದು, ಎಲ್ಲಾದ್ರ ಬಗ್ಗೆ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರೆ ತಿಳಿಸ್ತಾರೆ. ಯಾರು? 3 ಜನ. ಫಸ್ಟ್ ನೋಡ್ರಿ, ಈ NCSSA ಒಳಗೆ ನೋಡ್ರಿ ಮುಖ್ಯಮಂತ್ರಿಗಳು ಚೇರ್ ಪರ್ಸನ್ ಆಗಿರ್ತಾರೆ, ಇನ್ನುಳಿದಂತೆ ಇಬ್ರು ಏನಾಗಿರ್ತಾರಪ್ಪ ಅಂದ್ರೆ ಮೆಂಬರ್ಸ್ ಆಗಿರ್ತಾರೆ, ಚೀಫ್ ಸೆಕ್ರೆಟರಿ, ಪ್ರಿನ್ಸಿಪಲ್, ಹೋಮ್ ಸೆಕ್ರೆಟರಿ. ಆಮೇಲೆ ನೋಡ್ರಿ, ಇಲ್ಲಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡ್ರೆ ಏನಪ್ಪಾ ಅಂದ್ರೆ ವೋಟಿಂಗ್ ಮೂಲಕ ತೆಗೆದುಕೊಳ್ತಾರೆ. ಅದು ಕೂಡ ಏನಪ್ಪಾ ಅಂದ್ರೆ ಪ್ರೆಸೆಂಟ್ ಅಂಡ್ ವೋಟಿಂಗ್. ಕೇವಲ ಏನಪ್ಪಾ ಅಂದ್ರೆ ವೋಟಿಂಗ್ ಅಂದ ತಕ್ಷಣ 3 ಜನ ವೋಟ್ ಮಾಡ್ಬೇಕಂತಿಲ್ಲ, ಆ ಒಂದು ಸಭೆಯಲ್ಲಿ ಯಾರು ಹಾಜರಿರ್ತಾರೆ ಬಟ್ ಅವ್ರು ಮಾತ್ರ ವೋಟ್ ಮಾಡ್ಬೇಕು. ಅಂದ್ರೆ 3 ಜನ ಹಾಜರಿದ್ರೆ 3 ಜನನು ವೋಟ್ ಮಾಡ್ಬೋದು, ಇಬ್ರು ಹಾಜರಿದ್ರೆ ಇಬ್ರು ವೋಟ್ ತಗೋಬಹುದು. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ಈ 3 ಜನರಲ್ಲಿ ಏನಪ್ಪಾ ಅಂದ್ರೆ ಮುಖ್ಯಮಂತ್ರಿಗಳೇ ಬರ್ಲಿಲ್ಲ, ಎಸ್ಪೆಷಲಿ ಏನಪ್ಪಾ ಅಂದ್ರೆ ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತೆ ಹೋಮ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ ಮತ್ತೆ ಹೋಮ್ ಸೆಕ್ರೆಟರಿ ಇಬ್ಬರೇ ಇದ್ರು. ಇವರಿಬ್ರೇ ಅದನ್ನ ಡಿಸಿಜನ್ ತಗೊಂಡ್ರು ಕೂಡ ಏನಾಗತ್ತಪ್ಪ ಅಂದ್ರೆ ಆ ಡಿಸಿಜನ್ ಫೈನಲ್ ಆಗುತ್ತೆ. ಅಂದ್ರೆ ಪ್ರೆಸೆಂಟ್ ಅಂಡ್ ವೋಟಿಂಗ್ ಇಲ್ಲಿ ಇರುತ್ತೆ. ಹಾಗಾಗಿ ನೋಡ್ರಿ, ಯಾರು ಪ್ರೆಸೆಂಟ್ ಮತ್ತೆ ವೋಟಿಂಗ್ ಇರ್ತಾರಲ್ಲ ಅವ್ರು ಮಾತ್ರ ಇಲ್ಲಿ, ಯಾರು ಭಾಗವಹಿಸಿರ್ತಾರಲ್ಲ ಅವ್ರಿಗೆ ಮಾತ್ರ ವೋಟ್ ಮಾಡುವಂತ ಹಕ್ಕುಗಳಿದೆ. ಆಮೇಲೆ ನೋಡ್ರಿ, ನೆಕ್ಸ್ಟ್ ಏನಪ್ಪಾ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಯಾವಾಗ ಡಿಸಿಷನ್ ತೆಗೆದುಕೊಳ್ಬಹುದಪ್ಪ ಅಂದ್ರೆ ಯಾವಾಗಾದ್ರೂ ನೋಡ್ರಿ ಈ 3 ಜನದ ಮಧ್ಯೆ ಏನಾದ್ರೂ ಒಪಿನಿಯನ್ ಬಂದಾಗ ಲೆಫ್ಟಿನೆಂಟ್ ಗವರ್ನರ್ ಡಿಸಿಷನ್ ಏನಿದೆಯಲ್ಲ ಅದೇ ಏನಾಗತ್ತಪ್ಪ ಅಂದ್ರೆ ಫೈನಲ್ ಆಗತ್ತೆ. ಅಂದ್ರೆ ಇದ್ರ ಮೂಲಕ ಏನ್ ಮಾಡ್ತಿದ್ರು ಅಂದ್ರೆ ಡೆಲ್ಲಿ ಸರ್ಕಾರದ ಒಂದು ಜಜ್ಮೆಂಟ್ ಏನ್ ಬಂದಿತ್ತು ಅಂದ್ರೆ ನೋಡ್ರಿ ಸಿವಿಲ್ ಸರ್ವಿಸಸ್ ಅಥಾರಿಟಿ ಮೇಲೆ ಏನ್ ಜಜ್ಮೆಂಟ್ ಬಂದಿತ್ತಲ್ಲ ಅದನ್ನ ಕಂಪ್ಲೀಟ್ ಆಗಿ ತೆಗೆದುಹಾಕ್ತಿದ್ದಾರೆ. ಸೂಕ್ಷ್ಮವಾಗಿ ನೀವು ಅಬ್ಸರ್ವ್ ಮಾಡ್ರಿ, ಯಾಕಂದ್ರೆ ನೋಡ್ರಿ 3 ಜನ ಮೆಂಬರ್ಸ್ ಅಂತ ಹೇಳಿದೀವಿ. ಇಲ್ಲಿ ಚೀಫ್ ಮಿನಿಸ್ಟರ್ ಒಬ್ರು, ಚೀಫ್ ಸೆಕ್ರೆಟರಿ ಮತ್ತೆ ಪ್ರಿನ್ಸಿಪಲ್ ಹೋಮ್ ಸೆಕ್ರೆಟರಿ. ಸೊ ನೋಡ್ರಿ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇವರಿಬ್ರು ಜನ ಒಂದ್ ಕಡೆ ವೋಟ್ ಹಾಕಿದ್ರೆ ಇಲ್ಲಿ ಒಬ್ರು ಏನಾಗ್ತಾರಂದ್ರೆ ಅದ್ರ ವಿರುದ್ಧ ಹಾಕ್ತಾರೆ. ಸೊ ನೋಡ್ರಿ ಈಗ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂದಾಗ ಮತ್ತೆ ಯಾರಿಗೆ ರೆಫರ್ ಮಾಡ್ತಾರೆ? ಲೆಫ್ಟಿನೆಂಟ್ ಗವರ್ನರ್ಗೆ ರೆಫರ್ ಮಾಡ್ತಾರೆ. ಸೊ ಲೆಫ್ಟಿನೆಂಟ್ ಗವರ್ನರ್ ಮತ್ತೆ ವಿವೇಚನೆ ಮಾಡಿ ಇವರಿಬ್ರು ಡಿಸಿಷನ್ ಅನ್ನ ಎತ್ತಿಡಿತಾರೆ. ಹೀಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಅಲ್ಲಿರುವಂತಹ ಚುನಾಯಿತ ಸರ್ಕಾರವನ್ನು ಅವರು ಸೈಡ್ ಲೈನ್ ಮಾಡ್ತಿದ್ದಾರೆ ಅಂತ ಹೇಳಿ
ಆರೋಪವನ್ನ ಮಾಡುತ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನೋಡ್ರೆ ನಮ್ಗೇನ್ ಗೊತ್ತಾಗತ್ತೆ ಅಂದ್ರೆ ಅಲ್ಲಿರುವಂತಹ ಅಧಿಕಾರಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಎನ್ ಸಿ ಸಿ ಎಸ್ ಸಿ ಒಳಗೆ ನ್ಯಾಷನಲ್ ಕ್ಯಾಪಿಟಲ್ ಸಿವಿಲ್ ಸರ್ವಿಸ್ ಅಥಾರಿಟಿ ಒಳಗೆ ನೋಡ್ರಿ ಅವರೇನಪ್ಪ ಅಂದ್ರೆ ಮುಖ್ಯಮಂತ್ರಿಗಳ ವಿರುದ್ಧ ವೀಟೋವನ್ನ ಚಲಾಯಿಸಬಹುದು. ಈ ಆರ್ಡಿನೆನ್ಸ್ ಏನ್ ಹೇಳತ್ತಪ್ಪ ಅಂದ್ರೆ ಚೀಫ್ ಸೆಕ್ರೆಟರಿನ ಏನ್ ರೆಪ್ರೆಸೆಂಟ್ ಮಾಡ್ತಾರಪ್ಪ ಅಂದ್ರೆ ಇವರು ಈ ಒಂದು ಜಿ ಎನ್ ಸಿ ಟಿ ಡಿ ದ ಒಂದೇನಪ್ಪ ಅಂದ್ರೆ ಆಫೀಸರ್ಸ್ ವಿಲ್ ಏನಿದೆ ಅಂದ್ರೆ ಜಿ ಎನ್ ಸಿ ಟಿ ಡಿ ಅಂದ್ರೆ ಏನಪ್ಪ ಅಂದ್ರೆ ಗವರ್ಮೆಂಟ್ ಆಫ್ ಡೆಲ್ಲಿ, ಗವರ್ಮೆಂಟ್ ಆಫ್ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಡೆಲ್ಲಿ, ಇವರ ಒಂದು ವಿಲ್ ಅಂದ್ರೆ ಈ ಒಂದು ಡೆಲ್ಲಿ ಸರ್ಕಾರದಲ್ಲಿ ಕೆಲಸ ಮಾಡುವಂತ ಒಂದು ಸಿವಿಲ್ ಸರ್ವಿಸ್ ಅಥವಾ ನಾಗರಿಕ ಸೇವಾಧಿಕಾರಿಗಳ ಒಂದು ಏನಪ್ಪ ಅಂದ್ರೆ ವಿಲ್ ಅನ್ನ ತಿಳಿಸುತ್ತೆ ಅಂತೇಳಿ ಚೀಫ್ ಸೆಕ್ರೆಟರಿನ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ನೋಡ್ರಿ ತನ್ನ ತೀರ್ಪಿನಲ್ಲಿ ಏನ್ ಹೇಳಿತಪ್ಪ ಅಂದ್ರೆ ನ್ಯೂಟ್ರಲ್ ಸಿವಿಲ್ ಸರ್ವಿಸ್ ಇರಬೇಕು ಅಂದ್ರೆ ಡೇ ಟು ಡೇ ಡಿಸಿಷನ್ಸ್ ನ ಮಾಡೋದಕ್ಕೋಸ್ಕರ ನೋಡ್ರಿ ನ್ಯೂಟ್ರಲ್ ಸಿವಿಲ್ ಸರ್ವಿಸ್ ಇರಬೇಕು, ಇದನ್ನ ಕೌನ್ಸಿಲ್ ಆಫ್ ಮಿನಿಸ್ಟರ್ ಡಿಸೈಡ್ ಮಾಡ್ತಾರೆ ಅಂತ ಹೇಳಿದ್ರು. ಆದ್ರೆ ನ್ಯಾಷನಲ್ ಕ್ಯಾಪಿಟಲ್ ಸಿವಿಲ್ ಸರ್ವಿಸ್ ಅಥಾರಿಟಿ ಇದೆಯಲ್ಲ, ಈ ಒಂದು ನ್ಯೂಟ್ರಲ್ ಸಿವಿಲ್ ಸರ್ವಿಸ್ ಅನ್ನ ಏನಪ್ಪ ಅಂದ್ರೆ ಈ ಒಂದು ಅಟೆಂಪ್ಟ್ ಅನ್ನ ಮಾಡ್ತಾ ಇದೆ ಅಂದ್ರೆ ಅದನ್ನ ಓವರ್ ರೈಡ್ ಮಾಡಕ್ಕೆ ಅಟೆಂಪ್ಟ್ ಅನ್ನ ಮಾಡ್ತಾ ಇದೆ. ಎಸ್ಪೆಷಲಿ ನೋಡ್ರಿ ಈ ಒಂದು ಚುನಾಯಿತ ಸರ್ಕಾರದ ಒಂದು ಏನ್ ಅಧಿಕಾರ ಇರುತ್ತೆ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಏನಿರುತ್ತಲ್ಲ ಅದನ್ನ ಇವರು ತೆಗೆದುಕೊಳ್ತಿದ್ದಾರೆ. ಜೊತೆಗೆ ಏನಪ್ಪ ಅಂದ್ರೆ ಈ ಎನ್ ಸಿ ಸಿ ಎಸ್ ಎ ಬರೋದ್ರಿಂದ ನೋಡ್ರಿ ಇವರು ಕೂಡ ಏನಪ್ಪ ಅಂದ್ರೆ ಇಲ್ಲಿ ಪವರ್ ಲಾಬಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಇಬ್ರು ಸೆಕ್ರೆಟರೀಸ್ ಅಥವಾ ಅಧಿಕಾರಿಗಳು ಬರೋದ್ರಿಂದ, ಒಬ್ರು ಪ್ರಿನ್ಸಿಪಲ್ ಹೋಮ್ ಸೆಕ್ರೆಟರಿ ಮತ್ತೆ ಚೀಫ್ ಸೆಕ್ರೆಟರಿ ಬರೋದ್ರಿಂದ ಇವರು ಪವರ್ ಲಾಬಿಯನ್ನ ಮಾಡ್ತಾ ಇದಾರೆ. ಜೊತೆಗೆ ನೋಡ್ರಿ ಎನ್ ಸಿ ಸಿ ಎಸ್ ಎ ಇವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಏನ್ ಇಂಟ್ರೆನ್ಸಿಕ್ ಲಿಂಕ್ ಇದೆ, ಎಸ್ಪೆಷಲಿ ಏನಪ್ಪ ಅಂದ್ರೆ ಸರ್ಕಾರದ ಅಕೌಂಟಬಿಲಿಟಿ ಏನ್ಬೇಕು, ಈಗ ಚುನಾಯಿತ ಸರ್ಕಾರದ ಅಕೌಂಟಬಿಲಿಟಿ ಜನರಿಗೆ ಏನಿರ್ಬೇಕು ಮತ್ತೆ ಅವರ ರೆಸ್ಪಾನ್ಸಿಬಿಲಿಟಿ ಏನಿರ್ಬೇಕು ಅಂತ ನ್ಯಾಯಾಂಗ ಹೇಳಿದ್ದಲ್ಲ, ಈ ಲಿಂಕ್ ಅನ್ನ ಅವರು ಬ್ರೇಕ್ ಮಾಡ್ತಿದ್ದಾರೆ. ಆಮೇಲೆ ನೋಡ್ರಿ ಈ ಆರ್ಡಿನೆನ್ಸ್ ಮೂಲಕ ಏನಪ್ಪ ಅಂದ್ರೆ ಎನ್ ಸಿ ಸಿ ಎಸ್ ಎ ನೈನ್ ಕ್ರಿಯೇಟ್ ಮಾಡ್ತಿದಾರಲ್ಲ, ಇದು ಏನಪ್ಪ ಅಂದ್ರೆ ಜಜ್ಮೆಂಟ್ ಹೇಳಿದಂತ ಟ್ರಿಪಲ್ ಚೈನ್ ಅನ್ನ ಬ್ರೇಕ್ ಮಾಡ್ತಾ ಇದೆ. ಅಂದ್ರೆ ನೋಡ್ರಿ ಏನ್ ಟ್ರಿಪಲ್ ಚೈನ್ ಅಪ್ಪ ಅಂದ್ರೆ ಏನ್ ಈ ಟ್ರಿಪಲ್ ಚೈನ್ ಅಂದ್ರೆ, ಸೊ ನೋಡ್ರಿ ಈ ಒಂದು ಜಜ್ಮೆಂಟ್ ಅಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ಫಸ್ಟ್ ಆಫ್ ಆಲ್ ನೋಡ್ರಿ ಈಗ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಈ ಅಧಿಕಾರಿಗಳು ಯಾರಿಗೆ ಅಕೌಂಟೇಬಲ್ ಆಗಿರ್ತಾರಪ್ಪ ಅಂದ್ರೆ ಸರ್ಕಾರಕ್ಕೆ ಅಕೌಂಟೇಬಲ್ ಆಗಿರ್ತಾರೆ. ಸೊ ನೋಡ್ರಿ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಯಾರಿಗೆ ಅಕೌಂಟೇಬಲ್ ಆಗಿರ್ತಾರೆ, ಸರ್ಕಾರಕ್ಕೆ ಅಕೌಂಟೇಬಲ್ ಆಗಿರ್ತಾರೆ. ಸರ್ಕಾರ ಯಾರಿಗೆ ಅಕೌಂಟ್ ಆಗಿರುತ್ತಪ್ಪ ಅಂದ್ರೆ ಶಾಸಕಾಂಗ ಅಥವಾ ಶಾಸನಸಭೆ ಅಂತ ಏನ್ ಕರಿತೀವಿ ಅಂದ್ರೆ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ನಾವೇನ್ ಕರಿತೀವಲ್ಲ ಅದಕ್ಕೆ ಅವರು ಅಕೌಂಟೇಬಲ್ ಆಗಿರ್ತಾರೆ. ನೋಡ್ರಿ ಇನ್ನೊಂದ್ಸರಿ ಹೇಳ್ತೀನಿ, ಫಸ್ಟ್ ಆಫ್ ಆಲ್ ನೋಡ್ರಿ ಒಬ್ಬ ವ್ಯಕ್ತಿ ಹೋಗಿ ಒಂದ್ ಕೆಲಸ ಆಗ್ಬೇಕು ಅಂತ ಹೇಳ್ತಾನೆ, ಅವಾಗ ನೋಡ್ರಿ ಅಧಿಕಾರಿಗಳು ಆ ಕೆಲಸವನ್ನ ಮಾಡ್ತಾರೆ. ಈ ಅಧಿಕಾರಿಗಳು ಯಾರಿಗೆ ಅಕೌಂಟೇಬಲ್ ಆಗಿರ್ತಾರಪ್ಪ ಅಂದ್ರೆ ಸರ್ಕಾರಕ್ಕೆ ಅಕೌಂಟೇಬಲ್ ಆಗಿರ್ತಾರೆ. ಈ ಸರ್ಕಾರ ನೋಡ್ರಿ ಅಲ್ಲಿರುವಂತ ಶಾಸಕಾಂಗಕ್ಕೆ ಅಕೌಂಟೇಬಲ್ ಆಗಿರುತ್ತೆ. ಈ ಶಾಸಕಾಂಗದಲ್ಲಿರುವಂತ ಶಾಸಕರು ಯಾರಿಗೆ ಅಕೌಂಟೇಬಲ್ ಆಗಿರ್ತಾರಪ್ಪ ಅಂದ್ರೆ ಅಲ್ಲಿರುವಂತ ಜನರಿಗೆ ಅಕೌಂಟೇಬಲ್ ಆಗಿರ್ತಾರೆ. ಅಂದ್ರೆ ನೋಡ್ರಿ ಏನೇ ಒಂದು ಡಿಸಿಷನ್ ಅನ್ನು ತೆಗೆದುಕೊಂಡ್ರು ಕೂಡ ಏನಪ್ಪ ಅಂದ್ರೆ ಈ ಒಂದು ಸೈಕಲ್ ಸುತ್ತ ಸುತ್ತಿರುತ್ತೆ. ಅಂದ್ರೆ ಅಧಿಕಾರಿಗಳು ಸರ್ಕಾರ ಇವರೆಲ್ಲ ಮತ್ತೆ ಶಾಸಕಾಂಗ ಯಾರಿಗೆ ಅಕೌಂಟೇಬಲ್ ಆಗಿರ್ತಾರಪ್ಪ ಅಂದ್ರೆ ಜನರಿಗೆ ಅಕೌಂಟೇಬಲ್ ಆಗಿರ್ತಾರೆ. ಅದಕ್ಕೋಸ್ಕರ ಏನಪ್ಪ ಅಂದ್ರೆ ಎಲೆಕ್ಟೆಡ್ ಗವರ್ಮೆಂಟ್ ಏನಿರುತ್ತೆ ಅಂದ್ರೆ ಚುನಾಯಿತ ಸರ್ಕಾರಕ್ಕೆ ನೀವು ಅಧಿಕಾರವನ್ನ ಕೊಡಬೇಕಂತ ಯಾಕೆ ಹೇಳ್ತಾರೆ ಅಂದ್ರೆ ಈ ಒಂದು ಲಿಂಕ್ ಏನಿದೆ, ಈ ಒಂದು ಲಿಂಕ್ ಅನ್ನ ನೀವು ಕಂಟಿನ್ಯೂ ಮಾಡೋದಕ್ಕೋಸ್ಕರ ನೋಡ್ರಿ ಚುನಾಯಿತ ಸರ್ಕಾರಕ್ಕೆ ಒಂದು ಅಧಿಕಾರವನ್ನ ಕೊಡಬೇಕು. ಈಗ ನೋಡ್ರಿ ಚುನಾಯಿತ ಸರ್ಕಾರ ಬಿಟ್ಟು ನೀವು ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತೆ ಚೀಫ್ ಸೆಕ್ರೆಟರಿಗೆ ಲಿಂಕ್ ಕೆಲಸವನ್ನ ಕೊಟ್ರಿ, ಪ್ರಿನ್ಸಿಪಲ್ ಹೋಮ್ ಸೆಕ್ರೆಟರಿ ಮತ್ತೆ ಚೀಫ್ ಸೆಕ್ರೆಟರಿಗೆ ನೀವು ಲಿಂಕ್ ಅನ್ನ ಕೊಟ್ರೆ, ಸೊ ನೋಡ್ರಿ ಇವರಿಬ್ರು ಕೂಡ ಏನಪ್ಪ ಅಂದ್ರೆ ಅಧಿಕಾರಿ ವರ್ಗದವರಾಗಿರೋದ್ರಿಂದ ಇವರು ಜನರಿಗೆ ಅಕೌಂಟೇಬಲ್ ಆಗಿರಲ್ಲ. ಹಾಗಾಗಿ ಇವ್ರೇನ್ ಮಾಡ್ತಾರಪ್ಪ ಅಂದ್ರೆ ಏನ್ ಈ ಚೈನ್ ಸಿಸ್ಟಮ್ ಇದೆಯಲ್ಲ ಅದನ್ನ ಬ್ರೇಕ್ ಮಾಡ್ತಾರೆ. ಹಾಗಾಗಿ ನೋಡ್ರಿ ಟ್ರಿಪಲ್ ಚೈನ್ ಸಿಸ್ಟಮ್ ಅನ್ನ ಬ್ರೇಕ್ ಮಾಡ್ತಾರೆ ಅಂತೇಳಿ ಹೇಳಿದ್ದಾರೆ. ಆಮೇಲೆ ನೋಡ್ರಿ ಈ ಚೈನ್ ಕಮಾಂಡ್ ಯಾಕೆ ಬೇಕಪ್ಪ ಅಂದ್ರೆ ಈ ಒಂದು ಡೆಮೋಕ್ರೆಟಿಕ್ ಕಂಟ್ರಿ ಒಳಗೆ ಅಂದ್ರೆ ಈ ಪ್ರಜಾಪ್ರಭುತ್ವದಲ್ಲಿ ನೋಡ್ರಿ ಜನರಿಗೆ ನಾವು ಅಕೌಂಟೇಬಲ್ ಆಗಿರೋದಕ್ಕೆ ಅಂದ್ರೆ ನಾವು ಎಷ್ಟು ಕೆಲಸ ಮಾಡಿದೀವಿ ಅಂತ ತೋರಿಸೋದಕ್ಕೂ ಏನಪ್ಪ ಅಂದ್ರೆ ಈ ಚೈನ್ ಸಿಸ್ಟಮ್ ತುಂಬಾ ಇಂಪಾರ್ಟೆಂಟ್ ಆಗಿ ಇರುತ್ತೆ. ಈ ಒಂದು ಶುಕ್ರವಾಜ್ಞೆ ಮೂಲಕ ನೋಡ್ರಿ ಪ್ರೆಸಿಡೆಂಟ್ ಏನೊಂದು ಟ್ರಾನ್ಸಾಕ್ಷನ್ ಆಫ್ ಬಿಸ್ನೆಸ್ ರೂಲ್ಸ್ ಅನ್ನ ಮಾಡಿದ್ರು. ಎಸ್ಪೆಷಲಿ ಯಾರಿಗೋಸ್ಕರ ಟ್ರಾನ್ಸಾಕ್ಷನ್ ಆಫ್ ಬಿಸ್ನೆಸ್ ರೂಲ್ಸ್ ಅನ್ನ ಮಾಡಿದ್ರಪ್ಪ ಅಂದ್ರೆ ಗವರ್ಮೆಂಟ್ ಆಫ್ ನ್ಯಾಷನಲ್ ಕ್ಯಾಪಿಟಲ್ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಡೆಲ್ಲಿಗೆ ರೂಲ್ಸ್ ಏನ್ ಮಾಡಿದ್ರು 1993 ಅಂದ್ರೆ ಅದಕ್ಕೂ ಕೂಡ ಇದು ಅಪ್ಲೈ ಆಗೋದಿಲ್ಲ ಅಂದ್ರೆ ಅದನ್ನ ಇದು ಚೇಂಜ್ ಮಾಡುತ್ತೆ. ಎಸ್ಪೆಷಲಿ ನೋಡ್ರಿ ಸುಪ್ರೀಂ ಕೋರ್ಟ್ ಏನಪ್ಪ ಅಂದ್ರೆ 2018 ಏನ್ ಹೇಳಿದೆ ಅಂದ್ರೆ ನೋಡ್ರಿ ಈ ಒಂದು ರೂಲ್ಸ್ ಏನಿದೆ ಅಂದ್ರೆ ಟ್ರಾನ್ಸಾಕ್ಷನ್ ಆಫ್ ಬಿಸ್ನೆಸ್ ರೂಲ್ಸ್ ಏನಿದೆಯಲ್ಲ ಇದ್ರ ಪ್ರಕಾರ ಏನಪ್ಪ ಅಂದ್ರೆ ಈ ಒಂದು ಮ್ಯಾಟರ್ಸ್ ಯಾವ ಒಳಗಡೆ ಬರುತ್ತೆ ಅಂದ್ರೆ ಈಗ ನೋಡ್ರಿ ಅಲ್ಲಿ ವಿಷಯಗಳು ಯಾರ ಕೆಳಗಡೆ ಬರುತ್ತಪ್ಪ ಅಂದ್ರೆ ಎಕ್ಸಿಕ್ಯೂಟಿವ್ ಫಂಕ್ಷನ್ಸ್ ಏನಿದೆ ಇವುಗಳು ಯಾರ ಕೆಳಗಡೆ ಬರುತ್ತಪ್ಪ ಅಂದ್ರೆ ಚುನಾಯಿತ ಸರ್ಕಾರ ಆದಂತ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಅಂದ್ರೆ ಡೆಲ್ಲಿಯ ಚುನಾಯಿತ ಸರ್ಕಾರದ ಕೆಳಗಡೆ ಏನಪ್ಪ ಅಂದ್ರೆ ಈ ವಿಷಯಗಳು ಬರುತ್ತೆ. ಅವ್ರಿಗೆ ಏನಪ್ಪ ಅಂದ್ರೆ ಡಿಸಿಷನ್ ಮಾಡೋದಕ್ಕೆ ಅಧಿಕಾರ ಇರುತ್ತೆ. ಸೊ ನೋಡ್ರಿ ಆ ಒಂದು ಡಿಸಿಷನ್ ಮೇಕಿಂಗ್ ಅಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ ಕೌನ್ಸಿಲ್ ಆಫ್ ಮಿನಿಸ್ಟರ್ ಹೆಡೆಡ್ ಬೈ ದ ಚೀಫ್ ಮಿನಿಸ್ಟರ್ ಇರ್ತಾರೆ ಅಂತ ಹೇಳಿ 2018 ಜಜ್ಮೆಂಟ್ ಅಲ್ಲಿ ಹೇಳಿದ್ದಾರೆ. ಅಂದ್ರೆ ಈ ಒಂದು ರೂಲ್ಸ್ ಇನ ಪ್ರಕಾರ ಎಕ್ಸಿಕ್ಯೂಟಿವ್ ಫಂಕ್ಷನ್ಸ್ ಯಾರ ಹತ್ರ ಇರಬೇಕಂತ ಹೇಳಿದಾರಪ್ಪ ಅಂದ್ರೆ ಡೆಲ್ಲಿಯ ಚುನಾಯಿತ ಸರ್ಕಾರ. ಸೊ ನೋಡ್ರಿ ಅಲ್ಲಿ ಮಂತ್ರಿ ಮಂಡಲ ಅದನ್ನ ಯಾರು ಹೆಡ್ ಮಾಡಿರಪ್ಪ ಅಂದ್ರೆ ಮುಖ್ಯಮಂತ್ರಿಗಳ ಅದರ ಅಧ್ಯಕ್ಷರಾಗಿರ್ಬೇಕು. ಅಂತವ್ರು ಮಾತ್ರ ಏನಪ್ಪ ಅಂದ್ರೆ
ಅಲ್ಲಿನ ಏನಪ್ಪ ಅಂದ್ರೆ ಈ ಒಂದು ಡಿಸಿಷನ್ ಮೇಕಿಂಗ್ ಮತ್ತೆ ಏನಪ್ಪ ಅಂದ್ರೆ ಎಕ್ಸಿಕ್ಯೂಟಿವ್ ಫಂಕ್ಷನ್ಸ್ ನ ಕಾರ್ಯಾಂಗದ ಕೆಲಸಗಳನ್ನ ಮಾಡಕ್ಕೆ ಅವಕಾಶಗಳಿರುತ್ತೆ ಅಂತ ಹೇಳಿ ಟ್ರಾನ್ಸಾಕ್ಷನ್ ಆಫ್ ರೂಲ್ಸ್ ಏನಿದೆ ಗವರ್ಮೆಂಟ್ ಆಫ್ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಡೆಲ್ಲಿ 1990 ರೂಲ್ಸ್ ಏನಪ್ಪ ಅಂದ್ರೆ ಹೇಳುತ್ತೆ. ಅದೇ ತರ ನೋಡ್ರಿ ಇಲ್ಲಿ ಕೋರ್ಟ್ ಏನ್ ಮಾಡಿತ್ತಪ್ಪ ಅಂದ್ರೆ ಕೆ ಬಾಲಕೃಷ್ಣನ್ ಕಮಿಟಿ ರಿಪೋರ್ಟ್ ಏನಿತ್ತು ಆ ರೆಕಮೆಂಡೇಶನ್ಸ್ ಕೂಡ ಇದು ತಳ್ಳಿ ಹಾಕಿದೆ. ನೋಡ್ರಿ ಈ ಒಂದು ಕೆ ಬಾಲಕೃಷ್ಣನ್ ಕಮಿಟಿಯ ಒಂದು ಶಿಫಾರಸಿನ ಪ್ರಕಾರ ಏನಪ್ಪ ಅಂದ್ರೆ ಈ ಒಂದು ಸೇವೆಗಳೇನಿದೆಯಲ್ಲ ಈ ಸೇವೆಗಳೇನಪ್ಪ ಅಂದ್ರೆ ಡೆಲ್ಲಿ ಸರ್ಕಾರ ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಡೆಲ್ಲಿಯ ಸರ್ಕಾರದ ಶಾಸಕಾಂಗ ಮತ್ತೆ ಎಕ್ಸಿಕ್ಯೂಟಿವ್ ಆಂಬಿಟ್ ಅಲ್ಲಿ ಇರಬಾರ್ದು ಅಂತ ಅವರು ಹೇಳಿದ್ರು. ಆದ್ರೆ ಈ ಶಿಫಾರಸುಗಳನ್ನು ನೋಡ್ರಿ ಸುಪ್ರೀಂ ಕೋರ್ಟ್ ಕಡಾಖಂಡಿತವಾಗಿ ತಳ್ಳಿ ಹಾಕಿದೆ. ಜೊತೆಗೆ ಕೋರ್ಟ್ ಏನ್ ಹೇಳಿದಪ್ಪ ಅಂದ್ರೆ ಇವು ರೆಲೆವೆಂಟ್ ಇಲ್ಲ, ಯಾಕಂದ್ರೆ ಅಲ್ಲಿ ಏನಪ್ಪ ಅಂದ್ರೆ ಆರ್ಟಿಕಲ್ 239A ಅವರು ಇನ್ಸರ್ಟ್ ಮಾಡಿಲ್ಲ, ಹಾಗಾಗಿ ಈ ಒಂದು ಶಿಫಾರಸುಗಳು ಅಥವಾ ಈ ಒಂದು ರೆಕಮೆಂಡೇಶನ್ಸ್ ಇಲ್ಲಿ ರಿಲೆವೆಂಟ್ ಆಗಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ನೋಡ್ರಿ ಆರ್ಟಿಕಲ್ 239A ಏನಿದೆಯಲ್ಲ ಇದೇನಪ್ಪ ಅಂದ್ರೆ ಯಾವ ತರನಾಗಿ ಡೆಲ್ಲಿಯಲ್ಲಿ ಸರ್ಕಾರ ರಚನೆ ಆಗಬೇಕು ಅಂದ್ರೆ ಚುನಾಯಿತ ಸರ್ಕಾರ ಯಾವ ತರನಾಗಿ ರಚನೆ ಆಗಬೇಕು ಯಾವ ತರನ ಕೆಲಸ ಮಾಡ್ಬೇಕು ಅನ್ನೋದನ್ನ ಹೇಳುತ್ತೆ. ಇದು ನೋಡ್ರಿ 69th ಅಮೆಂಡ್ಮೆಂಟ್ ಮೂಲಕ ಅಂದ್ರೆ 69ನೇ ಸಂವಿಧಾನಿಕ ತಿದ್ದುಪಡಿಯ ಮೂಲಕ ಏನಪ್ಪ ಅಂದ್ರೆ 1991ರಲ್ಲಿ ಜಾರಿಗೆ ಬಂದಿದೆ. ಹಾಗಾದ್ರೆ ಈ ಒಂದು ಸುಗ್ರೀವಾಜ್ಞೆ ನೋಡ್ರಿ ಸುಪ್ರೀಂ ಕೋರ್ಟ್ ನ್ಯಾಯಕ್ಕೆ ಏನಿದೆ ಅಥವಾ ನ್ಯಾಯ ತೀರ್ಪು ಏನಿದೆ ಈ ತೀರ್ಪಿನ ವಿರುದ್ಧವಾಗಿದೆಯಾ? ಯಾವುದು ಈ ಒಂದು ಸುಗ್ರೀವಾಜ್ಞೆ ಏನಪ್ಪಾ ಅಂದ್ರೆ ಸುಪ್ರೀಂ ಕೋರ್ಟ್ ನ ತೀರ್ಪಿನ ವಿರುದ್ಧವಾಗಿದೆ ಅಂದ್ರೆ ನೋಡ್ರಿ ಈ ಒಂದು ಸುಗ್ರೀವಾಜ್ಞೆ ಯಾವ ಒಂದು ಆರ್ಗ್ಯುಮೆಂಟ್ ಮೇಲೆ ಬೇಸ್ ಆಗಿದೆ ಅಂದ್ರೆ ಸುಪ್ರೀಂ ಕೋರ್ಟ್ ನೋಡ್ರಿ ಅದೇ ಹೇಳಿದೆ ಏನಪ್ಪಾ ಅಂದ್ರೆ ಸುಪೀರಿಯರ್ ಅಥಾರಿಟಿ ಅಂದ್ರೆ ಪಾರ್ಲಿಮೆಂಟ್ ಅನ್ನೋದೇನಪ್ಪಾ ಅಂದ್ರೆ ಸುಪೀರಿಯರ್ ಅಥಾರಿಟಿ ಅವ್ರು ಏನ್ ಮಾಡ್ಬೋದು ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಏನಿದೆ ಡೆಲ್ಲಿ ಅದ್ರ ಮೇಲೆ ಕಾನೂನುಗಳನ್ನ ಮಾಡಬಹುದು. ಅಂದ್ರೆ ಸುಪ್ರೀಂ ಕೋರ್ಟ್ ಇಲ್ಲಿ ಏನ್ ಆರ್ಗ್ಯುಮೆಂಟ್ ಅನ್ನ ಮಾಡಿದೆ ಅಂದ್ರೆ ಈ ಒಂದು ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಡೆಲ್ಲಿ ಮೇಲೆ ಯಾರು ಸುಪೀರಿಯರ್ ಅಥಾರಿಟಿ ಅಂದ್ರೆ ಪಾರ್ಲಿಮೆಂಟೇ ಸುಪೀರಿಯರ್ ಅಥಾರಿಟಿ, ಸಂಸತ್ತೇ ಸುಪೀರಿಯರ್ ಅಥಾರಿಟಿ. ಹಾಗಾಗಿ ಅವ್ರು ಏನ್ ಮಾಡಬಹುದು ಅಂದ್ರೆ ಕಾನೂನುಗಳನ್ನ ಮಾಡಬಹುದು ಅಂತ ಹೇಳಿದ್ದಾರೆ. ಅದೇ ತರ ನೋಡ್ರಿ ಒಂದು ರಿವ್ಯೂ ಪಿಟಿಷನ್ಸ್ ಕೂಡ ಏನಪ್ಪ ಅಂದ್ರೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕಿತ್ತು. ಅದ್ರ ಪ್ರಕಾರ ಏನ್ ಹೇಳತ್ತಪ್ಪ ಅಂದ್ರೆ ಡೆಲ್ಲಿ ಅನ್ನೋದು ಒಂದೇನಪ್ಪ ಅಂದ್ರೆ ಫುಲ್ ಫ್ಲೆಜ್ಡ್ ಸ್ಟೇಟ್ ಅಲ್ಲ, ಅಂದ್ರೆ ಪೂರ್ಣ ಪ್ರಮಾಣದ ಒಂದು ರಾಜ್ಯವಲ್ಲ, ಬದಲಾಗಿದೆ ಒಂದೇನಪ್ಪ ಅಂದ್ರೆ ಕೇಂದ್ರಾಡಳಿತ ಪ್ರದೇಶ. ಅಂದ್ರೆ ಈ ಒಂದು ಕೇಂದ್ರದ ಒಂದು ಎಕ್ಸ್ಟೆನ್ಷನ್ ಇದ್ದಂಗೆ, ಅಂದ್ರೆ ಕೇಂದ್ರ ಸರ್ಕಾರದ ಒಂದು ಮುಂದೆ ಬರೆದವಾದ ಭಾಗವಾಗಿ ಕೇಂದ್ರಾಡಳಿತ ಪ್ರದೇಶವಾಗಿದೆ ಹೊರತು ಇದು ಪೂರ್ಣ ಪ್ರಮಾಣದ ರಾಜ್ಯ ಅಲ್ಲ ಅಂತ ಹೇಳಿತ್ತು. ಆಮೇಲೆ ನೋಡ್ರಿ ಅದ್ರ ಜೊತೆಗೆ ಏನ್ ಹೇಳಿದ್ರೆ ಅಂದ್ರೆ ಡೆಲ್ಲಿಯಲ್ಲಿರುವಂತ ಸಂಸತ್ ಏನಪ್ಪ ಅಂದ್ರೆ ಅದರ ಟ್ರೂ ಲೆಜಿಸ್ಲೇಚರ್, ಅಂದ್ರೆ ಡೆಲ್ಲಿನ ಯಾರು ಶಾಸನ ಮಾಡ್ಬೇಕಂದ್ರೆ ಅಲ್ಲಿರುವಂತ ಸಂಸತ್ತೆ ಶಾಸನವನ್ನ ಮಾಡ್ಬೇಕಂತೇಳಿ ಸೆಂಟರ್ ಆರ್ಗ್ಯುಮೆಂಟ್ ಮಾಡಿತ್ತು. ಆದ್ರೆ ನೋಡ್ರಿ ಮೇ 11ನೇ ಜಜ್ಮೆಂಟ್ ಏನ್ ಹೇಳಿತಪ್ಪ ಅಂದ್ರೆ ಈ ಒಂದು ಕಂಟೆನ್ಷನ್ ಏನಿದೆ ಅಂದ್ರೆ ಈ ಒಂದು ವಿಷಯದ ಬಗ್ಗೆ ಅಥವಾ ಈ ಒಂದು ವಿವಾದ ಬಗ್ಗೆ ಅವ್ರೇನ್ ಹೇಳಿದ್ರಪ್ಪ ಅಂದ್ರೆ ಡೆಲ್ಲಿ ಅನ್ನೋದೊಂದೇನಪ್ಪ ಅಂದ್ರೆ ಪೂರ್ಣ ಪ್ರಮಾಣದ ರಾಜ್ಯ ಅಲ್ಲ, ಆದ್ರೆ ಅದಕ್ಕೂ ಕೂಡ ಏನಪ್ಪ ಅಂದ್ರೆ ಲೆಜಿಸ್ಲೇಟಿವ್ ಅಸೆಂಬ್ಲಿ ಇದೆ, ಅಂದ್ರೆ ವಿಧಾನಸಭೆ ಇದೆ. ಅದನ್ನೇನಪ್ಪ ಅಂದ್ರೆ ಸಾಂವಿಧಾನಿಕವಾಗಿ ನಾವು ಕೊಟ್ಟಂತ ವಿಧಾನಸಭೆ ಇದೆ. ಇದ್ರ ಜೊತೆಗೆ ನೋಡ್ರಿ ಆ ಒಂದು ಸಾಂವಿಧಾನಿಕ ವಿಧಾನಸಭೆಗೆ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಅಧಿಕಾರಗಳನ್ನ ಕೊಟ್ಟಿರ್ತೀವಿ. ಯಾವ ಅಧಿಕಾರಗಳನ್ನ ಕೊಟ್ಟಿರ್ತೀವಪ್ಪ ಅಂದ್ರೆ ರಾಜ್ಯ ಮತ್ತೆ ಸಮವರ್ತಿ ಪಟ್ಟಿಯಲ್ಲಿ ಬರುವಂತಹ ವಿಷಯಗಳ ಮೇಲೆ ಏನಪ್ಪ ಅಂದ್ರೆ ಶಾಸನಗಳನ್ನ ಹೊರಡಿಸುವಂತ ಅಧಿಕಾರವನ್ನ ಯಾರಿಗೆ ಕೊಟ್ಟಿರ್ತೀವಿ ಅಂದ್ರೆ ನಾವು ಅಲ್ಲಿರುವಂತ ವಿಧಾನಸಭೆಗೆ ಕೊಟ್ಟಿರ್ತೀವಿ. ಹಾಗಾಗಿ ನೋಡ್ರಿ ಅವ್ರ ಏನ್ ಮಾಡ್ಬೋದಪ್ಪ ಅಂದ್ರೆ ಡೆಲ್ಲಿಯ ಮೇಲೆ ಅವರು ಶಾಸನಗಳನ್ನ ಹೊರಡಿಸಬಹುದು. ಎಸ್ಪೆಷಲಿ ಏನಪ್ಪ ಅಂದ್ರೆ ಯಾವ ಒಂದು ವಿಷಯಗಳು ರಾಜ್ಯ ಪಟ್ಟಿ ಮತ್ತೆ ಸಮವರ್ತಿ ಪಟ್ಟಿಯಲ್ಲಿ ಇದೆಯಲ್ಲ ಆ ವಿಷಯಗಳ ಮೇಲೆ ಏನಪ್ಪ ಅಂದ್ರೆ ಶಾಸನ ಮತ್ತೆ ಕಾನೂನು ಮಾಡುವಂತ ಅಧಿಕಾರ ಯಾರಿಗಿರುತ್ತೆ ಅಂತ ಹೇಳಿದ್ರಪ್ಪ ಅಂದ್ರೆ ಡೆಲ್ಲಿಯ ಸರ್ಕಾರಕ್ಕಿರುತ್ತೆ ಅಂತೇಳಿ ಜಜ್ಮೆಂಟ್ ಅಲ್ಲಿ ಹೇಳಿದ್ರು. ಈ ಒಂದು ತೀರ್ಪು ನೋಡ್ರಿ ಏನ್ ಹೇಳಿದೆ ಅಂದ್ರೆ ಡೆಲ್ಲಿ ಅನ್ನೋದೇನಪ್ಪ ಅಂದ್ರೆ ಒಂದು ರಾಜ್ಯ ಅಲ್ಲ, ಆದ್ರೆ ಎಸ್ಪೆಷಲಿ ಯಾವ್ದ್ರೊಳಗೆ ರಾಜ್ಯ ಅಲ್ಲಪ್ಪ ಅಂದ್ರೆ ಫಸ್ಟ್ ಶೆಡ್ಯೂಲ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಸಂವಿಧಾನದ ಮೊದಲನೇ ಅನುಸೂಚಿ ಪ್ರಕಾರ ಇದೇನಪ್ಪ ಅಂದ್ರೆ ಒಂದು ರಾಜ್ಯ ಅಲ್ಲ. ಆದ್ರೆ ಏನಂದ್ರೆ ಇದಕ್ಕೆ ನಾವು ಶಾಸನಗಳನ್ನ ಮಾಡುವಂತ ಅಧಿಕಾರಗಳನ್ನ ಕೊಟ್ಟಿದ್ದೀವಿ. ನೋಡ್ರಿ ಈ ಶಾಸನ ಮಾಡುವಂತ ಅಧಿಕಾರವನ್ನ ಯಾಕೆ ಕೊಟ್ಟಿದೀವಪ್ಪ ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಆಫ್ ಡೆಲ್ಲಿಯಲ್ಲಿರುವಂತ ಜನರ ಒಂದು ಆಕಾಂಕ್ಷೆಗಳೇನಿದೆ, ಅಲ್ಲಿರುವಂತ ಜನರ ಒಂದು ಆಸ್ಪಿರೇಷನ್ಸ್ ಏನಿದೆಯಲ್ಲ ಇವುಗಳನ್ನ ಫುಲ್ಫಿಲ್ ಮಾಡುವಂಗೆ ನಾವೇನಪ್ಪ ಅಂದ್ರೆ ಡೆಲ್ಲಿ ಸರ್ಕಾರಕ್ಕೆ ಏನಪ್ಪ ಅಂದ್ರೆ ಶಾಸನಗಳನ್ನ ಮಾಡುವಂತ ಅಧಿಕಾರವನ್ನ ಕೊಟ್ಟಿದ್ದೀವಿ. ಆಮೇಲೆ ನೋಡ್ರಿ ಇದೇನಪ್ಪ ಅಂದ್ರೆ ಡೆಮೊಕ್ರೆಟಿಕಲಿ ಎಲೆಕ್ಟೆಡ್ ಅಂದ್ರೆ ಪ್ರಜಾಪ್ರಭುತ್ವದ ಮೂಲಕ ಚುನಾಯಿತವಾದಂತ ಸರ್ಕಾರ ಆಗಿದೆ. ಆಮೇಲೆ ನೋಡ್ರಿ ಈ ಪ್ರಜಾಪ್ರಭುತ್ವದ ಮೂಲಕ ಅಥವಾ ಈಗ ಚುನಾವಣೆ ಮೂಲಕ ಚುನಾಯಿತವಾದಂತ ಸರ್ಕಾರ ಏನಿದೆಯಲ್ಲ ಇದೇನಾಗಿರಪ್ಪ ಅಂದ್ರೆ ಜನರಿಗೆ ಅಕೌಂಟೇಬಲ್ ಆಗಿರುತ್ತೆ, ಅಕೌಂಟೇಬಲ್ ಆಗಿರ್ಬೇಕಾಗತ್ತೆ. ಅಂದ್ರೆ ಈಗ ನೋಡ್ರಿ ಕರ್ನಾಟಕ ಸರ್ಕಾರದಲ್ಲಿ ಯಾವುದೇ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ಸರ್ಕಾರ ಬಂದ್ರು ಅದ್ರದ್ದು ಏನೇ ಡಿಸಿಷನ್ ತಗೊಂಡ್ರು ಕೂಡ ಏನಪ್ಪ ಅಂದ್ರೆ ಆ ಸರ್ಕಾರ ಏನಾಗಿರ್ಬೇಕು ಅಂದ್ರೆ ಜನರಿಗೆ ಅಕೌಂಟೇಬಲ್ ಆಗಿರ್ಬೇಕು. ಅದೇ ತರನಾಗಿ ಡೆಲ್ಲಿಯಲ್ಲಿ ಎಲೆಕ್ಟ್ ಆದಂತ ಗವರ್ಮೆಂಟ್ ಏನಾದ್ರೂ ಡಿಸಿಷನ್ ಅನ್ನ ತೆಗೆದುಕೊಂಡ್ರೆ ಅದು ಅಲ್ಲಿನ ಸರ್ಕಾರಕ್ಕೆ ಅಲ್ಲಿನ ಒಂದು ಜನರಿಗೆ ಏನಾಗಿರ್ಬೇಕಂದ್ರೆ ಅಕೌಂಟೇಬಲ್ ಆಗಿರಬೇಕು. ಹಾಗಾಗಿ ನೋಡ್ರಿ ಒಂದು ಕಾನ್ಸ್ಟಿಟ್ಯೂಷನಲ್ ಸ್ಕೀಮ್ ಒಳಗಡೆ ಏನಪ್ಪ ಅಂದ್ರೆ ಆರ್ಟಿಕಲ್ 239A ಕ್ಲಾಸ್ 3 ಪ್ರಕಾರ ಏನಪ್ಪ ಅಂದ್ರೆ ಈ ಒಂದು ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಡೆಲ್ಲಿಗೆ ನಾವೇನ್ ಕೊಟ್ಟಿದೀವಪ್ಪ ಅಂದ್ರೆ ಒಂದು ಶಾಸನಸಭೆಯ ಅಧಿಕಾರವನ್ನ ಕೊಟ್ಟಿದೀವಿ. ಅದು ಕೂಡ ಏನಪ್ಪ ಅಂದ್ರೆ ಪೂರ್ಣ ಪ್ರಮಾಣದ ಅಧಿಕಾರ ಇಲ್ಲ, ಬದಲಾಗಿ ಲಿಮಿಟೆಡ್ ಆಗಿದೆ.
ಎಸ್ಪೆಷಲಿ ಏನಪ್ಪಾ ಅಂದ್ರೆ ಬಹಳಷ್ಟು ಕಡೆ ನೋಡೋದಾದ್ರೆ ಬಹಳಷ್ಟು ರಾಜ್ಯಗಳಿಗೆ ನಾವು ಎಷ್ಟು ಅಧಿಕಾರಗಳನ್ನು ಕೊಟ್ಟಿದ್ವಲ್ಲ ಅಷ್ಟೇ ಅಧಿಕಾರಗಳನ್ನು ಕೂಡ ಕೊಟ್ಟಿದ್ವಿ. ಇದ್ರ ಜೊತೆಗೆ ನೋಡ್ರಿ ನಾವೇನ್ ಮಾಡಿದ್ವಿ ಅಂದ್ರೆ ಈ ಆರ್ಟಿಕಲ್ 239A ನ ಏನ್ ಆಡ್ ಮಾಡಿದಿವಲ್ಲ ಇದರಿಂದ ಏನಾಗಿದೆಯಪ್ಪ ಅಂದ್ರೆ ಒಂದು ಅಸಿಮೆಟ್ರಿಕ್ ಫೆಡರಲ್ ಮಾಡೆಲ್ ಕ್ರಿಯೇಟ್ ಆಗಿದೆ. ಅಂದ್ರೆ ಸಮಾನವಾಗಿದ್ದು ಒಂದು ಸಂಯುಕ್ತ ವ್ಯವಸ್ಥೆ ಅಲ್ಲಿ ಬರಬೇಕಾಗಿತ್ತು, ಬದಲಾಗಿ ಎಲ್ಲ ಏನಪ್ಪ ಅಂದ್ರೆ ಅಸಮಾನವಾದ ಅಥವಾ ನಾವೇನ್ ಹೇಳ್ಬೋದು ಅಂದ್ರೆ ಈ ಸಮಾನವಲ್ಲದ ಒಂದು ಏನಪ್ಪ ಅಂದ್ರೆ ಸಂಯುಕ್ತ ವ್ಯವಸ್ಥೆನ ನಾವೇನ್ ಮಾಡಿದ್ವಿ ಅಂದ್ರೆ ಸಂವಿಧಾನದ ಮೂಲಕ ಕ್ರಿಯೇಟ್ ಮಾಡಿದ್ವಿ. ಇದರಿಂದ ಏನಪ್ಪ ಅಂದ್ರೆ ಕೇಂದ್ರ ಸರ್ಕಾರ ಸೆಂಟ್ರಲ್ ಅಲ್ಲಿ ಇರುತ್ತೆ, ಅಂದ್ರೆ ಕೇಂದ್ರ ಸರ್ಕಾರ ಏನಪ್ಪ ಅಂದ್ರೆ ಸೆಂಟ್ರಲ್ ಅಲ್ಲಿ ಇರುತ್ತೆ. ಅದೇ ತರ ನೋಡ್ರಿ ರಾಜ್ಯ ಸರ್ಕಾರ ಏನಪ್ಪ ಅಂದ್ರೆ ಸ್ಥಳೀಯವಾಗಿ ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಆಫ್ ಡೆಲ್ಲಿ ಸರ್ಕಾರ ಏನಪ್ಪ ಅಂದ್ರೆ ಸ್ಥಳೀಯವಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ವಿ. ಇದೇನಾಗಿದೆ ಅಂದ್ರೆ ಅಸಿಮೆಟ್ರಿಕ್ ಫೆಡರಲ್ ಮಾಡರ್ ಅಂದ್ರೆ ನೋಡ್ರಿ ಸಮಾನವಾದ ಒಂದು ಸಂಯುಕ್ತ ವ್ಯವಸ್ಥೆ ಆಗಿದೆ. ಅದನ್ನು ಕೂಡ ನಾವೇನಪ್ಪ ಅಂದ್ರೆ ಸಂವಿಧಾನದ ಆರ್ಟಿಕಲ್ 239A ಮೂಲಕ ಕ್ರಿಯೇಟ್ ಅನ್ನ ಮಾಡಿದ್ವಿ ಅಂತ ಹೇಳಿ ಕೋರ್ಟ್ ಈ ತೀರ್ಪಿನಲ್ಲಿ ಹೇಳಿದೆ. ಅದೇ ತರ ನೋಡ್ರಿ May 11 ಏನಪ್ಪ ಅಂದ್ರೆ ಈ ಒಂದು ತೀರ್ಪಿನಲ್ಲಿ ಏನ್ ಹೇಳಿದಾರೆ ಅಂದ್ರೆ 2018 ಒಂದು ಸಾಂವಿಧಾನಿಕ ಪೀಠದ ತೀರ್ಪಿನಲ್ಲಿ ನೋಡ್ರಿ ಯಾವ ತರನಾಗಿ ಏನಪ್ಪಾ ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಆಫ್ ಡೆಲ್ಲಿಗೆ ನಾವೇನಪ್ಪ ಅಂದ್ರೆ ಯಾವ ತರನಾಗಿ ನಾವು ಪೂರ್ಣ ಪ್ರಮಾಣದ ರಾಜ್ಯ ಅಥವಾ ರಾಜ್ಯ ಅಂತ ಹೇಳಿ ಸ್ಟೇಟಸ್ ಕೊಡಲ್ಲ ಅನ್ನೋದ್ರ ಬಗ್ಗೆನು ಕೂಡ ಅವರು ಹೇಳಿದ್ದಾರೆ. ಅಂದ್ರೆ ಯಾಕೆ ನಾವು ಕೊಡೋದಿಲ್ಲ ಅನ್ನೋದನ್ನ ಏನ್ ಸಾಂವಿಧಾನಿಕ ಪೀಠ ಹೇಳಿತ್ತಲ್ಲ ಅದ್ರ ಬಗ್ಗೆನು ಕೂಡ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಜೊತೆಗೆ ನೋಡ್ರಿ ಈ ಕಾನ್ಸೆಪ್ಟ್ ಆಫ್ ಫೆಡರಲಿಸಂ ಅನ್ನೋದೇನಪ್ಪ ಅಂದ್ರೆ ಅಂದ್ರೆ ಈ ಒಂದು ಡೆಲ್ಲಿ ಸರ್ಕಾರಕ್ಕೆ ನಾವೇನಪ್ಪ ಅಂದ್ರೆ ರಾಜ್ಯ ಅಂತ ಪೂರ್ಣ ಪ್ರಮಾಣದ ಒಂದು ಏನಪ್ಪ ಅಂದ್ರೆ ಅಧಿಕಾರವನ್ನ ಕೊಡದೇ ಇದ್ರೂ ಕೂಡ ಏನಪ್ಪ ಅಂದ್ರೆ ಇಲ್ಲಿ ಸಂಯುಕ್ತ ವ್ಯವಸ್ಥೆ ಅನ್ನೋದು ಏನಪ್ಪ ಅಂದ್ರೆ ಇನ್ನೂ ಕೂಡ ಏನಾಗುತ್ತೆ ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಡೆಲ್ಲಿ ಅಥವಾ ಡೆಲ್ಲಿಯ ಸರ್ಕಾರ ಮತ್ತೆ ಏನಪ್ಪ ಅಂದ್ರೆ ಈ ಒಂದು ಕೇಂದ್ರ ಸರ್ಕಾರಕ್ಕೆ ಅಪ್ಲಿಕೇಬಲ್ ಆಗುತ್ತೆ ಅಂತ ಅವರು ಹೇಳಿದ್ದಾರೆ. ಕೋರ್ಟ್ ನೋಡ್ರಿ ಮತ್ತೆ ಏನ್ ಹೇಳ್ತಾ ಹೋಗಿದೆ ಅಂದ್ರೆ ಈ ಡೆಲ್ಲಿ ಸರ್ಕಾರದ ಏನಪ್ಪ ಅಂದ್ರೆ ಕಾರ್ಯಾಂಗದ ಅಧಿಕಾರಗಳ ಜೊತೆ ಜೊತೆಗೆ ಏನಪ್ಪ ಅಂದ್ರೆ ಡೆಲ್ಲಿ ಸರ್ಕಾರಕ್ಕೆ ಏನಪ್ಪ ಅಂದ್ರೆ ಶಾಸಕಾಂಗದ ಅಧಿಕಾರಗಳು ಕೂಡ ಏನಪ್ಪ ಅಂದ್ರೆ ಕೋ ಎಕ್ಸಿಸ್ಟೆನ್ಸ್ ಅಂದ್ರೆ ಜೊತೆ ಜೊತೆಯಾಗಿ ನಾವು ಕೊಟ್ಟಿದೀವಿ ಜೊತೆ ಜೊತೆಯಾಗಿ ಇದೇವೆ ಅಂತ ಹೇಳಿದ್ದಾರೆ. ನೋಡ್ರಿ ಇಲ್ಲಿ ಕಾರ್ಯಾಂಗದಲ್ಲಿ ಅವ್ರು ಏನ್ ಮಾಡ್ಬೋದಪ್ಪ ಅಂದ್ರೆ ಗವರ್ಮೆಂಟ್ ಎಲ್ಲಾ ಸಬ್ಜೆಕ್ಟ್ ಮೇಲೆ ಅಂದ್ರೆ ಅಲ್ಲಿ ಬರುವಂತ ಎಲ್ಲಾ ವಿಷಯಗಳ ಮೇಲೆ ಏನ್ ಮಾಡ್ಬೋದಪ್ಪ ಅಂದ್ರೆ ಅವರು ಒಂದು ಅಧಿಕಾರವನ್ನ ಚಲಾಯಿಸಬಹುದು, ಇನ್ಕ್ಲೂಡಿಂಗ್ ಏನಪ್ಪ ಅಂದ್ರೆ ಸರ್ವಿಸಸ್ ಮೇಲೂ ಕೂಡ ಅವರು ಅಧಿಕಾರವನ್ನ ಚಲಾಯಿಸಬಹುದು. ಆದ್ರೆ ಮೂರು ವಿಷಯಗಳ ಮೇಲೆ ಅವರು ಅಧಿಕಾರವನ್ನ ಚಲಾಯಿಸಕಾಗಲ್ಲ. ಯಾವ ಮೂರು ವಿಷಯಗಳಂತ ನಾನು ಆಗ್ಲೇ ಹೇಳಿದೀನಿ, ಪಬ್ಲಿಕ್ ಆರ್ಡರ್, ಪೊಲೀಸ್ ಮತ್ತೆ ಏನಪ್ಪ ಅಂದ್ರೆ ಲ್ಯಾಂಡ್ ಅನ್ನು ಮೂರು ವಿಷಯಗಳನ್ನ ಬಿಟ್ಟು ಎಲ್ಲಾ ವಿಷಯಗಳ ಮೇಲೆ ಏನಪ್ಪ ಅಂದ್ರೆ ಅಲ್ಲಿರುವಂತ ಎಕ್ಸಿಕ್ಯೂಟಿವ್ ಅಥವಾ ಕಾರ್ಯಾಂಗಕ್ಕೆ ಏನಪ್ಪ ಅಂದ್ರೆ ಅಧಿಕಾರ ಚಲಾಯಿಸುವಂತ ಅಧಿಕಾರವಿದೆ. ಅದ್ರ ಮೇಲೇನು ಕೂಡ ಅವ್ರು ಏನ್ ಮಾಡ್ಬೋದಪ್ಪ ಅಂದ್ರೆ ಶಾಸನಗಳನ್ನ ಅಥವಾ ಶಾಸಕಾಂಗದ ಅಧಿಕಾರಗಳನ್ನು ಕೂಡ ಚಲಾವಣೆ ಮಾಡಬಹುದು. ಅಂದ್ರೆ ಡೆಲ್ಲಿ ಗವರ್ಮೆಂಟ್ನ ಎಕ್ಸಿಕ್ಯೂಟಿವ್ ಪವರ್ಸ್ ಏನಿದೆಯಲ್ಲ ಕೇವಲ ಪೊಲೀಸ್ ಲ್ಯಾಂಡ್ ಮತ್ತೆ ಪಬ್ಲಿಕ್ ಆರ್ಡರ್ ಬಿಟ್ಟು ಎಲ್ಲಾ ಒಂದು ಆರ್ಡರ್ಸ್ ಎಲ್ಲಾ ಒಂದು ಸೇವೆಗಳ ಮೇಲೆ ಏನಪ್ಪ ಅಂದ್ರೆ ಅವರ ಅಧಿಕಾರ ಇದೆ. ಆ ಒಂದು ಸೇವೆಗಳ ಮೇಲೆ ಏನಪ್ಪ ಅಂದ್ರೆ ಅವರು ಶಾಸಕಾಂಗದ ಅಧಿಕಾರವನ್ನು ಕೂಡ ಚಲಾಯಿಸಿ ಅಲ್ಲಿ ಶಾಸನಗಳನ್ನ ಮಾಡಿ ಏನಪ್ಪ ಅಂದ್ರೆ ಹೊಸ ಹೊಸ ಕಾನೂನುಗಳನ್ನ ತರಬಹುದು ಅಂತಾನೆ ಏನಪ್ಪ ಅಂದ್ರೆ ಈ ಒಂದು ತೀರ್ಪಿಲಿ ಹೇಳಿದೆ. ಹಾಗಾದ್ರೆ ಈ ಸುಗ್ರೀವಾಜ್ಞೆ ಇದೆ ನೋಡ್ರಿ, ಮತ್ತೆ ಈ ಸುಗ್ರೀವಾಜ್ಞೆ ಮತ್ತೆ ಏನಪ್ಪ ಅಂದ್ರೆ ಈ ಒಂದು ತೀರ್ಪು ಎಲ್ ಜಿಯ ಒಂದು ಅಧಿಕಾರದ ಬಗ್ಗೆ ಏನ್ ಹೇಳುತ್ತಪ್ಪ ಅಂದ್ರೆ ನೋಡ್ರಿ ಈ ಒಂದು ಸುಗ್ರೀವಾಜ್ಞೆ ಮೂಲಕ ಏನಪ್ಪಾ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಏನಿದ್ದಾರಲ್ಲ ಇವ್ರನ್ನ ಏನ್ ಮಾಡಿದ್ರ ಅಂದ್ರೆ ಅಧಿಕಾರದಲ್ಲಿ ಮತ್ತೆ ಡ್ರೈವಿಂಗ್ ಸೀಟ್ ಸಾಲೆ ಅಥವಾ ಡ್ರೈವರ್ ಸೀಟ್ ಅಲ್ಲಿ ತಗೊಂಬಂದಿದ್ದಾರೆ. ಸೊ ಈಗ ನೋಡ್ರಿ ನ್ಯಾಷನಲ್ ಕ್ಯಾಪಿಟಲ್ ಸಿವಿಲ್ ಸರ್ವಿಸ್ ಅಥಾರಿಟಿ ಏನೇ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡ್ರೆ ಅದ್ರ ಮೇಲೆ ಏನಪ್ಪಾ ಅಂದ್ರೆ ಫೈನಲ್ ಡಿಸಿಷನ್ ಅನ್ನ ತೆಗೆದುಕೊಳ್ಳುವಂತ ಅಧಿಕಾರ ಯಾರಿಗೆ ಕೊಟ್ಟಿದ್ರೆ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಕೊಟ್ಟಿದ್ದಾರೆ. ಯಾಕಂದ್ರೆ ಮೂರು ಮೆಂಬರ್ಸ್ ಅಲ್ಲಿ ನೋಡ್ರಿ ಏನಾದ್ರೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂದ್ರೆ ಯಾರು ತೆಗೆದುಕೊಳ್ಬೇಕಪ್ಪ ಅಂತ ಹೇಳಿದ್ರೆ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ಗೆ ಅಂತ ಹೇಳಿದ್ರೆ, ಹಾಗಾಗಿ ಫೈನಲ್ ಡಿಸಿಷನ್ಸ್ ನ ಏನ್ ಮಾಡ್ತಾರಪ್ಪ ಅಂದ್ರೆ ಲೆಫ್ಟಿನೆಂಟ್ ಗವರ್ನರೇ ತೆಗೆದುಕೊಳ್ತಾರೆ. ಎಸ್ಪೆಷಲಿ ಏನಪ್ಪ ಅಂದ್ರೆ ಅದು ಸೇವೆಗಳ ಕುರಿತು ಇದ್ರೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ಲೆಫ್ಟಿನೆಂಟ್ ಗವರ್ನರೇ ತೆಗೆದುಕೊಳ್ತಾರೆ. ನೋಡ್ರಿ ಇದು ಏನ್ ಹೇಳುತ್ತೆ ಅಪ್ಪ ಅಂದ್ರೆ ಈಗ ನೋಡ್ರಿ 2018 ಏನ್ ಹೇಳಿದಾರೆ ಅಂದ್ರೆ ಒಂದು ಸಾಂವಿಧಾನಿಕ ಪೀಠ ಏನ್ ಹೇಳಿದೆ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಪವರ್ಸ್ ಏನಿದೆ ಅಧಿಕಾರಗಳನ್ನ ಏನಪ್ಪ ಅಂದ್ರೆ 2018 ಅವ್ರು ಏನ್ ಮಾಡಿದ್ರು ಅಂದ್ರೆ ಕಮ್ಮಿ ಮಾಡಿದ್ದಾರೆ. ಅಷ್ಟಾದ್ರೂ ಕೂಡ ಏನಪ್ಪ ಅಂದ್ರೆ ಈ ಸುಗ್ರೀವಾಜ್ಞೆ ಮೂಲಕ ಅದನ್ನ ಚೇಂಜ್ ಮಾಡ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ May 11 ಜಜ್ಮೆಂಟ್ ಏನ್ ಹೇಳ್ತಾ ಇದಾರೆ ಅಂದ್ರೆ 2018 ಸಾಂವಿಧಾನಿಕ ಪೀಠ ಏನ್ ಹೇಳಿತ್ತಪ್ಪ ಅಂದ್ರೆ ಲೆಫ್ಟಿನೆಂಟ್ ಗವರ್ನರ್ ಏನಾದ್ರೂ ನಿರ್ಧಾರಗಳನ್ನ ತೆಗೆದುಕೊಂಡ್ರೆ ಈ ನಿರ್ಧಾರಗಳನ್ನ ಯಾವ್ದ್ರ ಮೇಲೆ ತೆಗೆದುಕೊಳ್ಬೇಕಪ್ಪ ಅಂದ್ರೆ ಈ ನೋಡ್ರಿ ಮಂತ್ರಿ ಮಂಡಲ ಏನಿದೆ ಕೌನ್ಸಿಲ್ ಆಫ್ ಮಿನಿಸ್ಟರ್ ಅಂದ್ರೆ ಈ ದಿಲ್ಲಿ ಸರ್ಕಾರದ ಮಂತ್ರಿ ಮಂಡಲದ ಏಡ್ ಅಂಡ್ ಅಡ್ವೈಸ್ ಅಂದ್ರೆ ನೋಡ್ರಿ ಅವರ ಸಲಹೆ ಮತ್ತೆ ಸೂಚನೆ ಮೇರೆಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಹೊರತಾಗಿ ಅವರ ಡಿಸ್ಕ್ರಿಷನ್ ಅಥವಾ ಅವರ ವಿವೇಚನೆ ಮೇಲೆ ನಿರ್ಧಾರವನ್ನ ತೆಗೆದುಕೊಳ್ಬಾರ್ದು ಅಂತ ಹೇಳಿದ್ರು. ಎಸ್ಪೆಷಲಿ ಆರ್ಟಿಕಲ್ 239A Clause 4 ಅಲ್ಲಿ ಏನಪ್ಪ ಅಂದ್ರೆ ಇದನ್ನ ಕೊಟ್ಟಿದ್ದಾರೆ. ಅಂದ್ರೆ ಯಾವಾಗ ಲೆಫ್ಟಿನೆಂಟ್ ಗವರ್ನರ್ ಅವರ ಎಕ್ಸಿಕ್ಯೂಟಿವ್ ಪವರ್ಸ್ ಅನ್ನ ಚಲಾಯಿಸಬಹುದಪ್ಪ ಅಂದ್ರೆ ಏನು ಈ ಒಂದು ಡೆಲ್ಲಿಯ ಒಂದು ಮಂತ್ರಿ ಮಂಡಳ ಇದೆ ಆ ಮಂತ್ರಿ ಮಂಡಳದ ಏನಪ್ಪ ಅಂದ್ರೆ ಏಡ್ ಅಂಡ್ ಅಡ್ವೈಸ್ ಅಥವಾ ನಾವೇನಂತ ಹೇಳ್ಬೋದಪ್ಪ ಅಂದ್ರೆ ಸಲಹೆ ಮತ್ತೆ ಸೂಚನೆ ಮೇರೆಗೆ ಅವ್ರ ಏನ್ ಮಾಡ್ಬೋದಪ್ಪ ಅಂದ್ರೆ ತಮ್ಮ ನಿರ್ಧಾರಗಳನ್ನ ತೆಗೆದುಕೊಳ್ಬಹುದು ಅಂತ ಹೇಳಿದ್ರು. ಎಸ್ಪೆಷಲಿ ನೋಡ್ರಿ ಯಾವೆಲ್ಲ ವಿಷಯಗಳೇನಪ್ಪ ಅಂದ್ರೆ ಡೆಲ್ಲಿ ಲೆಜಿಸ್ಲೇಟಿವ್
ಡೊಮೈನ್ ಒಳಗೆ ಬರುತ್ತೆ. ಅಂದ್ರೆ ಡೆಲ್ಲಿ ಸರ್ಕಾರದ ಒಂದು ಶಾಸಕಾಂಗದ ವಿಷಯದಲ್ಲಿ ಬರುತ್ತಲ್ಲ ಆ ವಿಷಯಗಳಲ್ಲಿ ಮಾತ್ರ ಏನಪ್ಪ ಅಂದ್ರೆ ಈ ತರದ ಒಂದು ಏನ್ ಮಾಡ್ಬೇಕಂದ್ರೆ ಮಂತ್ರಿ ಮಂಡಲ ಸಲಹೆ ಮತ್ತೆ ಸೂಚನೆ ಮೇರೆಗೆ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಬದಲಾಗಿ ಅವರ ವಿವೇಚನೆ ಮೇಲೆ ತೆಗೆದುಕೊಳ್ಬಾರ್ದಂತ ಹೇಳಿದ್ರು. ಜೊತೆಗೆ ನೋಡ್ರಿ, ಇದ್ರ ಜೊತೆಗೆ ಏನ್ ಹೇಳಿದ್ರಪ್ಪ ಅಂದ್ರೆ ಕೋರ್ಟ್ ಈ ಒಂದು ಲೆಫ್ಟಿನೆಂಟ್ ಗವರ್ನರ್ ಪವರ್ ಏನಿದೆಯಲ್ಲ ಅದನ್ನೇನ್ ಮಾಡಿದ್ರಪ್ಪ ಅಂದ್ರೆ ಲಿಮಿಟೆಡ್ ಡಿಸ್ಕ್ರಿಷನ್ ಪವರ್ ಮಾಡಿದ್ರು. ಅಂದ್ರೆ ನಿಮ್ಮ ವಿವೇಚನೆ ಏನಿದೆಯಲ್ಲ ಅದನ್ನ ಹೆಚ್ಚಿಗೆ ಮಾಡ್ಬೇಡ್ರಿ, ಬದಲಾಗಿ ಲಿಮಿಟೆಡ್ ಆಗಿ ಯೂಸ್ ಮಾಡ್ರಿ, ಮತ್ತೆ ಕೇರ್ಫುಲ್ ಆಗಿ ಅದನ್ನ ಎಕ್ಸಸೈಸ್ ಮಾಡ್ರಿ ಅಂತ ಹೇಳಿದ್ರು. ಜೊತೆಗೆ ಏನಪ್ಪ ಅಂದ್ರೆ ನೀವು ಲೆಫ್ಟಿನೆಂಟ್ ಗವರ್ನರ್ ಏನಿದ್ದೀರಲ್ಲ ಆ ಎಲ್ಲಾ ನಿಮ್ಮ ಎಲ್ಲಾ ಡಿಸಿಷನ್ಸ್ ಅಥವಾ ನಿಮಗೆ ಬಂದಂತ ಎಲ್ಲಾ ಮ್ಯಾಟರ್ ಅನ್ನು ಕೂಡ ನೀವೇನಪ್ಪ ಅಂದ್ರೆ ಪ್ರೆಸಿಡೆಂಟ್ ಗೆ ರೆಫರ್ ಮಾಡಂಗಿಲ್ಲ. ಅಂದ್ರೆ ಲೆಫ್ಟಿನೆಂಟ್ ಗೆ ಗವರ್ನರ್ ಗೆ ಬರುವಂತ ಎಲ್ಲಾ ವಿಷಯಗಳನ್ನು ಕೂಡ ನೀವೇನಪ್ಪ ಅಂದ್ರೆ ಪ್ರೆಸಿಡೆಂಟ್ ಗೆ ರೆಫರ್ ಮಾಡಬಹುದು. ಇಂಪಾರ್ಟೆಂಟ್ ಇದ್ದಿದ್ ಮಾತ್ರ ಏನ್ ಮಾಡ್ಬೇಕಪ್ಪ ಅಂದ್ರೆ ಪ್ರೆಸಿಡೆಂಟ್ ಗೆ ರೆಫರ್ ಮಾಡ್ಬೇಕು. ಜೊತೆಗೆ ನೀವು ಲಿಮಿಟೆಡ್ ಡಿಸ್ಕ್ರಿಷನ್ ಪವರ್ ಒಳಗೆ ಅಥವಾ ತುಂಬಾ ಕಡಿಮೆ ನಿಮ್ಮ ವಿವೇಚನಾ ಅಧಿಕಾರವನ್ನ ಬಳಸಿ, ಎಸ್ಪೆಷಲಿ ನೋಡ್ರಿ ಅಲ್ಲಿರುವಂತ ಜನರ ಒಂದು ಹಿತಾಸಕ್ತಿಯಲ್ಲಿ ಮತ್ತೆ ಅವರ ಒಂದು ಫೈನಾನ್ಸ್ ದೃಷ್ಟಿಯಿಂದ ನೀವು ಡಿಸಿಷನ್ ಅನ್ನ ತೆಗೆದುಕೊಳ್ಬೇಕಂತ ಹೇಳಿ 2018 ಜಜ್ಮೆಂಟ್ ಅಲ್ಲಿ ಏನಪ್ಪ ಅಂದ್ರೆ ಹೇಳಿದ್ರು. ಹಾಗಾದ್ರೆ ಮುಂದೇನಾಗತ್ತೆ ಅಂದ್ರೆ ನೋಡ್ರಿ, ಈ ಒಂದು ಸುಗ್ರೀವಾಜ್ಞೆ ತಗೊಂಬಂದಿದ್ರಲ್ಲ, ಈ ಸುಗ್ರೀವಾಜ್ಞೆ ನೋಡ್ರಿ ನ್ಯಾಯಾಂಗ ವಿಮರ್ಶೆ ಅಥವಾ ಜುಡಿಷಿಯಲ್ ರಿವ್ಯೂ ಹಿಂದ್ಗಡೆ ಏನಿದೆ ಅಂದ್ರೆ ನ್ಯಾಯಾಂಗದವರು ಕೂಡ ಇದನ್ನ ಏನ್ ಮಾಡಬಹುದಪ್ಪ ಅಂದ್ರೆ ರಿವ್ಯೂ ಮಾಡಬಹುದು ಮತ್ತೆ ವಿಮರ್ಶೆನ ಮಾಡಬಹುದು. ಸೊ ನೋಡ್ರಿ 2023 ಆರ್ಡಿನೆನ್ಸ್ ಏನ್ ತಗೊಂಬಂದಿದ್ರಲ್ಲ ಇದನ್ನ ನೋಡ್ರಿ ಈ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿದ್ರೆ ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಕೇಂದ್ರ ಸರ್ಕಾರ ನೋಡ್ರಿ ಎಕ್ಸ್ಟ್ರಾಆರ್ಡಿನರಿ ಮತ್ತೆ ಎಮರ್ಜೆನ್ಸಿ ಸಿಚುವೇಶನ್ಸ್ ನ ಹೇಳಬೇಕು. ಅಂದ್ರೆ ಈ ಒಂದು ಆರ್ಡಿನೆನ್ಸ್ ಅನ್ನ ತರಕ್ಕೆ ಅಥವಾ ಈ ಒಂದು ಸುಗ್ರೀವಾಜ್ಞೆಯನ್ನ ತರಕ್ಕೆ ನಮಗೆ ಆರ್ಡಿನರಿ ಅಲ್ಲ ಎಕ್ಸ್ಟ್ರಾಆರ್ಡಿನರಿ ಸರ್ಕಮ್ಸ್ಟೆನ್ಸ್ ಬಂತು, ಅದಕ್ಕೋಸ್ಕರ ಮತ್ತೆ ಏನಪ್ಪ ಅಂದ್ರೆ ಎಮರ್ಜೆನ್ಸಿ ಸಿಚುವೇಶನ್ಸ್ ಬಂತು, ಅಂದ್ರೆ ತುರ್ತು ಪರಿಸ್ಥಿತಿಗಳು ಬಂತು, ಹಾಗಾಗಿ ನಾವು ಈ ಸುಗ್ರೀವಾಜ್ಞೆಯನ್ನ ತಂದ್ವಿ ಅಂತ ಪ್ರೂವ್ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಸಂದರ್ಭಗಳನ್ನ ಹೇಳಬೇಕಾಗತ್ತೆ. ಜೊತೆಗೆ ನೋಡ್ರಿ ಅವಾಗ ಮಾತ್ರ ನೋಡ್ರಿ ಅವ್ರ ಏನ್ ಮಾಡಬಹುದು ಅಂದ್ರೆ ಆರ್ಡಿನೆನ್ಸ್ ಅನ್ನ ಪ್ರಮೋಟ್ ಅನ್ನ ಮಾಡಬಹುದು ಅಥವಾ ಸುಗ್ರೀವಾಜ್ಞೆಯನ್ನ ಜಾರಿಗೆ ತರಬಹುದು. ಎಸ್ಪೆಷಲಿ ಏನಪ್ಪ ಅಂದ್ರೆ 2 ದಿನಗಳ ಹಿಂದೆ ಅಥವಾ ಕೆಲವು ದಿನಗಳ ಹಿಂದೆನೆ ಏನ್ ಮಾಡಿದ್ರಪ್ಪ ಅಂದ್ರೆ ಒಂದು ಸಾಂವಿಧಾನಿಕ ಪೀಠ ಈ ವಿಷಯವನ್ನ ಕ್ಲಿಯರ್ ಮಾಡಿದ್ಮೇಲೆ ಏನಪ್ಪ ಅಂದ್ರೆ ಕೇಂದ್ರ ಸರ್ಕಾರ ಏನು ಆರ್ಡಿನೆನ್ಸ್ ತಂದಿದ್ದಲ್ಲ ಅದಕ್ಕೆ ಅವರು ಎಮರ್ಜೆನ್ಸ್ ಸಿಚುವೇಶನ್ಸ್ ಮತ್ತೆ ಎಕ್ಸ್ಟ್ರಾ ಆರ್ಡಿನರಿ ಸರ್ಕಮ್ಸ್ಟೆನ್ಸ್ ಅನ್ನ ಕೊಡಬೇಕಾಗತ್ತೆ. ಇದ್ರ ಜೊತೆಗೆ ನೋಡ್ರಿ ಇನ್ನೂ ಒಂದು ಸಾಂವಿಧಾನಿಕ ಪೀಠ ಆದಂತ ಡಿಸಿ ವಡಾವಾ ವರ್ಸಸ್ ಸ್ಟೇಟ್ ಆಫ್ ಬಿಹಾರದಲ್ಲಿ ಏನ್ ಹೇಳಿದಾರೆ ಅಂದ್ರೆ ನೋಡ್ರಿ ಎಕ್ಸಿಕ್ಯೂಟಿವ್ ಪವರ್ ಏನಿದೆ ಅಂದ್ರೆ ಕಾರ್ಯಾಂಗದ ಒಂದು ಶಕ್ತಿ ಏನಿದೆ ಅಥವಾ ಕಾರ್ಯಾಂಗದ ಅಧಿಕಾರದ ಮೂಲಕ ಏನಪ್ಪ ಅಂದ್ರೆ ನೀವೇನ್ ಸುಗ್ರೀವಾಜ್ಞೆನ ತರ್ತೀರಲ್ಲ ಈ ಸುಗ್ರೀವಾಜ್ಞೆ ಏನಿರ್ಬೇಕಪ್ಪ ಅಂದ್ರೆ ಎಲ್ಲರ ಹಿತಾಸಕ್ತಿಯಲ್ಲಿ ಇರಬೇಕು. ಆದ್ರೆ ನೀವೇನ್ ಮಾಡ್ತಿರೋದ್ರೆ ಈ ಒಂದು ಸುಗ್ರೀವಾಜ್ಞೆಯನ್ನ ತಂದು ನಿಮ್ಮ ಪೊಲಿಟಿಕಲ್ ಎಂಡ್ಸ್ ಏನಿದೆ ಅವುಗಳನ್ನ ಮಾತ್ರ ಫುಲ್ಫಿಲ್ ಮಾಡ್ತಿದ್ರೆ, ಅಂದ್ರೆ ನಿಮ್ಮ ರಾಜಕೀಯ ಹಿತಾಸಕ್ತಿಗಳನ್ನ ಫುಲ್ಫಿಲ್ ಮಾಡ್ತಿದ್ರೆ ಹೊರತಾಗಿ ಏನಪ್ಪ ಅಂದ್ರೆ ನಿಮ್ ಜನರ ಹಿತಾಸಕ್ತಿನ ಮಾಡ್ತಿಲ್ಲ. ಹಾಗಾಗಿ ನೋಡ್ರಿ ಈ ಸುಗ್ರೀವಾಜ್ಞೆ ತರದೇನಿದೆಯಲ್ಲ ಇವುಗಳೇನಪ್ಪ ಅಂದ್ರೆ ನಿಮ್ಮ ರಾಜಕೀಯ ಹಿತಾಸಕ್ತಿಗಳನ್ನ ಫುಲ್ಫಿಲ್ ಮಾಡಬಾರ್ದು, ಬದಲಾಗಿ ಜನರ ಹಿತಾಸಕ್ತಿನ ಫುಲ್ಫಿಲ್ ಮಾಡ್ಬೇಕಂತೇಳಿ ಡಿಸಿ ವಡಾ ವರ್ಸಸ್ ಬಿಹಾರ ಕೇಸಲ್ಲಿ ಹೇಳಿದ್ದಾರೆ. ನೋಡ್ರಿ ಅದೇ ತರನಾಗಿ ನಮ್ಮ ನೆಕ್ಸ್ಟ್ ಎಡಿಟೋರಿಯಲ್ ಏನಿದೆ ಅಂದ್ರೆ ಕರ್ನಾಟಕ ನ್ಯೂ ಎಟ್ ಡಾಂಟಿಂಗ್ ಜರ್ನಿ ಆಫ್ ಡೆವಲಪ್ಮೆಂಟ್. ಸೊ ನೋಡ್ರಿ ಯಾವ ತರನಾಗಿ ಕರ್ನಾಟಕ ಡೆವಲಪ್ಮೆಂಟ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ಶ್ರೀವತ್ಸವ್ ಕೃಷ್ಣ IAS ಆಫೀಸರ್ ಅವರು ಏನಪ್ಪ ಅಂದ್ರೆ ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಅನ್ನ ಮಾಡಿದ್ದಾರೆ. ಸೊ ನೋಡ್ರಿ ಇವರೇನಪ್ಪ ಅಂದ್ರೆ ಕರ್ನಾಟಕದಲ್ಲಿ 1988 ಆಗಸ್ಟ್ರಿಂದಾನೇ ಕೆಲಸ ಮಾಡ್ತಿದ್ದಾರೆ. ಸೊ ನೋಡ್ರಿ 35 ವರ್ಷಗಳು ಏನಪ್ಪ ಅಂದ್ರೆ 22 ತರನಾದಂತ ಕಾನ್ಫಿಗರೇಷನ್ ಅಥವಾ 22 ತರನಾದಂತ ಸರ್ಕಾರಗಳು ಬಂದಿದೆ. ಹಾಗಾಗಿ ನೋಡ್ರಿ ಪ್ರತಿಯೊಂದು ಸರ್ಕಾರದ ಒಂದು ಎವರೇಜ್ ಡ್ಯೂರೇಷನ್ ಅಥವಾ ಸರಾಸರಿ ನಾವು 18 ತಿಂಗಳು ಅಂತ ಇಟ್ಕೊಂಡ್ರು ಕೂಡ ಏನಪ್ಪ ಅಂದ್ರೆ ಕರ್ನಾಟಕ ಡಾಟಾವನ್ನ ನಾವು ನೋಡಿದಾಗ ಅಂದ್ರೆ ಅದ್ರದ್ದೇನು ಅಚೀವ್ಮೆಂಟ್ ಡಾಟಾ ಏನಿದೆ ಮತ್ತೆ ಸರ್ಕಾರ ಇದ್ದಂತ ಒಂದು ಸರ್ಕಾರ ನೋಡ್ರಿ 18 ತಿಂಗಳು ಅಂತ ಹೇಳಿದ್ರೆ ನೋಡ್ರಿ ನಮ್ಗೆ ವಂಡರ್ ಅನ್ಸುತ್ತೆ. ಯಾಕಂದ್ರೆ ರಾಜ್ಯ ಸರ್ಕಾರ ಇಷ್ಟು ಡೆವಲಪ್ಮೆಂಟ್ ಆಗಿದೆಯಲ್ಲ ಆ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ ಈ ಒಂದು ಡಾಟಾ ಇಂದ ನಾವು ಹಿನ್ನಡೆ ಮಾಡಕ್ಕಾಗಲ್ಲ. ಅಂದ್ರೆ 35 ವರ್ಷದಲ್ಲಿ 22 ಬೇರೆ ಬೇರೆ ತರನಾದಂತ ಸರ್ಕಾರ ನೋಡ್ರಿ, ನಾನು ಪಾರ್ಟಿ ಅಂತ ಹೇಳ್ತಿಲ್ಲ ಬದಲಾಗಿ ಸರ್ಕಾರ ಅಂತ ಹೇಳ್ತಿದ್ದೀನಿ. ಇತ್ತೀಚೆಗೆ ನಡೆದಂತ ಬಿಜೆಪಿ ಒಂದು ಅಧಿಕಾರವನ್ನೇ ತೆಗೆದುಕೊಂಡ್ರೆ 3.5 ವರ್ಷದಲ್ಲಿ 2 ವರ್ಷ ಯಡಿಯೂರಪ್ಪನವರ ಗವರ್ಮೆಂಟ್, ಇನ್ನು 1.5 ವರ್ಷ ಬೊಮ್ಮಾಯಿ ಗವರ್ಮೆಂಟ್ ಅಂತ ನಾವೇನ್ ಹೇಳ್ತೀವಲ್ಲ ಈ ತರನ ಅಂತ 22 ಸರ್ಕಾರಗಳಾಗಿದೆ. ಅವುಗಳ ಸರಾಸರಿ ತಿಂಗಳುಗಳು ಎಷ್ಟಾಗಿದೆಪ್ಪ ಅಂದ್ರೆ 18 ತಿಂಗಳುಗಳು ಸರಾಸರಿ ಆಗಿದಾವೆ. ಈಗ ನೋಡ್ರಿ ಕರ್ನಾಟಕ ಏನ್ ಮಾಡ್ಬೇಕಂತ ಮಾಡಿದೆಪ್ಪ ಅಂದ್ರೆ 1 ಟ್ರಿಲಿಯನ್ ಆರ್ಥಿಕತೆ ಆಗ್ಬೇಕಂತೇಳಿ ತನ್ನ ಒಂದು ಆಸ್ಪಿರೇಷನ್ ಅಥವಾ ಆಕಾಂಕ್ಷೆಯನ್ನ ಇಟ್ಕೊಂಡಿದೆ. ಅದು ಕೂಡ ಏನಪ್ಪ ಅಂದ್ರೆ 2032 ಹೊತ್ತಿಗೆ. ಅದಕ್ಕೋಸ್ಕರ ನೋಡ್ರಿ ಪ್ರತಿ ವರ್ಷ ಏನಪ್ಪ ಅಂದ್ರೆ 17-18% ಏನಪ್ಪ ಅಂದ್ರೆ ಕಂಪೌಂಡ್ ಆನ್ಯುವಲ್ ಗ್ರೋತ್ ರೇಟ್ ಅಲ್ಲಿ ಬೆಳಿಬೇಕಾಗುತ್ತೆ. ಎಸ್ಪೆಷಲಿ ನಮ್ಮ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂದ್ರೆ GDP ಏನಿರುತ್ತಲ್ಲ ಅದೇ ತರ ನೋಡ್ರಿ GSTP ಅಂತೇಳಿ ರಾಜ್ಯಕ್ಕೆ ಇರುತ್ತೆ. ಅವಾಗ ಮಾತ್ರ ನಾವೇನಪ್ಪ ಅಂದ್ರೆ ಮುಂದಿನ ಒಂದು ದಶಕದಲ್ಲಿ ಏನಪ್ಪ ಅಂದ್ರೆ $1 ಟ್ರಿಲಿಯನ್ ಎಕಾನಮಿನ ಅಚೀವ್ ಮಾಡಬಹುದು. ಆದ್ರೆ ನೋಡ್ರಿ ನಮ್ಮ ಈಗ ಏನಪ್ಪ ಅಂದ್ರೆ ಕಂಪೌಂಡ್ ಆನ್ಯುವಲ್ ಗ್ರೋತ್ ರೇಟ್ ಎಷ್ಟಿದೆ ಅಂದ್ರೆ 13% ಇದೆ. ಹಾಗಾಗಿ ನಾವು ಇದನ್ನ ಏನಪ್ಪ ಅಂದ್ರೆ ಇನ್ನೂ ಕೂಡ ಜಾಸ್ತಿ ಮಾಡ್ಬೇಕಾಗತ್ತೆ. ಅದೇ ತರ ನೋಡ್ರಿ 2022-23 ಏನಪ್ಪ ಅಂದ್ರೆ ಪರ್ ಕ್ಯಾಪಿಟಾ ಇನ್ಕಮ್ ಅಥವಾ ನಾವೇನ್ ಹೇಳ್ಬೋದಪ್ಪ ಅಂದ್ರೆ
ತಲಾ ಆದಾಯ ಎಸ್ಪೆಷಲಿ ರಾಜ್ಯ ಸರ್ಕಾರದ ಜಿಡಿಪಿ ಅನ್ನ ತೆಗೆದುಕೊಂಡ್ರೆ ಅಥವಾ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅನ್ನ ತೆಗೆದುಕೊಂಡ್ರೆ ಪ್ರಾಡಕ್ಟ್ ಪರ್ ಕ್ಯಾಪಿಟ ಅಥವಾ ತಲಾ ಆದಾಯವನ್ನ ತೆಗೆದುಕೊಂಡ್ರೆ ಇದೇನಿದೆ ಅಂದ್ರೆ 4,000 ಡಾಲರ್ ಇದೆ. ಅದೇ ನೋಡ್ರಿ ನಮ್ಮ ಜಿಡಿಪಿಯ ನಮ್ಮ ದೇಶದ ಜಿಡಿಪಿಯ ತಲಾ ಆದಾಯವನ್ನ ತೆಗೆದುಕೊಂಡ್ರೆ ಕೇವಲ 2,000 ಡಾಲರ್ ಇದೆ. ಅದ್ರದ ಆಲ್ಮೋಸ್ಟ್ ಡಬಲ್ ಏನಿದೆ ಅಂದ್ರೆ ನಮ್ಮ ರಾಜ್ಯ ಸರ್ಕಾರದಿದೆ. ಅದೇ ತರ ನೋಡ್ರಿ ನಮ್ಮ ರಾಜ್ಯದ ಜಿಡಿಪಿ ಎಷ್ಟಿದೆ ಅಂದ್ರೆ 250 ಬಿಲಿಯನ್ ಡಾಲರ್ ಇದೆ. ಅಂದ್ರೆ 250 ಬಿಲಿಯನ್ ಡಾಲರ್ ಇದೆ. ಆದ್ರೆ ಈ ಡಿಸ್ಟ್ರಿಬ್ಯೂಷನ್ಸ್ ಏನಾಗಿದೆ ಅಂದ್ರೆ ಪ್ರಾಪರ್ ಆಗಿಲ್ಲ, ಅಂದ್ರೆ ಇಂಪ್ರಾಪರ್ ಆಗಿದೆ. ಎಸ್ಪೆಷಲಿ ನೋಡ್ರಿ ಹೆಚ್ಚಿನ ಒಂದು ಡಿಸ್ಟ್ರಿಬ್ಯೂಷನ್ಸ್ ಅಥವಾ ಹೆಚ್ಚಿನ ಹಣ ಎಲ್ಲಿಂದ ಬರುತ್ತೆ ಅಂದ್ರೆ ನಿಮಗೆ ಗೊತ್ತು, ಸೇವಾ ವಲಯದಿಂದ ಬರುತ್ತೆ. ಅದರಲ್ಲಿ ನೋಡ್ರಿ 60 ಬಿಲಿಯನ್ ಡಾಲರ್ ಏನಿದೆಯಲ್ಲ ಅದು ಡಿಜಿಟಲ್ ಎಕಾನಮಿಯಿಂದ ಬರುತ್ತೆ. ಆಮೇಲೆ ಈ ಡಿಜಿಟಲ್ ಆರ್ಥಿಕತೆಯಿಂದ ಬರುವಂತಹ ಹಣನು ಕೂಡ ಏನಪ್ಪ ಅಂದ್ರೆ ಹೆಚ್ಚಿಗೆ ಎಲ್ಲಿದೆ ಅಂದ್ರೆ ಬೆಂಗಳೂರಿಂದನೇ ಬರುತ್ತೆ. ಅಂದ್ರೆ ಬೆಂಗಳೂರಿನಿಂದ ಏನಪ್ಪ ಅಂದ್ರೆ ನಮಗೆ ಪ್ರತಿ ವರ್ಷ 60 ಬಿಲಿಯನ್ ಡಾಲರ್ ಅಷ್ಟು ಏನಪ್ಪ ಅಂದ್ರೆ ನಮ್ಮ ಆರ್ಥಿಕತೆಗೆ ಕೊಡುಗೆ ಬರುತ್ತೆ, ಕರ್ನಾಟಕ ರಾಜ್ಯದ ಆರ್ಥಿಕತೆಗೆ ಕೊಡುಗೆಯನ್ನ ಕೊಡುತ್ತೆ. ಆಮೇಲೆ ನೋಡ್ರಿ ಬೆಂಗಳೂರು ನಗರದ ನಾವು ಮೂಲ ಸೌಕರ್ಯವನ್ನ ತೆಗೆದುಕೊಂಡ್ರೆ ಈ ನಗರದ ಮೂಲ ಸೌಕರ್ಯವನ್ನ ಏನಪ್ಪ ಅಂದ್ರೆ ತ್ವರಿತ ಬೆಳವಣಿಗೆಗೋಸ್ಕರ ಮಾಡಿದಂತ ಮೂಲ ಸೌಕರ್ಯವಾಗಿಲ್ಲ. ಅಂದ್ರೆ ತ್ವರಿತವಾಗಿ ಯಾವ ತರನಾಗಿ ಬೆಳವಣಿಗೆ ಆಗೋದಕ್ಕೆ ಸಿಟಿಯ ಒಂದು ಮೂಲ ಸೌಕರ್ಯ ಇರುತ್ತಲ್ಲ ಅಂತ ಮೂಲ ಸೌಕರ್ಯವನ್ನ ನಾವಿಲ್ಲಿ ಕೊಟ್ಟಿಲ್ಲ ಅಥವಾ ಆ ಮೂಲ ಸೌಕರ್ಯದ ವೇದಲ್ಲಿ ನಾವು ಇದನ್ನ ಕಟ್ಟಿಲ್ಲ. ಅದಕ್ಕೋಸ್ಕರ ನೋಡ್ರಿ ನಾವೇನಪ್ಪ ಅಂದ್ರೆ ಸ್ಯಾಟಲೈಟ್ ಟೆಕ್ನಾಲಜಿ ಅಥವಾ ಬೇರೆ ಬೇರೆ ಕ್ಲಸ್ಟರ್ಸ್ ಗಳನ್ನ ಡೆವಲಪ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಏನಪ್ಪ ಅಂದ್ರೆ ಈಗ ನೋಡ್ರಿ ನೀವು ತೆಲಂಗಾಣ ತೆಗೆದುಕೊಂಡ್ರೆ ಸೈಬರಾಬಾದ್ ಅಂತ ಮಾಡಿದ್ದಾರೆ, ಅದೇ ಪಂಜಾಬ್ ತಗೊಂಡ್ರೆ ಮೊಹಾಲಿ ಮಾಡಿದ್ದಾರೆ, ತಮಿಳ್ನಾಡು ತಗೊಂಡ್ರೆ ಓರಗಾಡಂ ಮಾಡಿದ್ದಾರೆ, ಅದೇ ತರನಾಗಿ ನೀವು ಮಹಾರಾಷ್ಟ್ರ ತಗೊಂಡ್ರೆ ನವಿ ಮುಂಬೈ, ಛತ್ತೀಸ್ಗಢ ತಗೊಂಡ್ರೆ ನಯಾ ರಾಯ್ಪುರ್ ಏನ್ ಮಾಡಿದ್ರಲ್ಲ ಅದೇ ತರನಾಗಿ ಏನಪ್ಪ ಅಂದ್ರೆ ಬೆಂಗಳೂರಲ್ಲಿ ಇನ್ನೂ ಡೆವಲಪ್ಮೆಂಟ್ ಆಗಬೇಕಾದ್ರೆ, ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಡೆವಲಪ್ಮೆಂಟ್ ಆಗಬೇಕಾದ್ರೆ ಈ ತರದ ಇನ್ನೊಂದು ಕ್ಲಸ್ಟರ್ ಸಿಟಿಯನ್ನ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ತಯಾರ್ ಮಾಡ್ಬೇಕು, ಅಥವಾ ಈ ತರದ ಕ್ಲಸ್ಟರ್ ಸಿಟಿಯನ್ನ ನಾವೇನಪ್ಪ ಅಂದ್ರೆ ಕಟ್ಟಬೇಕಾಗತ್ತೆ. ಅದು ತುಂಬಾ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಜೊತೆಗೆ ನೋಡ್ರಿ ಬೆಂಗಳೂರಲ್ಲಿ ಏನಪ್ಪ ಅಂದ್ರೆ 2 ಮಿಲಿಯನ್ ಪ್ರೊಫೆಷನಲ್ಸ್ ಇದಾರೆ, ಅಂದ್ರೆ 20 ಲಕ್ಷ ಜನ ಏನಪ್ಪ ಅಂದ್ರೆ ಕೆಲಸವನ್ನ ಮಾಡ್ತಾರೆ. ನೋಡ್ರಿ ಇವ್ರು ಡೈಲಿ ಹೋಗೋದು ಬರೋದನ್ನ ನೀವು ನೋಡಿದ್ರೆ ಬಸ್ ಮೂಲಕ ನಿಮ್ಗೆ ಏನನ್ಸುತ್ತೆ ಅಂದ್ರೆ ದೊಡ್ಡ ಟಾಸ್ಕ್ ಅನ್ಸುತ್ತೆ, ಮತ್ತೆ ಇದು ದೊಡ್ಡ ವರ್ಕ್ ಫೋರ್ಸ್ ಅನ್ನ ಏನಪ್ಪ ಅಂದ್ರೆ ಈ ಬಸ್ ಗಳು ಕ್ಯಾರಿ ಫೋರ್ ಮಾಡುತ್ತೆ. ಆಮೇಲೆ ನೋಡ್ರಿ ಈ ವರ್ಕ್ ಫೋರ್ಸ್ ಏನ್ ಮಾಡುತ್ತಪ್ಪ ಅಂದ್ರೆ 2 ಶಿಫ್ಟ್ಗಳಲ್ಲಿ ಕೆಲಸ ಮಾಡ್ತಾರೆ, ಆಮೇಲೆ 5 ಕ್ಲಸ್ಟರ್ಸ್ ಏನಿದೆ ಸಿಟಿ ಒಳಗಡೆ ಅದ್ರ ಮೂಲಕ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ನೋಡ್ರಿ ಬೇರೆ ಯಾವುದೇ ಸಿಟಿಗಳನ್ನ ಕಂಪೇರ್ ಮಾಡಿದ್ರೆ ಇಷ್ಟು ದೊಡ್ಡ ಸ್ಕೇಲ್ ಅಲ್ಲಿ ಏನಪ್ಪ ಅಂದ್ರೆ ಯಾವುದೇ ಸಿಟಿ ಕೆಲಸ ಮಾಡಲ್ಲ, ಅಷ್ಟು ದೊಡ್ಡ ಸ್ಕೇಲ್ ಅಲ್ಲಿ ಏನಪ್ಪ ಅಂದ್ರೆ ಬೆಂಗಳೂರಿಗೆ ಕೆಲಸವನ್ನ ಮಾಡ್ತಾ ಇದೆ. ಅದೇ ತರ ನೋಡ್ರಿ ಬೆಂಗಳೂರು ಫೇಸ್ ಮಾಡುವಂತ ಸಮಸ್ಯೆ ಏನಪ್ಪ ಅಂದ್ರೆ ಬೇರೆ ಯಾವುದೇ ಸಿಟಿಯಲ್ಲಿ ಏನಪ್ಪ ಅಂದ್ರೆ ಅಂತ ದೊಡ್ಡ ಸ್ಕೇಲ್ ಅಲ್ಲಿ ಇಲ್ಲ. ಆಮೇಲೆ ನೋಡ್ರಿ ನಮ್ಮ ರಾಜ್ಯದಲ್ಲಿ ಏನಪ್ಪಾ ಅಂದ್ರೆ ಸರ್ವಿಸ್ ಸೆಕ್ಟರ್ ಏನಾಗ್ತಿದೆ ಅಂದ್ರೆ ಎಷ್ಟು ಗ್ರೋತ್ ಆಗ್ತಿದೆ ನೋಡ್ರಿ, 15.5% ರೇಟ್ ಅಲ್ಲಿ ಗ್ರೋತ್ ಆಗ್ತಿದ್ರೆ ಇದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಉತ್ಪಾದನಾ ಘಟಕ 10.8% ಅಲ್ಲಿ ಬೆಳವಣಿಗೆ ಆಗ್ತಿದೆ ಅಥವಾ ಅಭಿವೃದ್ಧಿ ಹೊಂದಿದೆ. ಅಗ್ರಿಕಲ್ಚರ್ ಏನಪ್ಪಾ ಅಂದ್ರೆ 11.2% ಅಲ್ಲಿ ಏನಪ್ಪಾ ಅಂದ್ರೆ ತನ್ನ ಬೆಳವಣಿಗೆಯನ್ನ ತೋರಿಸ್ತಾ ಇದೆ. ಆಮೇಲೆ ನೋಡ್ರಿ ಸರ್ವಿಸ್ ಸೆಕ್ಟರ್ ಅಥವಾ ಸೇವಾ ವಲಯ ಅನ್ನೋದೇನಪ್ಪಾ ಅಂದ್ರೆ ನಮ್ಮ ರಾಜ್ಯದ ಆರ್ಥಿಕತೆಗೆ ಹೆಚ್ಚಿನ ಕೊಡುಗೆಯನ್ನು ಕೊಡುತ್ತೆ ಅಥವಾ ಲಾರ್ಜೆಸ್ಟ್ ಕಾಂಟ್ರಿಬ್ಯೂಟರ್ ಆಗಿದೆ. ನೋಡ್ರಿ ನಮ್ಮ ರಾಜ್ಯದ ಆರ್ಥಿಕತೆಗೆ ಬರುವಂತ ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ 2/3 ಅಥವಾ 67% ಹಣ ಎಲ್ಲಿಂದ ಬರುತ್ತಪ್ಪ ಅಂದ್ರೆ ಸೇವಾ ವಲಯದಿಂದ ಬರುತ್ತೆ. ಹಾಗಾಗಿ ನೋಡ್ರಿ ನಾವು ಹೆಚ್ಚಿನ ಫೋಕಸ್ ಅನ್ನ ಯಾವ್ದ್ರ ಮೇಲೆ ಮಾಡಬೇಕಾಗಿದೆ ಅಂದ್ರೆ ಈ ಉತ್ಪಾದನಾ ಘಟಕ ಮತ್ತೆ ಕೃಷಿ ವಲಯದ ಮೇಲೆ ಹೆಚ್ಚಿನ ಫೋಕಸ್ ಅನ್ನ ಮಾಡಬೇಕಾಗಿದೆ. ಯಾಕಂದ್ರೆ ಇಲ್ಲಿ ನಮ್ಮ ಉತ್ಪಾದಕತೆ ಹೆಚ್ಚಿದ್ರೆ, ಅಂದ್ರೆ ಇಲ್ಲಿ ನಮ್ಮ ಪ್ರೊಡಕ್ಟಿವಿಟಿ ಹೆಚ್ಚಿದ್ರೆ ನೋಡ್ರಿ ನಮ್ಮ ಒಂದು ಆರ್ಥಿಕತೆಯ ಸೈಜ್ ಏನಿದೆಯಲ್ಲ ಅದು ಕೂಡ ಹೆಚ್ಚುತ್ತೆ. ಹಾಗಾಗಿ ನಾವೇನಪ್ಪ ಅಂದ್ರೆ $1 trillion ಎಕಾನಮಿನ ಈಸಿಯಾಗಿ ಅಚೀವಬಲ್ ಮಾಡಬಹುದು. ಜೊತೆಗೆ ನೋಡ್ರಿ $1 trillion ಎಕಾನಮಿನ ಮಾಡಕ್ಕೆ ಆರ್ಥಿಕತೆಯನ್ನ ಮಾಡಕ್ಕೆ ಏನಪ್ಪ ಅಂದ್ರೆ ನಾವು ಕೇವಲ ಸೇವಾ ವಲಯದ ಮೇಲೆ ಮತ್ತೆ ತಂತ್ರಜ್ಞಾನ ಮೇಲೆ ಮಾತ್ರ ಡಿಪೆಂಡ್ ಆಗಿರಬಾರ್ದು. ಬದಲಾಗಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಮತ್ತೆ ಏನಪ್ಪಾ ಅಂದ್ರೆ ಕೃಷಿ ಅಥವಾ ನಾವೇನಪ್ಪ ಅಂದ್ರೆ ಅಗ್ರಿಕಲ್ಚರ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಅನ್ನ ಕೊಡಬೇಕಾಗುತ್ತೆ. ಅವಾಗ ಮಾತ್ರ ನಾವೇನಪ್ಪ ಅಂದ್ರೆ $1 trillion ಎಕಾನಮಿ ಆಗೋದಕ್ಕೆ ಸಾಧ್ಯವಾಗುತ್ತೆ. ಈಗ ನೋಡ್ರಿ ದೇಶದಲ್ಲಿ ಏನಾಗ್ತಿದೆ ಅಂದ್ರೆ ಸಿವಿಲ್ ಸರ್ವಿಸ್ ಅಥವಾ ನಾಗರಿಕ ಸೇವೆಗಳ ಒಂದು ಸೇವಾವಧಿ ಏನಾಗ್ತಿದ್ಯಪ್ಪ ಅಂದ್ರೆ ಬಹಳಷ್ಟು ಕಡಿಮೆ ಇರುತ್ತೆ ಅಥವಾ ತುಂಬಾ ಕಡಿಮೆ ಇರುತ್ತೆ. ಅಂತ ಸಮಯದಲ್ಲಿ ಏನಪ್ಪಾ ಅಂದ್ರೆ ಕರ್ನಾಟಕ ಫೈನಾನ್ಸ್ ಸೆಕ್ರೆಟರಿ ಏನ್ ಮಾಡಿದಾರಪ್ಪ ಅಂದ್ರೆ ಒಂದು ರಾಷ್ಟ್ರೀಯ ರೆಕಾರ್ಡ್ ಅನ್ನ ಮಾಡಿದ್ದಾರೆ. ಏನ್ ರಾಷ್ಟ್ರೀಯ ರೆಕಾರ್ಡ್ ಮಾಡಿದಾರ ಅಂದ್ರೆ ನೋಡ್ರಿ ಕಳೆದ 10 ವರ್ಷದಿಂದ ಅಂದ್ರೆ August 31, 2013 ಏನಪ್ಪಾ ಅಂದ್ರೆ ಆ ಒಂದು ಫೈನಾನ್ಸ್ ಸೆಕ್ರೆಟರಿ ಏನಪ್ಪ ಅಂದ್ರೆ ಅದೇ ಪೊಸಿಷನ್ ಅಲ್ಲಿ ಇದ್ದಾರೆ. ಅಂದ್ರೆ 10 ವರ್ಷದಿಂದ ಏನಾಗಿದೆ ಅಂದ್ರೆ ಫೈನಾನ್ಸ್ ಸೆಕ್ರೆಟರಿ ಪೊಸಿಷನ್ ಚೇಂಜ್ ಆಗಿಲ್ಲ, ಬದಲಾಗಿ ಅವರೇ ಇದ್ದಾರೆ. ಸೊ ನೋಡ್ರಿ ಅವರು 10 ವರ್ಷದಲ್ಲಿ ಏನಪ್ಪ ಅಂದ್ರೆ 13 ಬಜೆಟ್ಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ನೋಡ್ರಿ ಇಲ್ಲಿ ಏನಪ್ಪ ಅಂದ್ರೆ ಒಂದು IAS ಆಫೀಸರ್ ಸ್ಟ್ರೀಮ್ ಏನಿದೆ ಇದು ಔಟ್ ಸ್ಟ್ಯಾಂಡಿಂಗ್ ಆಗಿದೆ. ಇದು ಮತ್ತೇನಪ್ಪ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದೆ. ಇದೇನಪ್ಪ ಅಂದ್ರೆ ಕರ್ನಾಟಕವನ್ನ ಆರ್ಥಿಕವಾಗಿ ಸದೃಢವಾಗಿಡೋದಕ್ಕೆ ತುಂಬಾ ಕೆಲಸವನ್ನ ಮಾಡ್ತಾ ಇದೆ. ಈಗ ನೋಡ್ರಿ ನಾವು ದತ್ತಾಂಶವನ್ನ ತೆಗೆದುಕೊಂಡ್ರೆ ದತ್ತಾಂಶ ಏನಪ್ಪ ಅಂದ್ರೆ ಶಬ್ದಗಳಿಗಿಂತ ಇನ್ನೂ ಚೆನ್ನಾಗಿ ನಮ್ಗೆ ಇಲ್ಲಿ ಮಾತಾಡುತ್ತೆ. ನೋಡ್ರಿ ಸ್ಟೇಟ್ ಸರ್ಪ್ಲಸ್ ಅಂದ್ರೆ ರೆವಿನ್ಯೂ ಸರ್ಪ್ಲಸ್ ಇರುವಂತ ರಾಜ್ಯಗಳಲ್ಲಿ ಏನಪ್ಪ ಅಂದ್ರೆ ಕರ್ನಾಟಕ ಕೂಡ ಏನಾಗುತ್ತೆ ಅಂದ್ರೆ ಟಾಪ್ 10 ಅಥವಾ
ಹತ್ತು ರಾಜ್ಯಗಳಲ್ಲಿ ಕೂಡ ಬರುತ್ತೆ, ಅಂದ್ರೆ ಟಾಪ್ ಟೆನ್ ರಾಜ್ಯಗಳಲ್ಲೂ ಕೂಡ ಏನಪ್ಪಾ ಅಂದ್ರೆ ಕರ್ನಾಟಕ ಬರುತ್ತೆ. ಸೊ ನೋಡ್ರಿ, ನಮ್ಮ ಒಂದು ಜಿ ಎಸ್ ಟಿ ಪಿ ಅಂದ್ರೆ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಗೆ ಹೋಲಿಸ್ಕೊಂಡ್ರೆ ನಮ್ಮ ಒಂದು ರೆವಿನ್ಯೂ ಎಷ್ಟಿದೆ ಅಂದ್ರೆ 0.007% ಅಷ್ಟೇ. ಏನಪ್ಪಾ ಅಂದ್ರೆ ಸರ್ಪ್ಲಸ್ ರೆವಿನ್ಯೂ ಅನ್ನ ನಾವೇನಪ್ಪಾ ಅಂದ್ರೆ ಈ ಬಜೆಟ್ ಅನ್ನ ಈಗ ಕೊಡ್ತಾ ಇದೀವಿ. ಅದೇ ತರ ನೋಡ್ರಿ, ನಾವು ಬೇರೆ ಫಿಗರ್ ಅನ್ನ ಕಂಪಾರಿಸನ್ ಮಾಡ್ತಾ ಹೋದ್ರೆ 2015 2020 ಏನಪ್ಪಾ ಅಂದ್ರೆ ನಾವು ಸರಾಸರಿ ಒಂದು ಎವರೇಜ್ ಅನ್ನ ತೆಗೆದುಕೊಂಡ್ರೆ ಏನ್ ಎವರೇಜ್ ಏನಪ್ಪಾ ಅಂದ್ರೆ ನಮ್ಮ ಒಟ್ಟು ಖರ್ಚಲ್ಲಿ ನಾವೇನಪ್ಪಾ ಅಂದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದ್ರೆ ಈಗ ನೋಡ್ರಿ ಮೂಲ ಸೌಕರ್ಯಗಳನ್ನ ಅಥವಾ ನಾವೇನಪ್ಪಾ ಅಂದ್ರೆ ಈ ಒಂದು ಹೊಸ ಹೊಸ ತಂತ್ರಜ್ಞಾನಗಳನ್ನ ಅಥವಾ ಏನಪ್ಪಾ ಅಂದ್ರೆ ಹೊಸ ಒಂದು ಡ್ಯಾಮ್ ಕಟ್ಟೋದಾಗ್ಲಿ ಅಥವಾ ಹೊಸ ಬ್ರಿಡ್ಜ್ ಅನ್ನ ಕಟ್ಟೋದು ಏನ್ ಎಕ್ಸ್ಪೆಂಡಿಚರ್ ಇದೆಯಲ್ಲ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಕರಿತೀವಿ. ಅದಕ್ಕೆ ನಾವು ಎಷ್ಟು ಖರ್ಚು ಮಾಡಿದೀವಪ್ಪ ಅಂದ್ರೆ 17% ಅನ್ನ ಖರ್ಚು ಮಾಡಿದ್ವಿ. ಇದು ನಮ್ಮ ದೇಶದಲ್ಲೇ ಏನಪ್ಪಾ ಅಂದ್ರೆ ಅತ್ಯುನ್ನತ ಸ್ಥಾನದಲ್ಲಿದೆ. ಅದೇ ತರ ನೋಡ್ರಿ, ನಾವು ರೇಷಿಯೋ ಅನ್ನ ತೆಗೆದುಕೊಂಡ್ರೆ ಏನಪ್ಪಾ ಅಂದ್ರೆ ಕಮಿಟೆಡ್ ಎಕ್ಸ್ಪೆಂಡಿಚರ್ ವರ್ಸಸ್ ರೆವಿನ್ಯೂ ರೇಷಿಯೋ ಅಂದ್ರೆ ಕಮಿಟೆಡ್ ಎಕ್ಸ್ಪೆಂಡಿಚರ್ ಅಂದ್ರೆ ನೋಡ್ರಿ ಇಲ್ಲಿ ಏನ್ ಬರುತ್ತಪ್ಪ ಅಂದ್ರೆ ಇಂಟ್ರೆಸ್ಟ್ ಆಫ್ ಪೇಮೆಂಟ್. ಈಗ ನಾವು ಸಾಲ ತೆಗೆದುಕೊಂಡಿರ್ತೀವಲ್ಲ ಅದಕ್ಕೆ ಇಂಟ್ರೆಸ್ಟ್ ಆಫ್ ಪೇಮೆಂಟ್ ಬರುತ್ತೆ, ಸ್ಯಾಲರೀಸ್ ಬರುತ್ತೆ, ಪೆನ್ಷನ್ಸ್ ಬರುತ್ತೆ, ಅದೇ ತರ ನೋಡ್ರಿ ವೇಜಸ್ ಬರುತ್ತೆ. ಇವುಗಳನ್ನ ತೆಗೆದುಕೊಂಡ್ರೆ ನಮ್ಮ ರೆವಿನ್ಯೂ ಬರೋದ್ರಲ್ಲಿ ನಾವು ಎಷ್ಟು ಪರ್ಸೆಂಟ್ ಸಾಲವನ್ನ ಎಷ್ಟು ಪರ್ಸೆಂಟ್ ನೋಡ್ರಿ ನಮ್ಮ ಆದಾಯ ಏನ್ ಬರುತ್ತಲ್ಲ ಅದರಲ್ಲಿ ಎಷ್ಟು ಪರ್ಸೆಂಟ್ ನಾವೇನಪ್ಪಾ ಅಂದ್ರೆ ಈ ಕಮಿಟೆಡ್ ಎಕ್ಸ್ಪೆಂಡಿಚರ್ ಅಂದ್ರೆ ಇಂಟ್ರೆಸ್ಟ್ ಆಫ್ ಪೇಮೆಂಟ್ ಇರ್ಬೋದು, ಸ್ಯಾಲರೀಸ್, ಪೆನ್ಷನ್ ಮತ್ತೆ ವೇಜಸ್ ಅನ್ನ ಕೊಡ್ತಿದ್ವಿಪ್ಪ ಅಂದ್ರೆ 39% ಅನ್ನ ಕೊಡ್ತಿದ್ವಿ. ಇದು ನಮ್ಮ ರಾಷ್ಟ್ರದಲ್ಲೇ ಅಥವಾ ನಮ್ಮ ದೇಶದಲ್ಲೇ ಅತಿ ಕಡಿಮೆ ಅಂತ ಹೇಳ್ತಿದ್ದಾರೆ. ಅದೇ ನೋಡ್ರಿ ನೀವು ಪಂಜಾಬ್ ಮತ್ತೆ ಕೇರಳವನ್ನ ತೆಗೆದುಕೊಂಡ್ರೆ ಅವ್ರ ಏನಪ್ಪಾ ಅಂದ್ರೆ ಅವರ 75% ಏನ್ ಆದಾಯ ಬರುತ್ತಲ್ಲ ಆ 75% ಆದಾಯವನ್ನ ಏನಪ್ಪಾ ಅಂದ್ರೆ ಕೇವಲ ಇಂಟ್ರೆಸ್ಟ್ ಆಫ್ ಪೇಮೆಂಟ್, ಸ್ಯಾಲರೀಸ್ ಮತ್ತೆ ವೇಜಸ್ ಗೆ ಅವರು ಖರ್ಚು ಮಾಡ್ತಾರೆ. ಅದೇ ತರ ನೋಡ್ರಿ ನಾವು ಲಯಾಬಿಲಿಟೀಸ್ ನ ತೆಗೆದುಕೊಂಡ್ರೆ ಅಂದ್ರೆ ನಮ್ಮ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಥವಾ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಗೆ ನಮ್ಮ ಲಯಾಬಿಲಿಟೀಸ್ ಅಥವಾ ಸಾಲವನ್ನ ತೆಗೆದುಕೊಂಡ್ರೆ ನಮ್ಮ ದೇಶದಲ್ಲೇ ನಮ್ಮ ರಾಜ್ಯ ಏನಪ್ಪಾ ಅಂದ್ರೆ ಅತ್ಯಂತ ಕಡಿಮೆ ಮಟ್ಟದ ಲಯಾಬಿಲಿಟೀಸ್ ಅನ್ನ ಹೊಂದಿದೆ. ಅಂದ್ರೆ ನಾವು ನೋಡ್ರಿ ನಮ್ಮ ಒಟ್ಟು ಜಿ ಎಸ್ ಟಿ ಪಿ ಏನಪ್ಪಾ ಅಂದ್ರೆ ಕೇವಲ 20% ಮಾತ್ರ ನಾವೇನಪ್ಪಾ ಅಂದ್ರೆ ಸಾಲವನ್ನ ಮಾಡ್ಕೊಂಡಿದ್ವಿ. ಅಂದ್ರೆ ನಮ್ಮ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಏನ್ ಬರುತ್ತಲ್ಲ ಅದ್ರ 20% ಮಾತ್ರ ನಾವೇನಪ್ಪಾ ಅಂದ್ರೆ ಸಾಲವನ್ನ ಮಾಡ್ಕೊಂಡಿದ್ವಿ. ಇದು ನಮ್ಮ ದೇಶದಲ್ಲಿ ಏನಪ್ಪಾ ಅಂದ್ರೆ ಅತಿ ಕಡಿಮೆ ಜಿ ಎಸ್ ಟಿ ಪಿ ಗೆ ಇರುವಂತ ಸಾಲ ಆಗಿದೆ ಅಂತ ಅವರು ಹೇಳಿದ್ದಾರೆ. ಇದಕ್ಕಿಂತ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋದ್ ಏನಪ್ಪಾ ಅಂದ್ರೆ ಈಗಿರುವಂತ ದತ್ತಾಂಶದಿಂದ ನೋಡ್ರಿ ಎಲ್ಲಾ ಪ್ಯಾಟರ್ನ್ಸ್ ಅಲ್ಲೂ ಅಥವಾ ಎಲ್ಲಾ ಪ್ಯಾರಾಮೀಟರ್ಸ್ ಅಲ್ಲಿ ನೋಡ್ರಿ ಎಲ್ಲಾ ನಾವು ಸದರ್ನ್ ಸ್ಟೇಟ್ಸ್ ಅನ್ನ ಕಂಪೇರ್ ಮಾಡಿದ್ರೆ ಅಂದ್ರೆ ಎಲ್ಲಾ ದಕ್ಷಿಣದ ರಾಜ್ಯಗಳನ್ನ ಕಂಪೇರ್ ಮಾಡಿದ್ರೆ ಕರ್ನಾಟಕ ನೋಡ್ರಿ ಔಟ್ ಸ್ಟ್ಯಾಂಡಿಂಗ್ ಆಗಿ ಪರ್ಫಾರ್ಮ್ ಅನ್ನ ಮಾಡ್ತಿದೆ. ಎಕ್ಸೆಪ್ಟ್ ಏನಪ್ಪಾ ಅಂದ್ರೆ ಈ ಒಂದು ಔಟ್ ಸ್ಟ್ಯಾಂಡಿಂಗ್ ಲಯಾಬಿಲಿಟೀಸ್ ಆಸ್ ಅ ಪರ್ಸೆಂಟ್ ಆಫ್ ಜಿ ಎಸ್ ಟಿ ಪಿ ಏನಿದೆಯಲ್ಲ ಇಲ್ಲಿ ಕೇರಳ ಮತ್ತೆ ಆಂಧ್ರಪ್ರದೇಶ ಮಾತ್ರ ನಮ್ಗಿಂತ ಸ್ವಲ್ಪ ಉತ್ತಮವಾಗಿ ಕೆಲಸವನ್ನ ಮಾಡಿದ್ರೆ ಉಳಿದೆಲ್ಲದಕ್ಕೆ ಕಂಪಾರಿಸನ್ ಮಾಡಿದ್ರೆ ನೋಡ್ರಿ ಕರ್ನಾಟಕ ರಾಜ್ಯ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿ ಇಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಈಗಿರುವಂತ ದೊಡ್ಡ ಕ್ವಶನ್ಸ್ ಏನಪ್ಪಾ ಅಂದ್ರೆ ಈಗ ಬರುವಂತ ಸರ್ಕಾರ ನೋಡ್ರಿ ಈಗ ಏನ್ ಮಾಡ್ತಿದೆ ಅಂದ್ರೆ ಗ್ಯಾರಂಟೀಸ್ ನ ಇಂಪ್ಲಿಮೆಂಟ್ ಮಾಡ್ತಿದೆ. ಹಾಗಾದ್ರೆ ಎಷ್ಟು ಗ್ಯಾರಂಟೀಸ್ ನ ಇಂಪ್ಲಿಮೆಂಟ್ ಮಾಡ್ತಿದ್ರೆ ಎಲ್ಲಿವರೆಗೂ ಇಂಪ್ಲಿಮೆಂಟ್ ಮಾಡ್ತಿದ್ರೆ ಮತ್ತೆ ಅದು ನಮ್ಮ ಆರ್ಥಿಕತೆ ಮೇಲೆ ನೋಡ್ರಿ ಎಷ್ಟು ದೊಡ್ಡ ಹೊಡೆತವನ್ನ ಕೊಡುತ್ತೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಡಿಸ್ಕಷನ್ ಅನ್ನ ಮಾಡಬೇಕಾಗಿದೆ. ನೋಡ್ರಿ ಇದೇನಪ್ಪ ಅಂದ್ರೆ ನಮ್ಮ ರಾಜ್ಯ ಸರ್ಕಾರದ ಏನಪ್ಪಾ ಅಂದ್ರೆ 3% ಜಿ ಎಸ್ ಡಿ ಪಿ ಅಥವಾ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಏನಿದೆಯಲ್ಲ ಅದಕ್ಕಿಂತ ಹಿಂದೆ ಹೋಗಬಾರ್ದು. ಯಾಕಂದ್ರೆ ನೋಡ್ರಿ ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಮತ್ತೆ ಬಜೆಟ್ ಮ್ಯಾನೇಜ್ಮೆಂಟ್ ರಾಮ್ಸ್ ಒಳಗೆ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರಕ್ಕೆ RBI ಏನ್ ಮಾಡಿದೆ ಅಂದ್ರೆ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕೆ 3% ಜಿ ಡಿ ಪಿ ಅಷ್ಟು ಮಾತ್ರ ನೀವೇನಪ್ಪ ಅಂದ್ರೆ ಲಯಾಬಿಲಿಟೀಸ್ ಅಥವಾ ಸಾಲವನ್ನ ಮಾಡ್ಬೇಕಂತ ಹೇಳಿದೆ. ಅದರಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಆ ಒಂದು ಕಂಡೀಷನ್ಸ್ ಅಲ್ಲಿ ಮಾತ್ರ ನಾವೇನಪ್ಪ ಅಂದ್ರೆ ಸಾಲವನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ನೋಡ್ರಿ ಇದರಲ್ಲಿ ಅದು ಸಾಧ್ಯವಾಗುತ್ತಾ, ಇದು ನೋಡ್ರಿ ಮಿಷನ್ ಇಂಪಾಸಿಬಲ್ ಆಗಿದೆ ಯಾಕಂದ್ರೆ ಇದು ಸಾಧ್ಯವಾಗಲ್ಲ. ಅದೇ ತರ ನೋಡ್ರಿ ನಾವು ಏನಾದ್ರೂ ಇವುಗಳನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮ ಜಿ ಎಸ್ ಡಿ ಪಿ ಅಥವಾ ನಮ್ಮ ಫಿಸಿಕಲ್ ಡೆಫಿಸಿಟ್ ಅಂದ್ರೆ ಆರ್ಥಿಕ ಹೊಡೆತ ಅಥವಾ ಆರ್ಥಿಕ ಹಿಂಜರಿತ ಅಂತ ನಾವೇನ್ ಕರಿತೀವಿ ಅಥವಾ ಆರ್ಥಿಕ ಕೊರತೆ ಅಂತ ಏನ್ ಕರಿತೀವಲ್ಲ ಅದು ಎಷ್ಟಾಗತ್ತಪ್ಪ ಅಂದ್ರೆ ಈಗಿರುವಂತ 2.6% ಇಂದ ನೋಡ್ರಿ ಅದು 4.5% ಗೆ ಬರುತ್ತೆ. ಅದೇ ತರ ನೋಡ್ರಿ ಕರ್ನಾಟಕ ರಾಜ್ಯ ಸರ್ಕಾರ ಈಗ ಏನಪ್ಪಾ ಅಂದ್ರೆ 4,000 ಕೋಟಿಗಿಂತ ಅಧಿಕವಾಗಿ ಏನಪ್ಪಾ ಅಂದ್ರೆ ಪವರ್ ಜನರೇಷನ್ ಕಂಪನೀಸ್ಗೆ ಏನಪ್ಪಾ ಅಂದ್ರೆ ರೊಕ್ಕವನ್ನ ಕೊಡಬೇಕಾಗಿದೆ ಅಥವಾ ಹಣವನ್ನ ಕೊಡಬೇಕಾಗಿದೆ. ಇದನ್ನ ನಾವು ಕಂಪ್ಯಾರಿಸನ್ ಮಾಡಿದ್ರೆ ಮಹಾರಾಷ್ಟ್ರ ಮತ್ತೆ ತಮಿಳುನಾಡಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಆ ರಾಜ್ಯ ಸರ್ಕಾರ ನೋಡ್ರಿ 20,000 ಅಧಿಕ ಕೋಟಿಯನ್ನ ಕೊಡಬೇಕು, ನಮ್ದು ಏನಪ್ಪಾ ಅಂದ್ರೆ ಕೇವಲ 4,000ಕ್ಕಿಂತ ಅಧಿಕ ಕೋಟಿಯನ್ನ ಕೊಡಬೇಕಾಗಿದೆ. ಅದೇ ತರ ನೋಡ್ರಿ ನಮ್ಮ ರಾಜ್ಯದಲ್ಲಿರುವಂತಹ ಬೇರೆ ಬೇರೆ ಸರ್ಕಾರದ ಡಿಪಾರ್ಟ್ಮೆಂಟ್ ಗಳೇನಪ್ಪ ಅಂದ್ರೆ 6,000 ಕೋಟಿಗಿಂತ ಅಧಿಕ ಕೋಟಿ ಹಣವನ್ನ ಏನಪ್ಪಾ ಅಂದ್ರೆ ಎಲೆಕ್ಟ್ರಿಕಲ್ ಡಿಸ್ಟ್ರಿಬ್ಯೂಷನ್ ಯುಟಿಲಿಟೀಸ್ ಗೆ ಕೊಡಬೇಕಾಗಿದೆ. ಅಂದ್ರೆ ಈಗ ನೋಡ್ರಿ ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡೋದಕ್ಕೆ ಏನ್ ಯುಟಿಲಿಟೀಸ್ ಬೇಕಲ್ಲ ಅವುಗಳನ್ನ ತರೋದಕ್ಕೆ ಏನ್ ಖರ್ಚು ಮಾಡಿರ್ತಲ್ಲ ಅದಕ್ಕೆ ಕೊಡಬೇಕಾಗಿತ್ತೆ. ಹಾಗಾಗಿ ನೋಡ್ರಿ ಈಗೇನ್ ಅವ್ರು ಕರೆಂಟ್ ಅನ್ನ ಉಚಿತವಾಗಿ ಕೊಡ್ಬೇಕಂತಿದಾರಲ್ಲ ಈ ನಂಬರ್ಸ್ ಏನಪ್ಪಾ ಅಂದ್ರೆ ಇನ್ನೂ ಜಾಸ್ತಿ ಆಗ್ಬಹುದು. ಅದೇ ತರನಾಗ ಏನಪ್ಪಾ ಅಂದ್ರೆ ಸೆಂಟ್ರಲ್ ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸಸ್ ಏನ್ ಮಾಡಬಹುದಪ್ಪ ಅಂದ್ರೆ ಈ ಟ್ಯಾಕ್ಸ್ ಡೆವಲ್ಯೂಷನ್ ಇಂದ ಅಂದ್ರೆ ನೋಡ್ರಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ ಟ್ಯಾಕ್ಸ್ ಡೆವಲ್ಯೂಷನ್ಸ್ ಅಥವಾ ಅಂದ್ರೆ ನಮಗೆ ಇಷ್ಟು ತೆರಿಗೆಯನ್ನ ಕೊಡಬೇಕಂತ ಇರುತ್ತೆ. ಈ ತೆರಿಗೆ ಹಣದಲ್ಲಿ ಅವ್ರು ಏನ್ ಮಾಡಬಹುದಪ್ಪ ಅಂದ್ರೆ ಒಂದು ಕ್ಲಾಸ್ ಅನ್ನ ಯೂಸ್ ಮಾಡ್ಕೊಂಡು ಏನಪ್ಪಾ ಅಂದ್ರೆ
ಕೇಂದ್ರ ಸರ್ಕಾರದಿಂದ ಬರುವಂತ ಹಣವನ್ನ ಏನ್ ಮಾಡಬಹುದಪ್ಪ ಅಂದ್ರೆ ಪವರ್ ಡಿಸ್ಟ್ರಿಬ್ಯೂಷನ್ ಕಂಪನೀಸ್ ಅಥವಾ ಸೆಂಟ್ರಲ್ ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸಸ್ ಏನಿದೆಯಲ್ಲ ಅವರೇ ತೆಗೆದುಕೊಳ್ಬಹುದು. ಅಂದ್ರೆ ಈಗ ನೋಡ್ರಿ ಕೇಂದ್ರ ಸರ್ಕಾರ ಏನ್ ಮಾಡತ್ತಪ್ಪ ಅಂದ್ರೆ ಪ್ರತಿಯೊಂದು ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಇಷ್ಟು ತೆರಿಗೆ ಹಣವನ್ನ ಕೊಡಬೇಕಂತ ಇರುತ್ತೆ, ಟ್ಯಾಕ್ಸ್ ಡೆವಲ್ಯೂಷನ್ಸ್ ಇರುತ್ತೆ. ಈ ಒಂದು ಟ್ಯಾಕ್ಸ್ ಡೆವಲ್ಯೂಷನ್ಸ್ ಒಳಗೆ ಏನಪ್ಪ ಅಂದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಹಣವನ್ನ ಕೊಡ್ತಾರೆ. ಈಗ ಕರೆಂಟ್ ಅನ್ನ ಉಚಿತ ಮಾಡಿದ್ರೆ ನಮ್ಮ ಸರ್ಕಾರ ನೋಡ್ರಿ ಹೆಚ್ಚಿನ ಒಂದು ಏನಪ್ಪ ಅಂದ್ರೆ ಡೆಫಿಸಿಟ್ ಅಥವಾ ಅವ್ರ ಹತ್ರ ಹೆಚ್ಚಿನ ಸಾಲವನ್ನ ಇಟ್ಕೊಂಡ್ರೆ ಈ ಒಂದು ಸೆಂಟ್ರಲ್ ಪಬ್ಲಿಕ್ ಸೆಕ್ಟರ್ ಆಂಧ್ರಪ್ರದೇಶ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ತೆರಿಗೆ ಹಣದಿಂದ ಏನಪ್ಪ ಅಂದ್ರೆ ನೇರ ಪಾವತಿಯನ್ನ ಮಾಡ್ಕೋತಾರೆ. ಅಂದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನ್ ಹಣ ಬರಬೇಕಲ್ಲ ಆ ರಾಜ್ಯ ಸರ್ಕಾರದ ಹಣವನ್ನ ಏನಪ್ಪ ಅಂದ್ರೆ ಕೇಂದ್ರ ಸರ್ಕಾರದ ಒಪ್ಪಿಗೆಯನ್ನ ಪಡೆದು ಅಲ್ಲೇ ತೆರಿಗೆ ಹಣವನ್ನ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಕಡೆ ತೆಗೆದು ಹೋಗ್ತಾರೆ, ಬದಲಾಗಿ ಕರ್ನಾಟಕ ರಾಜ್ಯಕ್ಕೆ ಬರಲ್ಲ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಇಲ್ಲಿ ಆತರ್ ಏನ್ ಹೇಳ್ತಿದ್ರೆ ಅಥವಾ ಐಎಎಸ್ ಆಫೀಸರ್ ಏನ್ ಹೇಳ್ತಾರೆ ಅಂದ್ರೆ ಆ ಲೆವೆಲ್ ಗೆ ಹೋಗೋದ್ ಬೇಡ, ಅದ್ರ ಅಷ್ಟು ವರ್ಸ್ಟ್ ಕಂಡೀಷನ್ಸ್ ಹೋಗದಿರಂಗೆ ನಾವು ನೋಡ್ಕೋಬೇಕನ್ನೋದನ್ನ ಅವ್ರು ಇಲ್ಲಿ ಹೇಳಿದ್ದಾರೆ. ಈಗ ನೋಡ್ರಿ ಸುಧಾರಣೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಕರ್ನಾಟಕ ಸರ್ಕಾರ ಕೌಶಲ್ಯವನ್ನ ಕೊಡಬೇಕು ಮತ್ತೆ ಸುಧಾರಣೆಗಳನ್ನ ಮಾಡ್ಬೇಕು. ಸ್ಕಿಲ್ ಅನ್ನೋದು ಒಂದ್ ಎಂಜಿನ್ ನೋಡ್ರಿ, ಅದೇನ್ ಮಾಡತ್ತಪ್ಪ ಅಂದ್ರೆ ಇಂಡಸ್ಟ್ರಿಗೆ ಏನ್ ಬೇಕು ಅಂದ್ರೆ ಈಗ ಕಾರ್ಖಾನೆಗಳಿಗೆ ಅಥವಾ ಕೈಗಾರಿಕೆಗಳಿಗೆ ಏನ್ ಕೌಶಲ್ಯ ಬೇಕಲ್ಲ ಅದನ್ನ ಕಲ್ಸುತ್ತೆ. ಇದರಿಂದ ಏನಪ್ಪ ಅಂದ್ರೆ ಕಮರ್ಷಿಯಲಿ ಕೂಡ ಹೆಲ್ಪ್ ಆಗುತ್ತೆ, ಜೊತೆಗೆ ನೋಡ್ರಿ ಹೆಚ್ಚು ಕಂಪನೀಸ್ ನಮ್ಮ ರಾಜ್ಯಕ್ಕೆ ಬರಕ್ ಅನುಕೂಲ ಆಗುತ್ತೆ, ಜೊತೆಗೆ ಏನಪ್ಪ ಅಂದ್ರೆ ನಮ್ಮ ರಾಜ್ಯದಲ್ಲಿ ಕಲ್ತಂತ ಜನರು ಕೂಡ ಏನಪ್ಪ ಅಂದ್ರೆ ಉದ್ಯೋಗಸ್ಥರಾಗ್ತಾರೆ, ಬದಲಾಗಿ ನಿರುದ್ಯೋಗಿಗಳಾಗೋ ಬದಲು ಏನಪ್ಪ ಅಂದ್ರೆ ಉದ್ಯೋಗದರಾಗ್ತಾರೆ. ಈಗ ನೋಡ್ರಿ ನಾವು ಎಕ್ಸಾಂಪಲ್ ತೆಗೆದುಕೊಳ್ಳೋದಾದ್ರೆ ತೆಲಂಗಾಣದೊಂದು ಎಕ್ಸಾಂಪಲ್ ತೆಗೆದುಕೊಳ್ತಾರೆ. ತೆಲಂಗಾಣದಲ್ಲಿ ನೋಡ್ರಿ ಟಾಸ್ಕ್ ತೆಲಂಗಾಣ ಅಕಾಡೆಮಿ ಫಾರ್ ಸ್ಕಿಲ್ ಅಂಡ್ ನಾಲೆಜ್ ಅನ್ನೋ ಒಂದು ಟಾಸ್ಕ್ ಅನ್ನ ಮಾಡಿದ್ದಾರೆ. ಅದ್ರ ಪ್ರಕಾರ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಎಲೆಕ್ಟ್ರಾನಿಕ್ ಇಂಡಸ್ಟ್ರೀಸ್ ಒಳಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಕೌಶಲ್ಯವನ್ನ ಕೊಡ್ತಾ ಹೋಗ್ತಾರೆ. ಸೊ ನೋಡ್ರಿ ಆಲ್ರೆಡಿ ಏನಪ್ಪ ಅಂದ್ರೆ 180,000 ಜನಕ್ಕೆ ಏನ್ ಮಾಡಿದ್ರು ಅಂದ್ರೆ ಈ ಒಂದು ಕೌಶಲ್ಯವನ್ನ ಕೊಟ್ಟಿದ್ದಾರೆ. ಅದೇ ತರನಾಗಿ ಏನಪ್ಪ ಅಂದ್ರೆ ಕರ್ನಾಟಕ ಸರ್ಕಾರನು ಕೂಡ ಏನಪ್ಪ ಅಂದ್ರೆ ಎಲೆಕ್ಟ್ರಾನಿಕ್ಸ್ ಸಾಫ್ಟ್ವೇರ್ಸ್ ಮತ್ತೆ ಅದರ್ ಸರ್ವಿಸಸ್ ಒಳಗೆ ಮತ್ತೆ ಪ್ರೊಡಕ್ಟ್ ಮ್ಯಾನೇಜ್ಮೆಂಟ್ ಒಳಗೆ ಏನಪ್ಪ ಅಂದ್ರೆ ಈ ತರದ ಕೆಲವೊಂದಿಷ್ಟು ಏರಿಯಾಸ್ ಒಳಗೆ ಅಂದ್ರೆ ಅವ್ರು ಕೆಲವೊಂದಿಷ್ಟು ಏರಿಯಾಸ್ ಅನ್ನ ಮಾತ್ರ ಹೇಳಿದ್ದಾರೆ, ಇನ್ನೂ ಏರಿಯಾಸ್ ಒಳಗೆ ಏನಪ್ಪ ಅಂದ್ರೆ ಕೌಶಲ್ಯವನ್ನ ಕೊಡಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ಅವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ಗ್ರೀನ್ ಫೀಲ್ಡ್ ಸ್ಕಿಲ್ಸ್ ಅನ್ನು ಅಂದ್ರೆ ಗ್ರೀನ್ ಫೀಲ್ಡ್ ಕೌಶಲ್ಯವನ್ನು ಕೊಡಬೇಕು ಮತ್ತೆ ಆಂಟರ್ಪ್ರಿನರ್ಶಿಪ್ ಯೂನಿವರ್ಸಿಟೀಸ್ ನ ಎಸ್ಟಾಬ್ಲಿಷ್ ಮಾಡಬೇಕು. ಅಂದ್ರೆ ಕೇವಲ ಕಲ್ತ್ ಬಿಟ್ಟು ಇನ್ನೊಬ್ಬರ ಹತ್ರ ಹೋಗಿ ಕೆಲಸ ಮಾಡೋದಲ್ಲ, ಬದಲಾಗಿ ಅವರೇ ಉದ್ಯೋಗದಾತರ ಆಗಬೇಕು ಅಂತ ಒಂದು ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಬೇಕು. ಅದಕ್ಕೋಸ್ಕರ ನೋಡ್ರಿ ಪಾರ್ಟ್ನರ್ಶಿಪ್ ಅನ್ನ ನೀವು ಯಾರ ಜೊತೆಗೆ ಮಾಡ್ಬೇಕಂದ್ರೆ ಪ್ರೈವೇಟ್ ಸೆಕ್ಟರ್ ಜೊತೆಗೆ ಮಾಡಬೇಕು. ಜೊತೆಗೆ ಇದನ್ನ ಬಿಟ್ಟು ಏನಪ್ಪ ಅಂದ್ರೆ ಯೂನಿವರ್ಸಲ್ ಗ್ರಾಂಟ್ ಕಮಿಷನ್ಸ್ ಬಿಟ್ಟು ಔಟ್ಸೈಡ್ ಯಾವ ಇನ್ಸ್ಟಿಟ್ಯೂಷನ್ಸ್ ಇದೆಯಲ್ಲ ಅವ್ರ ಜೊತೆಗೂ ಕೂಡ ನೀವೇನಪ್ಪ ಅಂದ್ರೆ ಈ ತರದ ಆಂತ್ರಪ್ರಣಲ್ ಯೂನಿವರ್ಸಿಟಿಗೋಸ್ಕರ ಅಥವಾ ಏನಪ್ಪ ಅಂದ್ರೆ ಈ ಆಂತ್ರಪ್ರಣಲ್ ವಿಶ್ವವಿದ್ಯಾಲಯಗೋಸ್ಕರ ನೀವೇನಪ್ಪ ಅಂದ್ರೆ ಪಾರ್ಟ್ನರ್ಶಿಪ್ ಅನ್ನ ಮಾಡಬೇಕಾಗುತ್ತೆ. ಆಲ್ರೆಡಿ ನೋಡ್ರಿ ಕರ್ನಾಟಕ ಒಂದು ಇತಿಹಾಸವನ್ನ ಕ್ರಿಯೇಟ್ ಮಾಡಿದೆ, ಎಸ್ಪೆಷಲಿ ಏನಪ್ಪ ಅಂದ್ರೆ ಪ್ರೈವೇಟ್ ಪಬ್ಲಿಕ್ ಟಾಸ್ಕ್ ಫೋರ್ಸ್ ಅಲ್ಲಿ ಏನಪ್ಪ ಅಂದ್ರೆ ಸಚ್ಚಾಜ್ ಏನಪ್ಪ ಅಂದ್ರೆ ಬ್ಯಾಪ್ಟಲ್ ಏನಪ್ಪ ಅಂದ್ರೆ ಒಂದು ಇತಿಹಾಸವನ್ನ ಕ್ರಿಯೇಟ್ ಮಾಡಿದೆ. ಸೊ ನೋಡ್ರಿ ಕರ್ನಾಟಕದಲ್ಲಿ ಏನಪ್ಪ ಅಂದ್ರೆ ಐಟಿ ಮತ್ತೆ ಬಯೋಟೆಕ್ನಾಲಜಿ ಏನಪ್ಪ ಅಂದ್ರೆ ವಿಜನ್ ಗ್ರೂಪ್ ಆಗಿದೆ. ಇವೇನಪ್ಪ ಅಂದ್ರೆ ಪ್ರೈವೇಟ್ ಸೆಕ್ಟರ್ನ ಒಂದ್ ಕಡೆ ಚನಲೈಸ್ ಮಾಡಕ್ ಅಂದ್ರೆ ಕರ್ನಾಟಕಕ್ಕೆ ಬರುವಂಗ ಏನಪ್ಪ ಅಂದ್ರೆ ವ್ಯವಸ್ಥೆಗಳನ್ನ ಮಾಡಿದೆ. ಮತ್ತೆ ಕರ್ನಾಟಕ ಸರ್ಕಾರನು ಕೂಡ ನೋಡ್ರಿ ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡಲಿ ಅಂತ ಹೇಳಿ ಏನಪ್ಪ ಅಂದ್ರೆ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡ್ತಿದ್ದಾರೆ. ಅದೇ ತರನಂತ ಟಾಸ್ಕ್ ಫೋರ್ಸ್ ಅನ್ನ ನಾವ್ ಯಾಕೆ ಏನಪ್ಪ ಅಂದ್ರೆ ಈ ಸ್ಕಿಲ್ ಡೆವಲಪ್ಮೆಂಟ್ ಇನಿಷಿಯೇಟಿವ್ಸ್ ಅಥವಾ ನಾವೇನಪ್ಪ ಅಂದ್ರೆ ಈ ಕೌಶಲ್ಯ ಕೊಡುವಂತ ಯೋಜನೆಗಳಂತ ನಾವೇನ್ ಕರಿತೀವಿ ಅದರಲ್ಲಿ ಯಾಕೆ ಇನ್ವಾಲ್ವ್ ಮಾಡಬಹುದು, ಆ ತರದ ಟಾಸ್ಕ್ ಫೋರ್ಸ್ ಅನ್ನ ಡಿಸೈನ್ ಮಾಡಿ ಸರ್ಕಾರದವರು ಯಾಕೆ ರೋಲ್ ಔಟ್ ಮಾಡಬಾರ್ದು ಅಂತ ಕ್ವಶನ್ ಅನ್ನ ಮಾಡ್ತಿದ್ದಾರೆ. ಈ ತರನಾಗಿ ಮಾಡೋದ್ರಿಂದ ನೋಡ್ರಿ ಸರ್ಕಾರ ಏನ್ ಥಿಂಕ್ ಮಾಡುತ್ತಲ್ಲ ಆ ಕೌಶಲ್ಯವನ್ನ ಕೊಡೋದ್ರ ಬದಲಾಗಿ ಇಂಡಸ್ಟ್ರಿಗೆ ಅಥವಾ ಈ ಕೈಗಾರಿಕೆಗಳಿಗೆ ಏನ್ ಕೌಶಲ್ಯ ಬೇಕಾಗುತ್ತಲ್ಲ ಆ ತರದ ಕೌಶಲ್ಯಗಳ ಕೊಡಬಹುದು. ಹಾಗಾಗಿ ನೋಡ್ರಿ ಈಗ ಏನು ನಮ್ಮ ನಿರುದ್ಯೋಗಿಗಳಿದ್ದಾರೆ ಅಥವಾ ಈಗ ಏನಪ್ಪ ಅಂದ್ರೆ ಮಾರುಕಟ್ಟೆಯಲ್ಲಿ ಏನಾಗ್ತಿದೆ ಅಂದ್ರೆ ಕಾರ್ಖಾನೆಗಳಿಗೆ ಏನ್ ಬೇಕು ಅಥವಾ ಕೈಗಾರಿಕೆಗಳಿಗೆ ಏನು ಕೌಶಲ್ಯ ಬೇಕಲ್ಲ ಆ ಕೌಶಲ್ಯ ಸಿಗ್ತಲ್ಲ, ಹಾಗಾಗಿ ಕೌಶಲ್ಯ ಇದ್ದವ್ರಿಗೆ ಏನಪ್ಪ ಅಂದ್ರೆ ಹೆಚ್ಚಿನ ಡಿಮ್ಯಾಂಡ್ ಇದೆಯಲ್ಲ ಆ ಡಿಮ್ಯಾಂಡ್ ಮತ್ತೆ ಸಪ್ಲೈ ಗ್ಯಾಪ್ ಏನಿದೆಯಲ್ಲ ಆ ಡಿಮ್ಯಾಂಡ್ ಸಪ್ಲೈ ಗ್ಯಾಪ್ ಅನ್ನ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಕಮ್ಮಿ ಮಾಡಬಹುದು. ಇದರಿಂದ ನೋಡ್ರಿ ಒಂದ್ ಅಡ್ವಾಂಟೇಜ್ ಏನಪ್ಪ ಅಂದ್ರೆ ಹೆಚ್ಚಿನ ಪ್ರೈವೇಟ್ ಸೆಕ್ಟರ್ ಇಂಡಸ್ಟ್ರೀಸ್ ಏನಾಗುತ್ತೆ ಅಂದ್ರೆ ಕರ್ನಾಟಕಕ್ಕೆ ಬರುತ್ತೆ ಮತ್ತೆ ಉದ್ಯೋಗಗಳು ಸಹ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ ನೆಕ್ಸ್ಟ್ ಕರ್ನಾಟಕ ಸರ್ಕಾರ ಏನ್ ಮಾಡ್ಬೇಕಪ್ಪ ಅಂದ್ರೆ ಕೃಷಿಯ ಮೇಲೆ ಹೆಚ್ಚಿನ ಸುಧಾರಣೆಗಳನ್ನ ಮಾಡಬೇಕಾಗಿದೆ. ಎಸ್ಪೆಷಲಿ ಏನಪ್ಪ ಅಂದ್ರೆ ಅಲ್ಲಿ ಮಾರ್ಕೆಟಿಂಗ್ ಇರ್ಬೋದು, ಪ್ರೊಕ್ಯೂರ್ಮೆಂಟ್ ಇರ್ಬೋದು, ಈಗ ನೋಡ್ರಿ ನಾವು ಮಾರುಕಟ್ಟೆ ಹೋಗೋದಿರ್ಬೋದು, ಅಲ್ಲಿ ತೆಗೆದುಕೊಳ್ಳೋದಿರ್ಬೋದು, ಜೊತೆಗೆ ನೋಡ್ರಿ ವ್ಯಾಲ್ಯೂ ಚೈನ್ ಅನ್ನ ಇನ್ನೂ ಚೆನ್ನಾಗಿ ಮಾಡೋದಿರ್ಬೋದು, ಅಂದ್ರೆ ಈಗ ಏನು ವ್ಯಾಲ್ಯೂ ಸರಪಳಿಯಲ್ಲಿ ಏನಪ್ಪ ಅಂದ್ರೆ ಇನ್ನೂ ಚೆನ್ನಾಗಿ ಮಾಡೋದಿರ್ಬೋದು, ಇವುಗಳನ್ನ ಮಾಡಿದ್ರೆ ಮಾತ್ರ ನಾವೇನಪ್ಪ ಅಂದ್ರೆ ಕೃಷಿಯನ್ನ ಡೆವಲಪ್ ಮಾಡೋಕ್ಕಾಗತ್ತೆ. ಇಲ್ಲಾಂದ್ರೆ ನಮ್ಮ ಕೃಷಿ ನೋಡ್ರಿ 11-12% ಅಲ್ಲಿ ಏನಪ್ಪ ಅಂದ್ರೆ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಲ್ಲೇ ಇರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನೋಡ್ರಿ ನಾವು ರೈತರ ಆದಾಯವನ್ನ ಜಾಸ್ತಿ ಮಾಡಬೇಕು ಅಥವಾ ಫಾರ್ಮರ್ಸ್ ಇನ್ಕಮ್ ಅನ್ನ ಜಾಸ್ತಿ ಮಾಡ್ಬೇಕಂದ್ರೆ ಅಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ರೈತರ ಪ್ರಾಡಕ್ಟ್ ಗಳಿಗೆ ವ್ಯಾಲ್ಯೂ ಎಡಿಷನ್ಸ್ ನ ಮಾಡ್ಬೇಕಾಗುತ್ತೆ. ನೋಡ್ರಿ ವ್ಯಾಲ್ಯೂ ಎಡಿಷನ್ಸ್ ಯಾವ ತರನಾಗಪ್ಪ ಅಂದ್ರೆ ಈಗ ಆಲೂಗಡ್ಡೆ ಬೆಳೆದಿದ್ರೆ ಚಿಪ್ಸ್ ಮೂಲಕ ಏನಪ್ಪ ಅಂದ್ರೆ ಮಾರಾಟ ಮಾಡೋದ್ರಿಂದ ವ್ಯಾಲ್ಯೂ ಎಡಿಷನ್ಸ್ ಇರ್ಬೋದು. ಟೊಮ್ಯಾಟೋ ಈಗ ಜಾಸ್ತಿ ಬೆಳೆದಿದ್ರೆ ನೋಡ್ರಿ ಈ ಟೈಮಲ್ಲಿ ಏನಪ್ಪ ಅಂದ್ರೆ ಟೊಮ್ಯಾಟೋ ಕೆಚಪ್ ಅಥವಾ ಟೊಮ್ಯಾಟೋ ಸೂಪ್
ಆತರದ ಏನೋ ಬೇರೆ ಪ್ರಾಡಕ್ಟ್ ಅನ್ನ ಮಾಡೋದ್ರಿಂದ ಏನಪ್ಪ ಅಂದ್ರೆ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಟ್ಟಂಗಾಗುತ್ತೆ, ಅವರ ವ್ಯಾಲ್ಯೂ ಅಡಿಷನ್ಸ್ ಕೂಡ ಆಗುತ್ತೆ. ಈ ತರನ ಅಂತ ವ್ಯಾಲ್ಯೂ ಅಡಿಷನ್ಸ್ ನ ಮಾಡ್ಬೇಕಂತ ಹೇಳಿದ್ದಾರೆ. ಅದೇ ತರನ ನೋಡ್ರಿ ಕರ್ನಾಟಕ ರಾಜ್ಯ ಏನ್ ಮಾಡ್ಬೇಕಪ್ಪ ಅಂದ್ರೆ ಕೃಷಿಯಲ್ಲಿ ಸ್ಟಾರ್ಟ್ ಅಪ್ ಪಾಲಿಸೀಸ್ ನ ತರಬೇಕು. ಜೊತೆಗೆ ನೋಡ್ರಿ ಇದಕ್ಕೆ ಏನಪ್ಪ ಅಂದ್ರೆ ಹೆಚ್ಚಿನ ಫಂಡಿಂಗ್ ಅಥವಾ ಹೆಚ್ಚಿನ ಏನಪ್ಪ ಅಂದ್ರೆ ಹಣಕಾಸುವನ್ನ ಒದಗಿಸಬೇಕಾಗತ್ತೆ. ಇದ್ರ ಜೊತೆಗೆ ಏನಪ್ಪ ಅಂದ್ರೆ ನಾವು ಇನ್ಕ್ಯುಬೇಷನ್ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ನೋಡ್ರಿ ಇದನ್ನ ಸ್ಟೋರ್ ಮಾಡೋದಕ್ಕೆ ಕೃಷಿಯ ಉತ್ಪನ್ನಗಳು ಬಂದ್ರೆ ಅವುಗಳನ್ನ ಸ್ಟೋರ್ ಮಾಡೋದಕ್ಕೆ ಬೇಕಾದ ಮೂಲ ಸೌಕರ್ಯಗಳನ್ನ ಕೊಡಬೇಕು. ಆ ಕೃಷಿಯ ಉತ್ಪನ್ನಗಳನ್ನ ಬ್ರ್ಯಾಂಡಿಂಗ್ ಮಾಡಬೇಕು, ಮಾರ್ಕೆಟಿಂಗ್ ಮಾಡಬೇಕು. ಜೊತೆಗೆ ನೋಡ್ರಿ ಬೇರೆ ಬೇರೆ ಇಂಡಸ್ಟ್ರಿ ಜೊತೆಗೆ ನಾವೇನಪ್ಪ ಅಂದ್ರೆ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೋಬೇಕು. ಅಂದ್ರೆ ಅವ್ರ ಜೊತೆಗೆ ನಾವು ಪಾರ್ಟ್ನರ್ಶಿಪ್ ಅನ್ನ ಮಾಡಬೇಕು. ಅದೇ ತರನಾಗ ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರ ಅವ್ರಿಗೆ ಸಪೋರ್ಟ್ ಅನ್ನ ಕೊಡಬೇಕು. ಎಸ್ಪೆಷಲಿ ನೋಡ್ರಿ ಯಾವೆಲ್ಲ ಇಂಡಸ್ಟ್ರೀಸ್ ಏನಪ್ಪ ಅಂದ್ರೆ ಮಾರ್ಕೆಟ್ ಅಲೈನ್ಡ್ ಇನಿಷಿಯೇಟಿವ್ಸ್ ನ ತಗೋತಾರಲ್ಲ ಅವ್ರಿಗೆ ಹೆಚ್ಚಿನ ಸಪೋರ್ಟ್ ಅನ್ನ ನಾವು ಕೊಡಬೇಕಾಗತ್ತೆ. ಇದ್ರ ಜೊತೆಗೆ ನೋಡ್ರಿ ಕೋಆಪರೇಟಿವ್ ಸೊಸೈಟೀಸ್ ಅವ್ರಿಗೂ ಕೂಡ ಏನಪ್ಪ ಅಂದ್ರೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕಾಗತ್ತೆ. ಕೋಆಪರೇಟಿವ್ ಸಂಘಗಳಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು ಅವ್ರಿಗೂ ಈ ತರದ ಇನಿಷಿಯೇಟಿವ್ಸ್ ಅಲ್ಲಿ ಎಂಗೇಜ್ ಮಾಡಬೇಕು. ಸಹಕಾರ ಸಂಘಗಳಿಗೂ ಎಂಗೇಜ್ ಅನ್ನ ಮಾಡಬೇಕು. ಅವ್ರಿಗೇನಪ್ಪ ಅಂದ್ರೆ ಪರಿವಾಸು ಚಾರ್ಜಸ್ ಅನ್ನ ಮಾಡೋದಕ್ಕೆ ನಾವು ಅನುಕೂಲಕರವಾಗಿ ಕೊಡಬೇಕು. ಯಾಕಂದ್ರೆ ಇಷ್ಟೆಲ್ಲ ಅವರು ಯೋಜನೆಗಳನ್ನ ಜಾರಿಗೆ ತಂದು ಏನಪ್ಪ ಅಂದ್ರೆ ಇಂಪ್ಲಿಮೆಂಟ್ ಅನ್ನ ಮಾಡೋದ್ರಿಂದ ಕೆಲವೊಂದಿಷ್ಟು ಚಾರ್ಜಸ್ ಅನ್ನ ಮಾಡೋದಕ್ಕೆ ನಾವೇನಪ್ಪ ಅಂದ್ರೆ ಅನುಕೂಲವನ್ನ ಮಾಡಬೇಕಾಗತ್ತೆ. ಅವಾಗ ಮಾತ್ರ ನೋಡ್ರಿ ನಮ್ಮಲ್ಲಿ ಕೂಡ ಏನಪ್ಪ ಅಂದ್ರೆ ಅಗ್ರಿಕಲ್ಚರ್ ಸೆಕ್ಟರ್ ಇಂಪ್ರೂವ್ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅವರು ಹೇಳಿದ್ದಾರೆ. ಇಲ್ಲ ಅಂದ್ರೆ ನಮ್ಮ ಅಗ್ರಿಕಲ್ಚರ್ ಸೆಕ್ಟರ್ ಏನಪ್ಪ ಅಂದ್ರೆ ಈಗಿರೋಂಗ್ ಏನಾಗ್ತಿದೆ ಅಂದ್ರೆ ಕಡಿಮೆ ಹಂತದಲ್ಲೇ ಇರುತ್ತೆ. ಫೈನಲ್ ಆಗಿ ನೋಡ್ರಿ ಅವ್ರು ಏನ್ ಹೇಳ್ತಿದ್ರು ಅಂದ್ರೆ ನಾವು ಕರ್ನಾಟಕ ಅಥವಾ ಬೆಂಗಳೂರನ್ನ ಏನಂತ ಕರಿತೀವಿ ಅಂದ್ರೆ ಐಟಿ ಕ್ಯಾಪಿಟಲ್ ಆಫ್ ಇಂಡಿಯಾ ಅಥವಾ ಐಟಿಯ ರಾಜಧಾನಿ ಅಂತ ಏನ್ ಕರಿತೀವಲ್ಲ ಅಲ್ಲಿ ನಾವೇನಪ್ಪ ಅಂದ್ರೆ ಹೊಸದಾದಂತ ಸ್ಟಾರ್ಟ್ ಅಪ್ ಪಾಲಿಸೀಸ್ ನ ತರಬೇಕಾಗತ್ತೆ. ಎಸ್ಪೆಷಲಿ ನೋಡ್ರಿ ಇತ್ತೀಚಿನ ದಿನಗಳಲ್ಲಿ ಏನ್ ಡಿಮ್ಯಾಂಡ್ಸ್ ಇದೆ ಆ ಡಿಮ್ಯಾಂಡಿಗೆ ಅನುಗುಣವಾಗಿ ನಾವು ಸ್ಟಾರ್ಟ್ ಅಪ್ ಪಾಲಿಸೀಸ್ ನ ತರಬೇಕು. ಈಗ ಬಂದಿರುವಂತ ಸರ್ಕಾರ ನೋಡ್ರಿ ಏನ್ 5 ಗ್ಯಾರಂಟೀಸ್ ನ ಕೊಟ್ಟಿದೆಲ್ಲ ಆ ಗ್ಯಾರಂಟೀಸ್ ಜೊತೆಗೆ ಇದು ಕೂಡ ಏನಾಗಿರ್ಬೇಕಪ್ಪ ಅಂದ್ರೆ ಅವರ ಮೊದಲ ಆದ್ಯತೆ ಆಗಿರಬೇಕು. ಯಾಕಂದ್ರೆ ಅವಾಗ ಮಾತ್ರ ನಾವೇನಪ್ಪ ಅಂದ್ರೆ ಐಟಿ ಸೆಕ್ಟರ್ ಬೂಮ್ ಆಗೋದಕ್ಕೆ ಅಥವಾ ಇನ್ನೂ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈಗ ನೋಡ್ರಿ ನಮ್ಮ ರಾಜ್ಯದಲ್ಲಿ ಏನಪ್ಪ ಅಂದ್ರೆ ಒಂದೇ ಒಂದು ಐಟಿ ಪಾಲಿಸೀಸ್ ಇಲ್ಲ ಅಥವಾ ಈ ಒಂದು ಸ್ಟಾರ್ಟ್ ಅಪ್ ಪಾಲಿಸೀಸ್ ಇಲ್ಲ. ಮಾಡರ್ನ್ ಸ್ಟಾರ್ಟ್ ಅಪ್ ಪಾಲಿಸಿ ಏನಪ್ಪ ಅಂದ್ರೆ ನಮ್ಮ ರಾಜ್ಯದಲ್ಲಿ ಒಂದೇ ಒಂದು ಇಲ್ಲ. ನಾವು ಅದನ್ನ ನಮ್ಮ ಬೆಂಗಳೂರನ್ನ ಏನ್ ಕರಿತೀವಪ್ಪ ಅಂದ್ರೆ ಐಟಿ ಕ್ಯಾಪಿಟಲ್ ಆಫ್ ಇಂಡಿಯಾ ಅಥವಾ ಭಾರತದ ಐಟಿ ರಾಜಧಾನಿ ಅಂತ ಕರೆದ್ರು ಕೂಡ ಏನಪ್ಪ ಅಂದ್ರೆ ಆ ಐಟಿ ರಾಜಧಾನಿಯಲ್ಲಿ ಏನಪ್ಪ ಅಂದ್ರೆ ಐಟಿ ಸ್ಟಾರ್ಟ್ ಅಪ್ಸ್ಗೋಸ್ಕರ ಏನಪ್ಪ ಅಂದ್ರೆ ಕರ್ನಾಟಕ ಸರ್ಕಾರದಿಂದ ಒಂದೇ ಒಂದು ಐಟಿ ಸ್ಟಾರ್ಟ್ ಅಪ್ ಪಾಲಿಸೀಸ್ ಇಲ್ಲ. ಅದನ್ನ ನಾವೇನಪ್ಪ ಅಂದ್ರೆ ಮೊದಲ ಪ್ರಿಯಾರಿಟೀಸ್ ಅಂತ ತರಬೇಕು. ಅವಾಗ ಮಾತ್ರ ಏನಪ್ಪ ಅಂದ್ರೆ ಈ ಒಂದು ಸ್ಟಾರ್ಟ್ ಅಪ್ ಎಕೋಸಿಸ್ಟಮ್ ಇನ್ನೂ ಕೂಡ ದೊಡ್ಡದಾಗುತ್ತೆ ಮತ್ತೆ ಇನ್ನೂ ಕೂಡ ಅಭಿವೃದ್ಧಿಯನ್ನ ಹೊಂದುತ್ತೆ. ಒಂದು ಎಸ್ಟಿಮೇಟ್ ಪ್ರಕಾರ ನೋಡ್ರಿ ಗವರ್ಮೆಂಟ್ $1 trillion ಎಕಾನಮಿಯನ್ನ ಆಗ್ಬೇಕಾದ್ರೆ ಎಷ್ಟು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಂದ್ರೆ 150 ಲಕ್ಷ ಕೋಟಿಯಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ನೋಡ್ರಿ ನೆಕ್ಸ್ಟ್ 12 ವರ್ಷದವರೆಗೂ ಅವ್ರು ಏನಪ್ಪ ಅಂದ್ರೆ 25 ಲಕ್ಷ ಕೋಟಿದಷ್ಟು ಏನಪ್ಪ ಅಂದ್ರೆ ಹೂಡಿಕೆಯನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಎಸ್ಪೆಷಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅನ್ನ ಮಾಡ್ಬೇಕಾಗತ್ತೆ ಅಂದ್ರೆ ಮೂಲ ಸೌಕರ್ಯಕ್ಕೆ ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಈಗ ನೋಡ್ರಿ ಅದಕ್ಕೋಸ್ಕರ ಏನಪ್ಪ ಅಂದ್ರೆ ಕೇವಲ ಸರ್ಕಾರ ಮಾತ್ರ ಅಲ್ಲ ಪ್ರೈವೇಟ್ ಮತ್ತೆ ಗವರ್ಮೆಂಟ್ ಈ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮಾತ್ರ ಏನಪ್ಪ ಅಂದ್ರೆ $1 trillion ಏನಿದೆ ಅಥವಾ $1 trillion ಎಕಾನಮಿನ ಆರ್ಥಿಕತೆಯನ್ನ ನಾವು ರೀಚ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ನೋಡ್ರಿ ಕರ್ನಾಟಕ ರಾಜ್ಯ ಸರ್ಕಾರ ಏನಪ್ಪ ಅಂದ್ರೆ $1 trillion ಎಕಾನಮಿ ಆಗ್ಬೇಕಾದ್ರೆ ಇಷ್ಟೆಲ್ಲ ಇನಿಷಿಯೇಟಿವ್ಸ್ ನ ತೆಗೆದುಕೊಂಡಾಗ ಮಾತ್ರ ನಾವೇನಪ್ಪ ಅಂದ್ರೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಶ್ರೀವಾಸ್ತ ಕೃಷ್ಣ ಅವರು ಏನಪ್ಪ ಅಂದ್ರೆ IAS ಆಫೀಸರ್ ಅಲ್ಲಿ ಸಜೆಷನ್ಸ್ ನ ಕೊಟ್ಟಿದ್ದಾರೆ. ಸೊ ಇದು ಏನಪ್ಪ ಅಂದ್ರೆ ಇವತ್ತಿನ ಒಂದು ಹಿಂದೂ ಅನಾಲಿಸಿಸ್. ನಾಳೆ ಮತ್ತೊಂದಿಷ್ಟು ಆರ್ಟಿಕಲ್ಸ್ ಮತ್ತೆ ಎಡಿಟೋರಿಯಲ್ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.